ಇದೇ ಕರ್ಣನ ಬದುಕು. ಪರಿಭವಗಳು ಪರಾಭವಗಳು ಉಂಟಾದರೆ ಉಳಿದವರಾದರೆ ಮನಸ್ಸು ಕುಂದಿ ಹೋಗ್ತದೆ, ಹೃದಯ ಜರ್ಜರಿತವಾಗ್ತದೆ. ಆದರೆ ಕರ್ಣನಿಗೆ ಹಾಗಲ್ಲ. ಸೋಲು ತಿರಸ್ಕಾರ ಪರಾಭವ ಇದು ಕರ್ಣನ ಜೀವನದ ದೊಡ್ಡ ಮೂಲಧನ ಬಂಡವಾಳ. ಹುಟ್ಟಿನಂದಿನಿಂದ ಈವರೆಗೂ ಇದನ್ನು ಅನುಭವಿಸ್ತಾ ಬಂದೆ. ಮೊದಲು ಕಷ್ಟ ಆಗ್ತಿತ್ತು. ಒಂದು ಪರಾಭವ ಉಂಟಾದರೆ, ಒಂದು ನಿಂದೆ ಬಂದರೆ ಒಂದು ಕ್ಷಣಕ್ಕೆ ಖಿನ್ನತೆ ಬಂದು ಹೋಗ್ತಿತ್ತು. ಈ ಕಾಲಕ್ಕೆ ಪರಿಭವ ಪರಾಭವಗಳು ಬಂದರೆ ಕಣ್ಣೀರು ಬರೋದಿಲ್ಲ, ರೋಷಾಗ್ನಿ ಭುಗಿಲಾಗ್ತದೆ. ಸಮಾಜ ನನ್ನ ಮೇಲೆ ತಿರಸ್ಕಾರ ಕೊಟ್ಟು ಹೊಡೆದು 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 ಮೈಗಟ್ಟಿ ಮಾಡಿ. ಅದೇ ನನ್ನಂಥವನಿಗೆ, ಅದೇ ಲೋಕದಲ್ಲೆಷ್ಟು ಕರ್ಣರೋ, ಎಷ್ಟು ಜನ ತಿರಸ್ಕಾರಕ್ಕೊಳಗಾಗಿ ಹಿಂದೆ ಸರಿದವರಿದ್ದಾರೋ, ಆದರೆ ಅವರ ಮಧ್ಯದಲ್ಲಿ ಎದ್ದರಿತ್ತು ಒಬ್ಬ ಸಾಧಕನಾಗಿ ಒಬ್ಬ ಯೋಧನಾಗಿ. ಮುಂದೆ ಬರಬೇಕು ಬದುಕಿನಲ್ಲಿ ಅಂತ ಯೋಚಿಸಿದರೆ ಈ ವ್ಯವಸ್ಥೆ ನನಗೆ ಕೊಟ್ಟ ಹಿಂಸೆ ಈಗ ಪ್ರಯೋಜನಕ್ಕೆ ಬಂತು ಅಂತ ಭಾವಿಸ್ತೇನೆ. ತಾಯಿಯಿಂದ ಪರಿತ್ಯಕ್ತನಾಗಿ ಎಲ್ಲಿಯೋ ಬೆಳೆಯಬೇಕಾದ ಎಲ್ಲಿಯೋ ಬದುಕಬೇಕಾದ ನನ್ನನ್ನು ಹಿಡಿದೆತ್ತಿದ ಸುಯೋಧನ ಒಬ್ಬ ಯುಗ ಪುರುಷ. ಅವನಿಗೆ ನನ್ನ ಮೈ ಮನಸ್ಸು ಎರಡನ್ನೂ ಕೊಟ್ಟು ಅವರ ಪರವಾಗಿ ಹೋರಾಟ ಮಾಡುವ ದೃಢ ಸಂಕಲ್ಪ ಮಾಡುವಾಗ ಸ್ವಾಭಾವಿಕವಾಗಿ ಪಾಂಡವರನ್ನು ಹೆಚ್ಚೇನು ಈ ಕಾಲದ ಜನರನ್ನು ಒಪ್ಪುವ ಶ್ರೀಕೃಷ್ಣನನ್ನು ನಾನು ಎದುರು ಹಾಕಿಕೊಳ್ಳಬೇಕಾಗಿ ಬಂತು. ಅದು ಅನಿವಾರ್ಯ. ಅದು ರಾಜನೀತಿಯಲ್ಲಿ ಒಂದು ಪಕ್ಷವನ್ನು ಹಿಡಿದ ಮೇಲೆ ಸರ್ವಥಾ ಆ ಪಕ್ಷವನ್ನು ಸಾಧಿಸಬೇಕು, ಇಲ್ಲದಿದ್ದರೆ ಪಕ್ಷದೊಟ್ಟಿಗೆ ಅವನು ಹಾರಿ ಹೋಗ್ತಾನಂತೆ. ಭೀಷ್ಮ ದ್ರೋಣರಾದ ಮೇಲೆ ಬಂದ ನನ್ನ ಸರದಿ. ನಿನ್ನೆಯ ಸೋಲನ್ನು ಇವತ್ತಿನ ಗೆಲುವನ್ನಾಗಿ ಪರಿವರ್ತಿಸಬೇಕು ಅನ್ನೋ ದೃಷ್ಟಿಯಿಂದ ಭೂಪತಿಗಳಾದ ಶಲ್ಯ ಮಹಾರಾಜರನ್ನು ಸಾರಥ್ಯಕ್ಕೆ ಬಯಸಿದೆ. ನಿನ್ನೆ ಮಾಡಬಹುದಾಗಿದ್ದ ಕೆಲಸ ಅದು, ಆದರೆ ನಾನು ಬಡವ, ಧೈರ್ಯ ಬರಲಿಲ್ಲ. ಸಾಧ್ಯ ಇದ್ದಷ್ಟು ಮಾಡಿ ನೋಡೋಣ ಅಂತ ಹೊರಟ್ರೆ ಕೈ ಸಾಗದೆ ಹೋದಾಗ ಸುಯೋಧನಲ್ಲಿ ಹೇಳಿದೆ, ಶಲ್ಯನನ್ನು ಒದಗಿಸಿಕೊಟ್ರೆ ಕೃಷ್ಣನಿಗೆ ಸಮಾನವಾದ ಸಾರಥಿಯನ್ನೊಬ್ಬರನ್ನು ನನಗೆ ನೀನು ಜೊತೆ ಮಾಡಿದರೆ ಅರ್ಜುನನಷ್ಟೇ ಕರ್ಣ ಏನು, ಅರ್ಜುನನ್ನು ಮೀರಿಸಬಲ್ಲೆ. ಹರಸಾಹಸ ಮಾಡಿ ಸುಯೋಧನ ಶಲ್ಯಭೂಪತಿಯನ್ನು ಒದಗಿಸಿದ ಮೇಲೆ ಇವತ್ತು ಕರ್ಣವಿಕ್ರಮದ ಸೂರ್ಯ ಪ್ರಜ್ವಲಿಸ್ತಾ ಇದ್ದಾನೆ. ಮಾದ್ರೆಯರನ್ನು ದೆಸೆಗೆಡಿಸಿ ದೃಷ್ಟದ್ಯುಮ್ನನ್ನು ಹೊಡೆದು ಧರ್ಮರಾಯನನ್ನು ಬಿಲ್ಲಕೊಪ್ಪಿನಿಂದ ತೆಗೆದು ಮುಂದೆ ಸಾಗುವ ಕಾಲಕ್ಕೆ ಎರಡು ಮಹಾ ದುರಂತಗಳನ್ನು ನಾನು ಅನುಭವಿಸಬೇಕಾಗಿ ಬಂತು. ನಮಗೆ ಪರಮಾತ್ಮೀಯ ಸುಯೋಧನ ಅಣುಗದಮ್ಮನಾದಂತಹ ದುಶ್ಯಾಸನ ಅವನನ್ನು ಭೀಮಸೇನ ಅಮಾನುಷವಾಗಿ ತರಿದ, ಹೊಟ್ಟೆಯನ್ನು ಬಗಿದ. ಆದರೆ ಬೆನ್ನಿಗೆ ನನ್ನ ಜೀವನದ ಸಾರ ಸರಸ್ವವಾದಂತಹ ನನ್ನ ಮಗ ವೃಷಸೇನನ್ನು ಅರ್ಜುನನ ಬಾಣದ ಕೋಲ್ಮಿಂಚೊಂದು ಕತ್ತರಿಸಿಕೊಂಡು ಹೋಯಿತು. ಕ್ಷಣಕಾಲ ಸ್ತಂಭೀಭೂತನಾದೆ. ಯಾರ ಹೆಗಲ ಮೇಲೆ ನನ್ನ ಹೆಣ ಹೋಗಬೇಕೋ ಅಂಥವನ ಶವದ ಮುಂದೆ ನಾನು ಕಣ್ಣೀರಿಡಬೇಕಾದಂತಹ ದುಸ್ಥಿತಿ. ಆದರೆ ಮರುಕ್ಷಣದಲ್ಲಿ ಜಾಗೃತನಾದೆ. ಕೌರವನ ಒಳಿತಿಗಾಗಿ ಅನ್ಯರ ಮಕ್ಕಳನ್ನು ಬಲಿಕೊಡುವ ಕರ್ಣ
ಕೌರವನಿಗಾಗಿ ತನ್ನ ಮಕ್ಕಳನ್ನು ಬಲಿ ಕೊಡ್ತಾನೆ ಎನ್ನುವ ಸತ್ಯ ಸ್ಥಾಪಿತವಾದ ಮೇಲೆ ದುಶಾಸನನ ಮರಣ ಒಂದು, ಅರ್ಜುನ ಈಗಾಗಲೇ ಮಾಡಿಕೊಂಡ ಪ್ರತಿಜ್ಞೆ ಒಂದು, ವೃಷಸೇನನ ಮರಣ ಒಂದು, ಈ ಮೂರರಿಂದ ಮುಪ್ಪುರಿಗೊಂಡಂತಹ ನನ್ನ ಕ್ರೋಧಾಗ್ನಿಯಿಂದ ಪಾರ್ಥನನ್ನು ಸುಟ್ಟು ಬಿಡುವುದಕ್ಕಾಗಿ ಪ್ರವೇಶಿಸ್ತೇನೆ ನಾನು. ಅಂಜುನ ಜನಾರ್ದನ, ಯಾರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಹುಟ್ಟಿದ್ಯೋ ಅಥವಾ ಹುಟ್ಟಿದ್ರೂ ಯಾರಿಗೆ ಇದಕ್ಕೆ ಉತ್ತರ ಸಿಕ್ಕಿದೆಯೋ ಗೊತ್ತಿಲ್ಲ. ಯಾವುದರ ಬಗ್ಗೆಯೋ ಅರ್ಜುನನ ತಲೆಯನ್ನು ಕತ್ತರಿಸಿ ಮುಗಿಸ್ತೇನೆ ಎನ್ನುವಂತ ಕರ್ಣ ಪ್ರತಿಜ್ಞಾಬದ್ಧನಾಗಿ, ಹೌದು ಕರ್ಣನ ತಲೆಯನ್ನು ಕತ್ತರಿಸ್ತೇನೆ ಅಂತ ಅರ್ಜುನನು ಪ್ರತಿಜ್ಞಾಬದ್ಧ, ಉಭಯರು ಪ್ರತಿಜ್ಞಾಬದ್ಧರೆ. ನಿನ್ನೆ ರಣಾಂಗಣವನ್ನು ಪ್ರವೇಶ ಮಾಡಿದಂತಹ ಕರ್ಣನ ತಲೆ ಯಾಕೆ ಉರುಳಲಿಲ್ಲ ನಿನ್ನೆ? ಅದೊಂದು ಪ್ರಶ್ನೆ. ಯಾಕೆ ಇಬ್ಬರು ಮುಖಾಮುಖಿ ಆಗಿಲ್ಲ? ಹ, ಪ್ರಶ್ನೆ ಹುಟ್ಟಿದವರಲ್ಲಿ ಹುಟ್ಟಿಕೊಳ್ಳಲಿ, ಉತ್ತರ ಸಿಕ್ಕಿದ್ರೆ ಸಿಕ್ಕಿಕೊಳ್ಳಲಿ, ಇದು ಪ್ರಸ್ತುತವಲ್ಲ ನಮಗೆ. ಇವತ್ತಿನ ದಿವಸ ಏನು ಇದನ್ನು ಯೋಚನೆ ಮಾಡಬೇಕು. ಒಬ್ಬ ಮನುಷ್ಯನಿಗೆ ಅತ್ಯಂತ ದಯನೀಯವಾದಂತಹ ಸಹಿಸಲು ಅಸಾಧ್ಯವಾದಂತಹ ಸ್ಥಿತಿ ಅಂತಂದ್ರೆ ಅವನ ಮಗನ ಮರಣದ ಶೋಕ. ಪುತ್ರ ಶೋಕ ನಿರಂತರ ಎನ್ನುವ ಮಾತೇ ಪ್ರಸಿದ್ಧ ಅಲ್ವೇ? ಅದು ಅತ್ಯಂತ ಪರಾಕಾಷ್ಠೆಯನ್ನು ಮುಟ್ಟಿದಾಗ ಬರುವಂತಹ ಸಿಟ್ಟು ಏನಿದೆ ಅದು ರಣಭೈರವರ ಸಿಟ್ಟಿನಷ್ಟು ಉದ್ರೇಕವನ್ನು ಉಂಟು ಮಾಡುತ್ತದೆ. ತನ್ನ ಮಗನನ್ನು ಕಳೆಕೊಂಡಂತಹ ಅರ್ಣ ಈ ಹೊತ್ತು ಪೆಟ್ಟಾದ ವ್ಯಾಘ್ರದ ಹಾಗೆ ಕರ್ತಿಸುತ್ತಾ ಇದ್ದಾನೆ. ಮಧ್ಯಾಹ್ನದ ಹೊತ್ತಿನಲ್ಲಿ ನಿನ್ನಣ್ಣನ ಮೈಯಲ್ಲಿ ನೂರಾರು ಗಾಯಗಳನ್ನು ಕಂಡಾಗ ಅವನ ಒಂದೊಂದು ಗಾಯವು ನಿನ್ನ ಮೈಯಲ್ಲಿ ನೂರಾರು ಗಾಯಗಳನ್ನು ಉಂಟು ಮಾಡಿದಂತಹ ಮನೋವೇದನೆಯನ್ನು ಅನುಭವಿಸಿದವನು. ನನ್ನ ಮನಸ್ಸಿಗೆ ಆದ ಆಘಾತ ಹೆಚ್ಚಿನದ್ದು. ಆವಾಗ ಉಂಟಾದಂತಹ ಬಂದಂತಹ ಸಿಟ್ಟು ಅದು ಶಾಪಕ್ಕೆ ಸಮಾನವಾದಂತಹ ಸಿಟ್ಟು. ಹಾಗಾಗಿ ಸಿಂಹದಂತೆ ಸಿಟ್ಟುಕೊಂಡಂತಹ ಕರ್ಣ, ಶಾರ್ದೂಲದಂತೆ ಸಿಟ್ಟುಕೊಂಡಂತಹ ಅರ್ಜುನ ಇಬ್ಬರು ಈ ಹೊತ್ತು ಮುಖಾಮುಖಿಯಾಗಿ ಯುದ್ಧವನ್ನು ಆರಂಭಿಸಿದ್ದು ಅಂತಾದ್ರೆ ಬಾಯ್ಬಿಟ್ಟು ನೋಡಬೇಕು ಎನ್ನುವಂತಹ ರೀತಿಯಲ್ಲಿ ಹೇಗೆ ಗಾಂಡಿಯ ಎತ್ತೋದ? ಹಾಗಾದ್ರೆ ಹತ್ತು ಬೇಡ, ಹತ್ತು ಬೇಕಾದ್ರೆ ನನ್ನ ಪ್ರಥಾನಂದನ ಅಯ್ಯ ಎಂದು ಸಂಬೋಧಿಸಬಹುದಾದಂತಹ ಭೀಷ್ಮರನ್ನು ಸರಳವಾಗಿ ಮಂಚದ ಮೇಲೆ ಒರಗಿಸಿದ್ದೇನೆ. ಅಯ್ಯ ಎಂದೇ ಕರೆಯಲ್ಪಡಬಹುದಾದ ಚಾಪ ವಿದ್ಯಾ ದುರ್ಜಟಿಗಳು ಅಂತ ಕರೆಯಲ್ಪಡುವ ಕುಂಭ ಸಂಭವರನ್ನು ಯುದ್ಧದಿಂದ ವಿರಾಮ ಘೋಷಿಸಿ ನೇಪಥ್ಯಕ್ಕೆ ಸರಿಯುವ ಹಾಗೆ ಮಾಡಿದ್ದೇನೆ. ಈಗ ಎಲವೋ ಅಂತ ಸಂಬೋಧಿಸಬಹುದಾದ ಮೂರನೆಯ ಸ್ಥಾನವನ್ನು ಅಲಂಕರಿಸಿರುವ ನಿನ್ನ ಪಾರುಪತ್ಯ ನಿನ್ನ ಅವಕಾಶ. ಎಲವೋ ಅಂತ ನನಗೆ ನೀನು ಹೇಳಿದ್ರೆ ಅದೇ ಗೌರವ. ಎಲವೋ ಎಂತಲೇ ನಿನ್ನನ್ನು ನಾನು ಸಂಬೋಧಿಸಲೇಬೇಕು. ಯಾಕೆಂದರೆ ಒಂದು ವಿರೋಧದ ಸಲುಗೆ, ಮತ್ತೊಂದು ಪ್ರತಿಜ್ಞಾ ವಾಕ್ಯದ ಮೊರೆತ, ಎರಡು ಬೆರೆ ಸ್ಥಿತಿಯಲ್ಲಿ ನಿನ್ನನ್ನು ಎಲವೋ ಅಂತ ನಾನು ಕರೆಯಲಿಕ್ಕೇ ಬೇಕು. ಸೂತನ ಮಗನೇ ಕಲಹದಳು, ನಿನ್ನ ಜಾತಿ ನಮಗೊಂದು ಪ್ರಶ್ನೆ ಆಗಿರಲಿಲ್ಲ. ನೀತಿಗೆ ಮನ್ನಣೆಯ ಮನೆಯನ್ನು ಹಾಕುವ ಯಮ ಧರ್ಮನ ಪುತ್ರನಾದಂತಹ ಧರ್ಮರಾಯನ ತಮ್ಮ ನಾನು, ಎಲ್ಲಿ ಗುರುತಿಸಬಹುದಾದಂತಹ ಗುಣ ಉಂಟೋ, ಎಲ್ಲಿ ಶ್ರೇಷ್ಠತೆ ಇದೆ ಜ್ಯೇಷ್ಠತೆ ಇದೆಯೋ ಅಲ್ಲಿಗೆ ಸದಾಕಾಲ ನಮ್ಮದು ತೆರೆದ ಕಣ್ಣಿ. ಆದರೆ ನಿನ್ನ ಬಗ್ಗೆ ನಮ್ಮ ಆಕ್ಷೇಪ ಯಾಕೆ? ಯಾವ ಸ್ಥಾನವನ್ನು ನೀನು ಅಲಂಕರಿಸಿದ್ಯೋ ಆ ಸ್ಥಾನದಲ್ಲೂ ಪೂರ್ತ ಸೇವೆಯನ್ನು ಮಾಡಲಿಲ್ಲ. ನಿನ್ನ ಹುಟ್ಟೇ ಜಗತ್ತಿಗೊಂದು ಪ್ರಶ್ನೆಯಾಗಿ ಹೋಯಿತು. ಅಧಿರಥ ರಾಧೆಯರ ಮಡಿಲಲ್ಲಿ ಬಾಳಿ ಈ ಹೊತ್ತಿನವರೆಗೆ ಬೆಳಗಿದ ನೀನು ಅರ್ಜುನನ ಸಮ್ಮುಖಕ್ಕೆ ಬರುವಾಗ ಅಷ್ಟೇ ಸಾಕಾಗುತ್ತದೆ ಅಂತ
ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ನಿನ್ನೆ ಸಿದ್ಧವಾಗಬೇಕಾಗಿತ್ತು. ಆದರೂ ಅತಿಬಲಾಢ್ಯನಾದಂತಹ ಪಾರ್ಥನ ಸಮ್ಮುಖದಲ್ಲಿ ಯುದ್ಧ ಮಾಡುವಂತಹ ಕರ್ಣ ಏನೂ ಇಲ್ಲದ ಸ್ಥಿತಿಯಲ್ಲಿ ಮಡಿದು ಬಿದ್ದ ಎನ್ನುವ ಆಕ್ಷೇಪದ ನುಡಿಗೆ ಪರ್ಯಾಯವಾದಂತಹ ನುಡಿಯೋ ಎಂಬ ಹಾಗೆ ಮಾದ್ರೇಶರ ಸಾರಥಿತನದ ಬಲುಮೆಯೊಂದಿಗೆ ನನ್ನ ಕ್ಷೇತ್ರಕ್ಕೆ ಬಂದಿದ್ದಿ. ಕರ್ಣ, ತಲೆಯನ್ನು ನೀಡುವಲ್ಲಿ ತಪ್ಪಿಸಿಕೊಂಡು ಓಡುವಲ್ಲಿ ನೀನು ನಿಜವಾಗಿಯೂ ಸೂತನ ಮಗನಾಗಿ ಕಾಣಿಸಿಕೊಂಡಿದ್ದಿ. ಒಬ್ಬ ಕ್ಷತ್ರಿಯೋಚಿತವಾಗಿ ವ್ಯವಹರಿಸುವ ಪುರುಷ ಪುಂಗವನು ಹೌದಾಗಿದ್ದರೆ ಅರ್ಜುನನಿಗೆ ಸಡ್ಡು ಹೊಡೆದು ನಿಲ್ಲವಲ್ಲ, ನಿಜ ಕ್ಷಾತ್ರ ಧೋರಣೆ ನಿನ್ನಲ್ಲಿ ಉಂಟು ಅಂತಾಗಿದ್ರೆ ಈ ಹಿಂದಿನ ಸಮರಾಂಗಣದಲ್ಲಿ ನಾನು ನೀನು ಪ್ರತ್ಯೇಕವಾಗಿ ಮುಖಾಮುಖಿಯಾದ ಸಂದರ್ಭದಲ್ಲಿ ನನಗೆ ನೀನು ಇದಿರೇಟನ್ನು ನೀಡಬೇಕಾಗಿತ್ತು. ಅದು ನಿನ್ನಿಂದ ಸಾಧ್ಯವಾಗದೆ ಹೋಗಿದೆ. ನಿನ್ನ ಜೀವನಕ್ಕೊಂದು ಮಿತಿ ಕಲ್ಪಿತವಾಗಿದೆ. ಅಯಾಚಿತವಾಗಿ ಅನಪೇಕ್ಷಣೀಯವಾಗಿ ಪರೀಕ್ಷಾ ರಂಗವನ್ನು ಪ್ರವೇಶ ಮಾಡಿದೆ. ಕೌರವನ ಬದುಕಿನ ಬುತ್ತಿಯನ್ನು ಬಿಚ್ಚಿ ಸಿಹಿ ಕಹಿಯನ್ನು ಸಮನಾಗಿ ಉಣ್ಣಬೇಕಾದ ನೀನು ಅದರಲ್ಲಿ ಕಹಿಯನ್ನೇ ಹೆಚ್ಚಾಗಿ ಬರೆಸಿದೆ. ಅವನ ಜೀವನ ರಥದ ಆ ವಿವೇಕವೆಂಬ ಕುದುರೆಗಳ ಕಡಿವಾಣವನ್ನು ಹಿಡಿದು ಸರಿಯಾದ ದಾರಿಯಲ್ಲಿ ಮುನ್ನಡೆಯಿಸಬೇಕಾದ ನೀನು ಅವನಿಗೆ ಕುಯುಕ್ತಿಯ ಮಾತುಗಳ ಪ್ರೇರಣೆಯನ್ನು ನೀಡಿ ಅವನ ಜೀವನದ ರಥ ಏಳಲಾಗದಂತ ಹೊಂಡದ ಒಳಗೆ ಬೀಳುವ ಹಾಗೆ ಮಾಡಿದೆ. ನಮ್ಮ ಜೀವನದಲ್ಲಿ ನಾವು ನೊಂದ ಕ್ಷಣಗಳು, ನಮ್ಮ ಜೀವನದಲ್ಲಿ ನಾವು ಅನುಭವಿಸಿದ ಪರಿಭವಗಳು, ಅಂತಹ ಎಲ್ಲ ಹಂತಗಳಲ್ಲೂ ನೀನು ಕೌರವನಿಗೆ ಒತ್ತಾಸೆಯಾಗಿ ನಿಂತವನು. ಮತ್ತೆ ಮತ್ತೆ ಉರಿಯುತ್ತಿರುವ ನಮ್ಮ ಬದುಕಿನ ಪಾಲಿಗೆ ಆಜ್ಯವನ್ನು ಎರೆದು ಮಾತ್ಸರ್ಯದ ಆಜ್ಯವನ್ನು ಸುರಿದು ಆ ಮೂಲಕ ಪ್ರಜ್ವಲಿಸಿ ಉರಿಯುವ ಹಾಗೆ ಮಾಡಿದವನು. 17ನೆಯ ದಿವಸ ಇದು ನಿರ್ಣಾಯಕವಾದಂತಹ ದಿವಸ. ಪ್ರತಿಜ್ಞಾಬದ್ಧನಾಗಿಯೇ ನೀನು ರಣಕಣಕ್ಕೆ ಬಂದಿದ್ದೀಯ. ನಾನು ಪ್ರತಿಜ್ಞಾವಾಕ್ಯಗಳನ್ನು ಆಡಿಯೇ ರಣಕ್ಷೇತ್ರವನ್ನು ಪ್ರವೇಶ ಮಾಡಿದವನು. ಮೇನ್ ಮಲತರೆ ಕಾಣಲು ಬಹುದ ಯಾವ ಭೀಷ್ಮರ ಮೇಲೆ ಬಾಣಪ್ರಯೋಗವನ್ನು ಮಾಡುವಾಗ ನೊಂದೆ ನಕಟ ಪಾರ್ಥ ನಂಬಿದೆ ಎನ್ನುವ ಉದ್ಗಾರ ಹೊರಟಿದೆಯೋ, ಅರ್ಜುನನೊಬ್ಬ ತಪ್ಪಿದರೆ ಮಿಕ್ಕ ದುರ್ಜಟಿಗಳ ಲೆಕ್ಕಿಪನೆ ಎನ್ನುವ ಪ್ರಶ್ನೆಯನ್ನು ಯಾವ ಕುಂಭಸಂಭವರು ಮಾಡಿದ್ದಾರೋ, ಅಂತಹ ಅರ್ಜುನನ ಮುಂದೆ ನೀನು ಹೋರಾಟಕ್ಕೆ ನಿಂತಿಂತಾದರೆ ನಿನ್ನ ಭೌತಿಕವಾದ ಪರಿಶ್ರಮವೋ ಅಥವಾ ರಹಸ್ಯವಾಗಿ ಉಳಿದು ಆರ್ಥಿಕವಾಗಿರುವಂತಹ ಶಕ್ತಿಯ ಮೂಲಗಳು ಅವುಗಳೆಲ್ಲವನ್ನು ಉತ್ತರಿಸಬೇಕು ಅಂತ ಸಿದ್ಧನಾಗಿದ್ದೇನೆ. ತಲೆ ಬೇಕು ಅಂತಾದ್ರೆ ಬಿಡದಿಗೆ ಹೋಗು ಕರ್ಣ. ಅರ್ಜುನ, ಇವನು ಸೂತ ಪುತ್ರ, ನೀನು ಸಾಧಕ, ಭೀಷ್ಮರನ್ನು ಮಲಗಿಸಿದವ, ಬಿಡ ಬಿಡ. ಅರ್ಜುನ, ಕುಲೀನತ್ವದ ದೊಡ್ಡ ಸ್ಥಿಕೆ, ಕುಂತಿಯ ಮಗ, ಪಾಂಡು ಸುಕುಮಾರ, ನೀನು ಮಹಾಸಾಧಕ ದ್ರೋಣಾಚಾರ್ಯ, ಇವನು ಏನೂ ಅಲ್ಲ, ಬಿಡು ಅದನ್ನು. ಹಿಂದೆ ನಡೆಯುತ್ತಿತ್ತು ಇಲ್ಲಿ, ಈಗ ಇಲ್ಲಿ ನಡೆಯುವುದಿಲ್ಲ. ಮೊದಲು ಇದೆಲ್ಲ ಹೇಳುವಾಗ ಸೂತಪುತ್ರ ಅಂತ ಹೇಳುವಾಗ ತಲೆ ತಗ್ಗಿಸ್ತಿದ್ದೆ, ಈಗ ತಲೆ ಎತ್ತುತ್ತೇನೆ ನಿಮ್ಮ ಹಣೆಬರ ನೋಡಿ. ಸೆತಸಿ ನಿಲ್ಲುತ್ತೀನಿ. ಪಟ್ಟಾಭಿಷೇಕ ಆದವರು ಬೇಡಿ ತಿಂತೀರಿ, ಒಂದು ಮನೆಯಲ್ಲಿದ್ದವರು ಒಟ್ಟಿಗೆ ಉಂಡು ತಿಂದು ಕುಡಿದು ಬದುಕುವುದಕ್ಕಾಗದೆ ಎರಡು ತುಂಡಾಗಿದ್ದೀರಿ. ನಿಮ್ಮ ಕುಲದೇವರ ಮುಂದೆ ತೆಂಗಿನಕಾಯಿ ಇಟ್ಟು ನಮಸ್ಕಾರ ಮಾಡಬೇಕು, ನಮ್ಮನ್ನು ಬೈತೀರಲ್ವಾ? ನಾನು ಜಗಳ ಹೆಚ್ಚು ಮಾಡಿದವ, ನಿಮಗೆ ಒಟ್ಟಾಗಿ ನಿಲ್ಲಕ್ಕೆ ಬರುವುದಿಲ್ಲ. ಒಬ್ಬ ಅಲ್ಪನಾದ ಸೂತಪುತ್ರನನ್ನು ಕೊಲ್ಲಿಕ್ಕೆ ಮಹಾವಿಕ್ರಮಿ ಸೇತುಕೃತ ಸೂತೀಕೃತ ಹರಿವರ ಪ್ರಸಾದನಾಗಿ ಕೇಲೋಕೃತ ಆಂಜನೇಯತನಯನಾಗಿ ಲೋಕವಿಶ್ರುತನಾದ ಪಾರ್ಥನಿಗೆ ಮೂರು ಮೂರು ಪ್ರತಿಜ್ಞೆ ಮಾಡಲಿಕ್ಕೆ ಬೇಕಾಗ್ತದೆ. ಇದು ದ್ವಾಪರ ಯುಗ, ಯುಗ ಧರ್ಮ ಇದು. ನಿಮ್ಮಲ್ಲುಂಟ ಜಾತಿ ಕೇಳ್ತೇನೆ, ಬಿಡ. ಕರ್ಣನಿಗೆ ಜಾತಿ ಇಲ್ಲ ಅಂತಾದ್ರೆ ಕೃಷ್ಣನ ಸಾರಥ್ಯದ ಮೊದಲು ಬಿಡು. ಕೃಷ್ಣನಿಗೆ ಜಾತಿ ಉಂಟು, ಕರ್ಣನಿಗೆ ಜಾತಿ ಇಲ್ಲ. ಹಿಡಿಂಬೆಗೆ ಜಾತಿ ಉಂಟು, ನಮಗೆ ಜಾತಿ ಇಲ್ಲ. ಪಾಂಡವರ ಹುಳುಕು ಯಾರಿಗೆ ಗೊತ್ತಿಲ್ಲ ಹೇಳು? ನಿಮಗೆಲ್ಲ ದೊಡ್ಡ ಜಾತಿಯಲ್ಲಿ ದೊಡ್ಡ ವರ್ಗದಲ್ಲಿ ಮೇಲೆ ಹುಟ್ಟಿ ಮೇಲೆ ನೋಡುವವರಿಗೆ ಬಡತಾಯಿ ಮಗ ಪಾಪದವ ಸ್ವಲ್ಪ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದರೆ ಕಣ್ಣು ಕೆಂಪಾಗ್ತದೆ ಅಲ್ವಾ? ಕೈ ಚಪ್ಪಾಳೆ ತಟ್ಟೆ ಅಭಿನಂದಿಸುವ ಮನಸ್ಸಿಲ್ಲ ನಿಮಗೆ.
ಸಾಮಾನ್ಯ ಕ್ಷುಲ್ಲಕ ಒಬ್ಬ ಕರ್ಣ ಇವತ್ತೇನು ಪಾರ್ಥಿವ ಸನೋದರ ಮೂರು ಲೋಕದಲ್ಲಿ ನನ್ನ ಬಾಣಾವಳಿಗಳನ್ನು ನೆಟ್ಟು ವೀರಯೋಧೆಗೆ ಬಾಣ ಹೊಡೆದು ವೀರ ಪ್ರಬಂಧವನ್ನು ಬರೆದಂತಹ ಒಬ್ಬ ಅರ್ಜುನನಿಗೆ ಕರ್ಣ ಇವತ್ತು ಪ್ರಶ್ನೆಯಾಗಿ ಉಳಿದಿದ್ದಾನೆ. ಸಾಕು, ಈ ಪ್ರಶ್ನೆಯನ್ನು ಮುಂದೆ ನಿನಗೆ ಹೇಳುತ್ತಾರೆ. ಇವತ್ತು ಒಬ್ಬ ಅರ್ಜುನನಿಗೆ ಕರ್ಣ ಪ್ರಶ್ನೆ, ಮುಂದೆ ನೋಡು ಎಷ್ಟು ಜನ ಅರ್ಜುನರಿದ್ದಾರೋ ಅದಕ್ಕೆ ಸಾವಿರ ಜನ ಕರ್ಣರು ಹುಟ್ಟಿಕೊಳ್ತಾರೆ. ಕರ್ಣನ ರಕ್ತದಿಂದ ನೆನಪಿಟ್ಟುಕೋ, ಒಬ್ಬ ಪರಿತ್ಯಕ್ತನಾಗಿ ಎಲ್ಲೋ ಹೋಗಬೇಕಾದವ. ನಿಮಗೆ ಬೇಕು, ನಿಮ್ಮ ಸಾರಥ್ಯ ಮಾಡ್ಲಿಕ್ಕೆ ಜನ ಬೇಕು. ನಾವು ನಿಮ್ಮ ಮನೆ ಕಸಗುಡಿಸ್ತಾ ಇರಬೇಕು ಸಾಯುವವರೆಗೆ ಅಂತ ಭಾವಿಸ್ತೀರಿ. ಕ್ಷತ್ರಿಯರ ಪಂಕ್ತಿಯ ಮಧ್ಯೆ ಕರ್ಣ ಎದ್ದು ಬಂದು, ಇವತ್ತು ನೀವು ರಾಜ್ಯಾಧಿಕಾರವನ್ನು ಸ್ಥಾಪಿಸುವುದಕ್ಕೆ ಎಲ್ಲಿ ಬಂದಿದ್ದೀರೋ ಅದಕ್ಕೆ ದೊಡ್ಡ ಪ್ರಶ್ನೆಯಾಗಿರೋ ಕರ್ಣ, ನಿನ್ನ ಅಣ್ಣನಲ್ಲಿ ಕೇಳು, ನಾಳೆ ಪಟ್ಟಾಭಿಷೇಕಕ್ಕೆ ಸಿದ್ಧನಾದ್ರೆ ನಾನು ಬಿಟ್ಟುಕೊಟ್ಟ ಪಟ್ಟಾಭಿಷೇಕ ಇವತ್ತು ಅಣರಂಗದಲ್ಲಿ ಎಳೆದು ಮೆಟ್ಟಿ ಬಿಲ್ಲ ಕೊಪ್ಪಿನಿಂದ ತಿಳಿಯುವ ಕಾಲಕ್ಕೆ ಧರ್ಮರಾಯನ ಪ್ರಾಣ, ಧರ್ಮರಾಯನ ಜೀವ, ಯಕ್ಷ ಪ್ರಶ್ನೆಯ ಕಾಲದಲ್ಲಿ ಅದ್ಭುತವಾಗಿ ಹೊಗಳಪಟ್ಟವ ನೀನು. ಯಕ್ಷನಿಂದಲೇ ಅಂತಹ ಅರ್ಜುನ ಎಲ್ಲಿದ್ದ, ಭೀಮ ಎಲ್ಲಿದ್ದ ನನಗೂ ಗೊತ್ತದೆ. ಬಿಡು, ಅರ್ಜುನ ಎದ್ದ ಕಥೆಯೂ ಗೊತ್ತುಂಟು, ಬಿದ್ದ ಕಥೆಯೂ ಗೊತ್ತುಂಟು. ನೊಂದನ ಘಟ ಪಾರ್ಥರಸ್ತ್ರದಿ ಅಂತ ಹೇಳಿದ್ರ ಭೀಷ್ಮರು. ಯಾಕೆ ಹೇಳಿದ್ರು ಗೊತ್ತಾ? ಶಿವಶಿವರಿಂದ ಆಯುಧ ಸಂಗ್ರಹ ಮಾಡಿದವ, ಅಷ್ಟದಿಕ್ಪಾಲಕರ ಅನುಗ್ರಹ ಪಡೆದವ, ಕೃಷ್ಣನೇ ಸಾರಥಿಯನ್ನಾಗಿ ಕಟ್ಟಿಕೊಂಡಂತಹ ಒಬ್ಬ ಅರ್ಜುನ ಶಿಖಂಡಿಯನ್ನು ಮುಂದಿಟ್ಟು ಹಿಂದಿನಿಂದ ಬಾಣ ಬಿಟ್ಟ ಅಲ್ಲ ಈ ಕೃತಿಗೆ ನೊಂದದ್ದು ಭೀಷ್ಮರು. ನೇರವಾಗಿ ಹೋರಾಡಬೇಕಿತ್ತು, ಮಾಡಿದ್ರ ನೀವು ಒಂಬತ್ತನೇ ದಿವಸ ಒಂದು ಐದಾರು ಜನ ಮುಸುಕೆ ಹಾಕೊಂಡು ಭೀಷ್ಮರ ಶಿಬಿರಕ್ಕೆ ಹೋಗಿದ್ರಂತೆ. ಅಷ್ಟು ವರ್ತಮಾನ ನಮಗುಂಟು, ಯಾರು ಏನು ಅಂತ ಗೊತ್ತಿಲ್ಲ. ಮರು ದಿವಸ ಏನಾಗಿದೆ ಅಂತಲೂ ಗೊತ್ತುಂಟು. ದ್ರೋಣರ ಡಿಂಬವನ್ನು ಕಡಿಯುವುದಕ್ಕೆ ನಿಮ್ಮದೇ ಆಗಿದ್ದ ನಿಮ್ಮ ಭಾವ ಇದ್ದಾನೆ. ಈ ರೀತಿ ಭೀಷ್ಮ ದ್ರೋಣರನ್ನು ನೀವು ಮಲಗಿಸಿದ್ದು ಯುದ್ಧ ಧರ್ಮ ಇರಬಹುದು, ತಂತ್ರ ಇರಬಹುದು, ಆದರೆ ಪಾಂಡವರ ಧರ್ಮಾತ್ಮರು ರಾಕ್ಷಸಾರಿಯ ಕೈಯ ಪಂಜರದಡಿ ಗಿಡಗೊಳ್ಳುವಂತ ನಿಮಗೆ ಏನು ಖ್ಯಾತಿ ಉಂಟೋ, ಧರ್ಮಪಕ್ಷ ನ್ಯಾಯಪಕ್ಷ ಅಂತ ಏನುಂಟೋ ಅದೆಲ್ಲ ಹೋಗಿದೆ. ಶಿಸ್ತಿನ ಪಕ್ಷ, ಕೃಷ್ಣನ ಪಕ್ಷ, ಧರ್ಮಪಕ್ಷ, ನಾವು ನಿಮಗೆ ಏನು ಮಾಡಿದ್ದೇವೆ ಕುರುಕ್ಷೇತ್ರ ಆರಂಭ ಆಗುವುದಕ್ಕೆ ಮೊದಲು, ಅದನ್ನು ಕುರುಕ್ಷೇತ್ರದ 17 ದಿವಸಗಳಲ್ಲಿ ಅದಕ್ಕಿಂತ ಎರಡು ಪಾಲು ನೀವು ಮೋಸ ವಂಚನೆ ಮಾಡಿದ್ದೀರಿ ಅಲ್ಲ, ಇದ್ರೆ ನಾವು ಗೆದ್ದೇ ಗೆಲ್ತಿದ್ದೆವು. ಆದ್ರಿಂದ ಅದನ್ನು ಬಿಡು ಪಾರ್ಥ, ಅದು ಒಂದು ಹೆಚ್ಚಿಗೆ ಉಂಟು ನಿನಗೆ. ಆದ್ರೆ ಪೃಥ್ವಿಯ ನಂದನರಲ್ಲಿ ನೀನೊಬ್ಬನೇ ಅಲ್ವಲ್ಲ, ನಿನ್ನಿಂದಲೂ ದೊಡ್ಡವರಿಲ್ವ? ಎರಡು ಮೂರು ಜನ ಇದ್ದಾರ, ಎರಡು ಮೂರು ಅಂತ ಒಂದು ಮಾತಿಗೆ ಹೇಳಿದ್ದು. ನನ್ನನ್ನು ನಿನ್ನನ್ನು ಈ ರಣದೇವತೆಯ ರಂಗದಲ್ಲಿ ಎದುರಾಗಿಸಿದವರು ನಮ್ಮ ತಾಯಂದಿರು. ನಿನ್ನ ತಾಯಿ ನಿನ್ನನ್ನು ಹಾಗೆ ಬೆಳೆಸುವುದಲ್ಲವಾದ್ರೆ, ನನ್ನ ತಾಯಿ ನನ್ನನ್ನು ಹೀಗೆ ಬೆಳೆಸುವುದಲ್ಲವಾದ್ರೆ, ಅಲ್ಲ ಪರಿತ್ಯಜಿಸುವುದಲ್ಲವಾದ್ರೆ ಕರ್ಣಾರ್ಜುನರ ಕಥೆಯೇ ಬೇರೆ ಇತ್ತು. ತಾಯಿ ಬೇರೆ ಬೇರೆ ಇರಬಹುದು, ತಾಯಿತನ ಒಂದೇ, ಆ ಅರ್ಥದಲ್ಲಿ ಒಂದೇ ತಾಯಿ ನಮಗಿಬ್ಬರಿಗೆ ಅಂತ ಭಾವಿಸಿದ್ದೇನೆ. ಇವತ್ತು ರಣದೇವತೆ ಆರಾಧಕರಾಗಿ ನಾವು ಕೆಲಸ ಮಾಡಿದ್ದೇವೆ. ಸೂತೋವಾ ಸೂತಪುತ್ರೋವಾ ಯೋವಾಕೋವಾ ಭವಾಮ್ಯಹಂ, ದೈವಾಯತ್ತಂ ಕುಲೇ ಜನ್ಮ ಮದಾಯತ್ತಂತ ಪೌರುಷಂ, ನನ್ನ ಬಾಣಕ್ಕೆ ಸೂತತ್ವ ಉಂಟೋ ಕೇಳ್ತಿ. ದುರ್ಯೋಧನನ ರಥವನ್ನು ಅಪಾಯದ ಅಂಚಿಗೆ ತಂದು ನಿಲ್ಲಿಸಿದ್ದೇನಲ್ವಾ, ಭಲೆ ಹೆಮ್ಮೆ ನನಗೆ. ನಿಮ್ಮ ಜೀವನದಲ್ಲಿ ಕೃಷ್ಣನಿಗೆ ಎಷ್ಟು ದೊಡ್ಡ ಸ್ಥಾನವೋ ಆ ಸ್ಥಾನವನ್ನು ನನಗೆ ಕಲ್ಪಿಸಿದಿ ನೀನು. ಅಂದ್ರೆ ಕೌರವನ ನೀತಿ ನಿರ್ಧಾರ, ಕೌರವನ ಬದುಕಿಗೆ ತಿರುವನ್ನು ಕೊಡುವ ಸ್ಥಾನ ಒಬ್ಬ ಸೂತ ಪುತ್ರನಾದ ಕರ್ಣನಿಗೆ ಉಂಟು ಅಂತಾದ್ರೆ ಹೆಮ್ಮೆ ಪಡ್ತೇನೆ. ನೀ ಪೊಡವಿಗಳ ಅಧಿಕ ಸಮರ್ಥ ಕಡುಗಲಿ ಎಲ್ಲವನ್ನೂ ಕೇಳಿದ್ದೇನೆ, ನಿನ್ನ ಪರಾಭವಗಳ ಸುದ್ದಿಯನ್ನು ಕೇಳಿದ್ದೇನೆ. ಇವತ್ತು ನಿಮ್ಮ ಮಾವನೇ ನಮ್ಮ ರಥದಲ್ಲಿ ಕೂತು ನಿಮ್ಮ ಮುಸುಡಿಗೆ ಹೊಡಿಲಿಕ್ಕೆ ಬಂದಿದ್ದಾನೆ, ಎಚ್ಚರ ಇರಲಿ. ಈ ಸಂದರ್ಭದಲ್ಲಿ ಸೂತಪುತ್ರ ಕೌರವನನ್ನು ಪ್ರಚೋದಿಸುವ ಇತ್ಯಾದಿಗಳು ನಡೆಯಲಾರದು. ಇವತ್ತು ತಲೆ ನನ್ನದು ಹೋಗುವುದ ನಿನ್ನದು ಹೋಗುವುದ, ಈ ಕಡುಗಲಿ ಎಂಬ ಅಬ್ಬರದ ಮಾತುಗಳನ್ನು ನಡೀಲಿಕ್ಕಿಲ್ಲ. ಹಾಗಾದರೆ ನಿರ್ಣಯವಾಗಬೇಕಾದುದು ಮೂದಲಿಕೆಯ ಮಾತುಗಳಿಂದ ಅಲ್ಲ, ಅಲ್ಲ ಬಾಣ ಪ್ರಯೋಗದಿಂದ ಉಂಟೇನೋ ಸಹಾಯಕದ ವಿಚಾರ. ನಿನ್ನ ಅನ್ನ
ಕೃಷ್ಣನ ಬಟ್ಟಲಲ್ಲಿ ಅಗುಳು ಕಾಣುತ್ತಿರುವುದೇ ಅರ್ಜುನನ ಔದಾರ್ಯ ಅಂತ ನೀನು ಮೊತ್ತ ಮೊದಲು ಒಪ್ಪಬೇಕು. ಎಲ್ಲಿಯವರೆಗೆ ಅರ್ಜುನನ ವಿರೋಧ ನಿನ್ನಲ್ಲಿ ಸ್ಥಾಯಿಯಾಗಿರುತ್ತದೆಯೋ, ಎಲ್ಲಿಯವರೆಗೆ ನೀನು ಜೀವಂತವಾಗಿರುತ್ತೀಯೋ ಅಲ್ಲಿಯವರೆಗೆ ಮಾತ್ರ ಕೌರವ ನಿನಗೆ ಮನ್ನಣೆಯ ಮಣ ಹಾಕುತ್ತಾನೆ. ಈಗಿಂದೀಗ ಈ ಕ್ಷಣದಲ್ಲಿ ಈ ವಿಚಾರವಾಗಿ ನೀನು ಪರೀಕ್ಷೆಯೇ ಮಾಡಿ ನೋಡಿ ನೋಡು. ನೇರವಾಗಿ ಕೌರವನ ಸಮ್ಮುಖಕ್ಕೆ ಸಾರು. ಈ ಹೊತ್ತಿನಿಂದ ಅರ್ಜುನನ ವಿರೋಧವನ್ನು ತಾನು ಬಿಟ್ಟಿದ್ದೇನೆ ಅಂತ ಘೋಷಿಸು. ಆ ತಕ್ಷಣಕ್ಕೆ ಯಾವ ಸೈನ್ಯಾಧಿಪತ್ಯದ ಕಿರೀಟವನ್ನು ನಿನ್ನ ತಲೆಯ ಮೇಲೆ ಆರೋಹಿಸಿದ್ದಾನೋ ಕೌರವ, ಅದನ್ನು ಯಾವುದೇ ಷರತ್ತುಗಳಿಲ್ಲದೆ ನಿನ್ನ ಅಹವಾಲುಗಳನ್ನು ಕೇಳದೆ ತೆಗೆದಿರಿಸುವುದಕ್ಕೆ ಅವನು ಸಿದ್ಧನಾದ. ಇಲ್ಲಿಯವರೆಗೆ ನೀನು ಕಾಣಿಸಿಕೊಳ್ಳುವಲ್ಲಿ, ನೀನು ಬೆಳಗುವಲ್ಲಿ ಅಥವಾ ಬಾಳುವಲ್ಲಿ ನಿನಗಿದ್ದ ಆಯುಷ್ಯ ಒಂದೇ ಒಂದು ಅರ್ಜುನನ ಅನುಗ್ರಹ. ಅರ್ಜುನನ ವಿರೋಧ ಇಲ್ಲದೆ ಹೋದರೆ ಕರ್ಣನ ವ್ಯಕ್ತಿತ್ವವೇ ಗೌಣ ಎನ್ನುವುದಕ್ಕೆ ಸಾವಿರಾರು ದೃಷ್ಟಾಂತಗಳಿದ್ದಾವೆ. ಪರೀಕ್ಷಾ ರಂಗದಿಂದ ಮೊದಲುಗೊಂಡು ಇಲ್ಲಿಯವರೆಗೂ ನೀನು ಸುಯೋಧನನಿಗೆ ಆಶ್ವಾಸನೆಯನ್ನೇ ನೀಡುತ್ತಾ ಬಂದೆ. ನಮೇ ಯುಧಿ ಸಮಸ್ತಿ ಅಂತ ಹೇಳುವ ಘೋಷಣೆ ಅದು ಕೇವಲ ಆ ವ್ಯಾಪ್ತಿಯಲ್ಲಿ ಮಾತ್ರವಲ್ಲ, ಪ್ರಪಂಚದಲ್ಲಿ ಕರ್ಣಾರ್ಜುನರು ಬಾಳಿ ಇರುವವರೆಗೆ ಎಲ್ಲ ಹಾಗೆ ಹೇಳಿದ ಕಾರಣದಿಂದ ಸುಯೋಧನನನ್ನು ವಿಶ್ವಾಸ ಇರಿಸಿ ಘೋಷಿಸುತ್ತಾ ಬಂದಿದ್ದಾನೆ. ಇನ್ನು ನೀನು ಹೇಳುವ ಹಾಗೆ ಈ ಹೊತ್ತು ನನ್ನ ನಿನ್ನ ಹೋರಾಟದಲ್ಲಿ ವಿಜಯವನ್ನು ಹೊಂದುವಲ್ಲಿ ಸಹಾಯಕಗಳೇ ಮುಖ್ಯವಾಗುತ್ತದೆ ಅಂತಾದರೆ ಅದನ್ನು ಪ್ರಯೋಗ ಮಾಡುವಲ್ಲೂ ಅರ್ಜುನ ಹಿಂದೇಟು ಹೊಡೆಯುವುದಕ್ಕೆ ಏನೂ ಇಲ್ಲ. ಆದರೆ ಪ್ರಶ್ನೆ ಇರುವುದು ಕರ್ಣನ ಮೇಲೆ ಎಂತಹದ್ದನ್ನು ಪ್ರಯೋಗ ಮಾಡಬೇಕು, ಎಷ್ಟನ್ನು ಪ್ರಯೋಗ ಮಾಡಬೇಕು, ಹೇಗೆ ಪ್ರಯೋಗ ಮಾಡಬೇಕು ಎನ್ನುವುದರ ಬಗ್ಗೆ ಮಾತ್ರ. ಭೀಷ್ಮರ ಇದಿರಿನಲ್ಲಿ ಶಿಖಂಡಿಯನ್ನು ನಿಲ್ಲಿಸಿ ನಾವು ಗೆದ್ದೆವು ಅಂತ ನೀನು ಹೇಳುತ್ತಿ. ಮತ್ತ ಗಜವೊಂದನ್ನು ಹಿಡಿಯುವುದಕ್ಕೆ ಶಂಕರೆಯಾದರೇನು? ಹಸಿರನ್ನು ಹಾಸಿ ಮಣ್ಣನ್ನು ಒಟ್ಟಿ ಹೊಂಡವನ್ನು ತೋಡಿದರೇನಂತೆ? ಅಥವಾ ಮರದ ಮೇಲೆ ಕುಳಿತು ಅಟವಿಕರ ಹಾಗೆ ಹಗ್ಗ ಬೀಸಿ ಹಿಡಿದರೆ ಏನಂತೆ? ಮತ್ತ ಗಜಕ್ಕೆ ಶಾಸ್ತಿ ಮಾಡುವುದಕ್ಕೆ ಯಾವುದಾದರೂ ದಾರಿಯನ್ನು ಅವಲಂಬಿಸಬೇಕಾದುದು ಕುರುಕ್ಷೇತ್ರ ರಣಕ್ಷೇತ್ರದಲ್ಲಿ ಕರ್ತವ್ಯ ಅಂತ ನಾವು ಬಗೆದವರು. ಇಷ್ಟಕ್ಕೂ ಭೀಷ್ಮರು ಹುಟ್ಟುವಾಗಲೇ ಸೆರಗಿರಲಿ ತನ್ನ ಮರಣಕ್ಕೊಂದು ಭಾಷ್ಯವನ್ನು ವ್ಯಾಪ್ತಿಯನ್ನು ಕಟ್ಟಿಕೊಂಡು ಬಂದಿದ್ದಾರೆ ಅಂತ ನಾವು ಬಲ್ಲೆವು. ಅದಕ್ಕೊಂದು ವೇದಿಕೆ ಲಭ್ಯವಾದುದು ನನ್ನ ಕೈಯಿಂದ. ನಂದನಕಟ ಅಂತ ಹೇಳಿದವರ ತಲೆಗೆ ಅಪ್ಯಾಯಮಾನಕರವಾದ ದಿಂಬನ್ನು ಕೊಟ್ಟಿದ್ದೇನೆ. ಉಳಿದವರು ಮನೆಯಿಂದ ಹಂಸತೂಲಿಕಾ ತಲ್ಪದಲ್ಲಿ ಉಳಿಸಿದ ಹಳೆಯ ತಲೆದಿಂಬು ತರುವುದಕ್ಕೆ ಹೊರಟರವರ ಗ್ರಹಚಾರ ಹಣೆ ಬರಹ. ಆ ಬಳಿಕ ಅವರು ಕುಡಿಯುವುದಕ್ಕೆ ನೀರು ಎಲ್ಲಿಂದ ಅಂತ ನೋಡುವಾಗ ಬಿಡದಿಯಿಂದ ತರುವುದಕ್ಕೂ ಅವಕಾಶ ಕೊಡದೆ ಅವರ ಇಚ್ಛೆಯ ಜಲವನ್ನು ಈ ಮಣ್ಣಿನ ಅಡಿಯಿಂದ ಪೂರೈಸಿದ ಭಾಗ್ಯಶಾಲಿ ನಾವು. ಅಂತಹ ಭೀಷ್ಮರ ಉತ್ಕಟೇಚ್ಛೆಯನ್ನು ಶಮನಿಸಿದ್ದೇನೆ ಎಂದಾದರೆ ಅವರು ನನ್ನ ಅಂಬಿನ ಎಸತಕ್ಕೆ ನೋಯುವುದು ಅವಮಾನಕಾರಿ ಎನ್ನುವ ನೆಲೆಯಲ್ಲಿ ಅಲ್ಲ. ಭಾಗ್ಯ ವಿಶೇಷದಿಂದ ಪಾರ್ಥನ ಅಂಬಿಗೆ ಮಂದು ಬೀಳುವ ಭಾಗ್ಯವಂತಲ್ಲ ಎನ್ನುವ ಹಾಗೆ ಅವರು ವಿಲಪಿಸಿದ್ದು. ಕುಂಭಸಂಭವರ ಪ್ರಕರಣದಲ್ಲೂ ಹಾಗೆ ಅರ್ಜುನನ ಪರಾಕ್ರಮ ಏನು ಎನ್ನುವುದನ್ನು ತಿಳಿದೆ ಅವನೊಬ್ಬ ತಪ್ಪಿ ಹೋಗಲಿ ಅಂತ ಅವರು ಹಾರೈಸಿದ್ದು. ಅವರ ತಲೆ ಕಡಿಯಬೇಕಾದರೆ, ಅವರ ಶರೀರವನ್ನು ಛೇದಿಸಬೇಕಾದರೆ ನಮ್ಮಲ್ಲೊಂದು ಸಿದ್ಧತೆ ಮೊದಲೇ ಆಗಿತ್ತು. ಅದು ದ್ರೋಣರಿಗೂ ಗೊತ್ತಿದ್ದದ್ದೇ. ಹಾಗಾದರೆ ಆ ಹೊತ್ತು ಅವರು ಪ್ರಾಣವನ್ನು ನೀಗಲೇಬೇಕಾದಂತಹ ಪ್ರಮೇಯ ಸ್ಥಾಪನೆಯಾದದ್ದು ಹೇಗೆ? ಅರ್ಜುನನ ಪರಾಕ್ರಮದ ಒಂದು ಮಗ್ಗುಲಿನ ವೈಖರಿಯಿಂದ. ಮುಖಾಮುಖಿಯಾಗಿ ದ್ರೋಣರ ಜೊತೆಗೆ ನಿಲ್ಲದೆ ಹೋದರು, ಅರ್ಜುನ ಇಲ್ಲದೆ ಹೋದರೆ ಮಾತ್ರ ತನಗೆ ಗೆಲುವು ಅಂತ ಅವರು ಒಪ್ಪಿಕೊಂಡಿದ್ರು. ಅರ್ಜುನನ ಉಪಸ್ಥಿತಿಯಲ್ಲಿ ತಮಗೆ ಯಾವ ಹತ್ತು ಜಯ ದೊರೆಯುವುದಕ್ಕೆ ಸಾಧ್ಯವಿಲ್ಲ, ಈ ನಿರ್ಧಾರಕ್ಕೂ ಅವರು ಬಂದಿದ್ರು. ಹಾಗಾಗಿ ದ್ರೋಣರಿಗೆ ವಿರಮಿಸದೆ ಅನ್ಯ ಮಾರ್ಗಗಳೇ ಇರಲಿಲ್ಲ. ಈಗ ಸಾಯಕ ಪ್ರಯೋಗದ ವಿಚಾರವನ್ನು ನೀನು ಹೇಳುತ್ತಿ ಕರ್ಣ, ಚೆನ್ನಾಗಿ ಯೋಚಿಸಿ ನೋಡು. ದ್ರೌಪದಿ ಸ್ವಯಂವರದ ಪ್ರಕರಣದಲ್ಲಿ ನನ್ನನ್ನು ನೀವು ಎದುರಿಸುವುದಕ್ಕಾಗಿ ಬಂದಿರಿ. ಏಕಾಂಗ ವೀರನಾಗಿ ಕೈಯಲ್ಲಿರುವಂತಹ ಕೈದುಗಳ ಒರಸೆಯಿಂದ ನಿಮ್ಮೆಲ್ಲರನ್ನೂ ನಿವಾಳಿಸಿ ತೆಗೆದೆ. ಅಲ್ಲಿಯೂ ಕೂಡ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದೆ. ಬ್ರಾಹ್ಮಣನಾದಂತಹ ನೀನು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡುವಲ್ಲಿ ಪಾಂಡಿತ್ಯವನ್ನು ಪಡೆದದ್ದು ಹೇಗೆ ಅಂತ ಪ್ರಶ್ನೆ ಮಾಡಿದೆ. ತಿಳಿಯುವುದಕ್ಕೋ ಕಲಿಯುವುದಕ್ಕೋ ಜಾತಿ ಯಾವುದಾದರೇನು ಅಂತ ನಾನು ನಿನಗೆ ಪ್ರತಿಭಟನೆಯ ವಾಕ್ಯವನ್ನು
ಮಾತನ್ನು ಮೊತ್ತ ಮೊದಲು ಹೇಳಿಕೊಟ್ಟ ಗುರು. ನೀನು ಈಗ ಪ್ರಯೋಗ ಮಾಡುತ್ತಿ, ಜಾತಿ ನೀತಿ ಏನೇ ಇರಲಿ ಕಲಿಕೆಯೇ ಪ್ರಧಾನ ಅಂತ ಹೇಳಿಕೊಳ್ಳುತ್ತಿ. ಆ ಕಾಲದಲ್ಲಿ ನಾನು ನಿನಗೆ ಸೂತ್ರ ಹೇಳಿಕೊಟ್ಟಿದ್ದೇನೆ, ಆಗ ನನ್ನ ಎದೆಯ ಮೇಲೆ ಇರಲಿ ಮಾನ ಅಥವಾ ಮಾನ ಎನ್ನುವುದು ಹೆಣ್ಣು ಕಟ್ಟಂತಹ ದೃಪದನ ಎದೆಯ ಮೇಲೆ ಇರಲಿ ಎಂಬ ಹಾಗೆ ತಪ್ಪಿಸಿಕೊಂಡು ಹೋದೆ ನೀನು. ಹಾಗಾದರೆ ನೀನೊಬ್ಬ ಸಹಾಯಕ ತೊಡುವಲ್ಲಿ ಕುಶಲಿಗನೇ, ಹೌದಾದರೆ ನನ್ನನ್ನು ಅಲ್ಲಿ ಎದುರಿಸಬಹುದಾಗಿತ್ತಲ್ಲ, ಏಕಾಂಗ ಸಾಹಸವನ್ನು ತೋರಿದ, ನನ್ನನ್ನು ಗೆಲ್ಲಬಹುದಾಗಿತ್ತಲ್ಲ, ಅದು ನಿನ್ನಿಂದ ಸಾಧ್ಯವಾಗದೆ ಹೋಯಿತು. ಆ ಬಳಿಕ ಚಿತ್ರಸೇನನ ಪ್ರಕರಣವನ್ನು ನೆನಪಿಸಿ ನೋಡು, ನಮ್ಮನ್ನು ಅಣಕಿಸುವುದಕ್ಕಾಗಿ, ನಮ್ಮ ಪ್ರಾರಬ್ಧವನ್ನು ಅಪಹಾಸ್ಯದ ಮೂಲಕವಾಗಿ ಮೂದಲಿಸುವುದಕ್ಕಾಗಿ ಬೆಡಗು ಭಿನ್ನಾಣಗಳ ವೈಯಾರಿಗಳನ್ನು ಕಟ್ಟಿಕೊಂಡು ನೀವು ಬಂದಿರಿ. ಆ ಕಾಲದಲ್ಲಿ ನಿಮಗೆ ಶಾಸ್ತಿ ಆಯಿತು. ಚಿತ್ರಸೇನನು ಗಂಧರ್ವ ಸೇನಾ ಸಮೇತವಾಗಿ ನಿಮ್ಮೆಲ್ಲರನ್ನು ಕಟ್ಟಿಕೊಂಡು ಹೋಗುವ ಪ್ರಯತ್ನವನ್ನು ಮಾಡಿದ. ಅದರಲ್ಲಿ ಮುಖ್ಯವಾಗಿ ಸುಯೋಧನನನ್ನೇ ಕಟ್ಟಿಕೊಂಡು ಹೋಗುವ ಕಾಲದಲ್ಲಿ ಸ್ವಾಮಿಗೆ ನಿಷ್ಠೆಯಿಂದ, ಸ್ವಾಮಿಗೆ ಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಬೇಕಾದಂತಹ ನೀನು ಅವನನ್ನು ಉಳಿಸುವಲ್ಲಿ ಯಾವುದೇ ಪ್ರಯತ್ನವನ್ನು ಮಾಡಲಿಲ್ಲ. ಮಾಡಿದ್ದೇನೆ, ನಡೆಯಲಿಲ್ಲ. ತಪ್ಪಿಸಿಕೊಂಡು ರಥದಲ್ಲಿ ಹಾರಿ ಮತ್ತೊಬ್ಬರ ಮಾಧ್ಯಮದಿಂದ ನೀನು ತಪ್ಪಿಸಿಕೊಂಡು ಮತ್ತೊಂದೆಡೆಗೆ ಹೋಗುವ ಪ್ರಯತ್ನವನ್ನು ಮಾಡಿದೆ. ನಾನು ಹೋಗಿ ಬಿಡಿಸಿಕೊಂಡು ಬಂದವ, ಈಗ ತಪ್ಪು ಅಂತ ಅನ್ನಿಸ್ತದೆ. ಭೀಮಸೇನ ಹೇಳಿದ ಮಾತೇ ಸ್ಥಿರವಾಗಿ ನಾವು ಮಾಡಬೇಕಾದುದನ್ನು ಉಳಿದವರು ಮಾಡಿದರು ಎನ್ನುವ ಮಾತೇ ಸತ್ಯವಾಗಿದ್ದದ್ದು ಹೌದಾಗಿದ್ದರೆ ಯುದ್ಧ ಮಾಡಬೇಕಾದಂತಹ ಪ್ರಸಕ್ತಿಯೋ, ನಿನ್ನಂತವನ ಜೊತೆಗೆ ಮುಖಾಮುಖಿ ಆಗಬೇಕಾದ ಪ್ರಮೇಯವೋ ನನ್ನ ಪಾಲಿಗೆ ಬರುತ್ತಿರಲಿಲ್ಲ. ಗೋಗ್ರಹಣದ ಪ್ರಕರಣವನ್ನೇ ಆಯ್ದು ನೋಡು. ಸಮೂಹವಾಗಿ ಗೆಲ್ಲರಲ್ಲ, ಸಶಕ್ತ ತಂಡವಾಗಿದ್ದಂತಹ ನೀವು ಕೇವಲ ಅರ್ಜುನರನ್ನು ಎದುರಿಸುವುದಕ್ಕೆ ಸಾಧ್ಯವಾಗದೆ ಐದು ಸ್ಥಳದ ಮುಖಾಮುಖಿಯಲ್ಲೂ ಪೆಟ್ಟು ತಿಂದು ತಪ್ಪಿಸಿಕೊಳ್ಳುವ ಪ್ರಮೇಯಕ್ಕೆ ಕಟ್ಟುಬಿದ್ದೆ. ಹಾಗಾದರೆ ಸಹಾಯಕ ತೊಡುವಲ್ಲಿ, ಸಹಾಯಕವನ್ನು ಉಪಸಂಹರಿಸುವಲ್ಲಿ, ಸಹಾಯಕದ ಲಕ್ಷ್ಯ ಭೇದನ ತಂತ್ರವನ್ನು ತೋರಿಸುವಲ್ಲಿ ನೀನು ಅರ್ಜುನನಿಗೆ ಎಣ ಅಲ್ಲ ಎಂಬುದು ನಿರೂಪಿತವಾಗುತ್ತದೆ. ಸಹಾಯಕ ತೊಡುವ ವಿಚಾರ ರಾಥೆಗೆ ಸಲುಹುದೇ ತೋರ ತೋರುವುದು ಹೌದಾದ್ರೆ ನೀನು ಸ್ಥೂಲವಾಗಿ ಹಿಂದೆ ತೋರಬಹುದಾಗಿತ್ತು, ಈಗ ಸೂಕ್ಷ್ಮವಾಗಿ ತೋರುತ್ತೇನೆ ಅಂತ ಹೊರಟ್ರೆ ಸ್ಥೂಲವಾಗಿ ಏನು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗದೆ ಹೋದ ಮೇಲೆ ಸೂಕ್ಷ್ಮದ ವಿಚಾರ ಒತ್ತಟ್ಟಿಗೆ ಉಳಿಯಿತು. ಆದರೆ ಒಂದುಂಟು, ನನ್ನನ್ನು ಕಾಯುವುದಕ್ಕಾಗಿ ಪುರುಷೋತ್ತಮನಾಗಿ, ನರೋತ್ತಮನಾಗಿ, ನರನಿಗೆ ನಾರಾಯಣನಾಗಿ ನನ್ನ ರಥದ ಮುಂಭಾಗದಲ್ಲಿ ಶ್ರೀಕೃಷ್ಣನಿದ್ದಾನೆ. ಮಮ ಪ್ರಾಣಾಹಿ ಪಾಂಡವಾಹ, ಪಾಂಡವ ಪ್ರತಿಷ್ಠಾಪನಾಚಾರ್ಯ ಹೀಗೆನ್ನುವ ಸ್ವ ಹೆಗ್ಗಳಿಕೆಗೆ ತನ್ನನ್ನು ತಾನು ಒಪ್ಪಿಸಿಕೊಂಡಿರುವ ಕೃಷ್ಣ ನನ್ನನ್ನು ಕಾಯುತ್ತಾನೆ. ಆದರೆ ನಿನ್ನನ್ನು ಕಾಯುವವರು ಯಾರು? ನಿನ್ನ ಆಶೆ ಬಿಟ್ಟೇ ಕೌರವ ಕಳುಹಿದ್ದು, ನಿನ್ನ ಆಶೆಯನ್ನು ತ್ಯಜಿಸಿಯೇ ಉಳಿದವರು ನಿನ್ನ ದಳಪತಿತ್ವವನ್ನು ಅಂಗೀಕಾರ ಮಾಡಿದ್ದು. ಆದರೆ ಒಬ್ಬ ನಿನ್ನನ್ನು ಕಾಯುತ್ತಾನೆ, ನಮ್ಮ ಹಿರಿಯಣ್ಣನ ಅಪ್ಪನಾದ ಯಮಧರ್ಮ. ಅವನು ಕಾಯುವ ಹಾಗೆ ನಾನು ಮಾಡಿಯೇನು? ಏನಪ್ಪ, ನಮ್ಮ ಅತಿಥಿಯಾದ ಕರ್ಣನ ತಲೆ ಇನ್ನೂ ಬರಲಿಲ್ಲ ಎಂದು ಅವ ಕಾಯುವ ಹಾಗೆ ಮಾಡಿಯೇನು ನಾನು? ಹೇಗೆ? ನನ್ನ ಔದಾರ್ಯದಿಂದ, ನನ್ನ ಕೃಪೆಯಿಂದ, ನನ್ನ ಅಣ್ಣನ ಅಪ್ಪನೇ ಸುಮ್ಮನಿರು, ಆ ನಿನ್ನ ಮಗನ ತಮ್ಮ ನಾನು ನಿನಗೆ ತಡೆ, ಕರ್ಣನ ತಲೆಯನ್ನು ಉಳಿಸ್ತೇನೆ ಅಂತ ಹೇಳಿ ಅಲ್ಲ ಅವನಿಗೆ. ಆದ್ರೆ ಒಂದುಂಟು, ನೀನು ಮನೆ ನಿರ್ಬಂಧ ಉಂಟು, ನೀನು ಮನೆ ಗಡೆ ಮುಖವಾಡಬೇಕು. ಕೊನೆಗೆ ಒಂದು ಮಾತು ಹೇಳ್ತೇನೆ, ಈ ಜಾತಿಯಲ್ಲಿ ಹೀನರಾದವರಿಗೆ ಒಂದು ಅಭ್ಯಾಸ, ವೈಭವೀಕೃತವಾದ ಶಬ್ದಗಳಿಂದ, ಮುಖವಾಡದ ಮಾತುಗಳಿಂದ ಮಾಡಿದಂತ ಅಪರಾಧಗಳನ್ನು ಮುಚ್ಚಿಕೊಳ್ಳು. ದೊಡ್ಡ ಜಾತಿಯವರಿಗಿಲ್ಲ ಕಾಣಿಸಿಕೊಳ್ಳುವುದು. ಅಂತ ಬುದ್ಧಿವಂತಿಕೆ ಮಾಡಿದ್ರೆ ನಿನ್ನ ಮುಖವಾಡ ಕಳಚಿ ನಿರ್ವಾಣ ಸ್ಥಿತಿಯಲ್ಲಿ ನಿಲ್ಲಿಸೇನು ಅರ್ಜುನ? ಏನು ಮುಖವಾಡ ಕಳಚುವುದು? ನಿಮ್ಮದು ಕಳಚಬೇಕಾದ್ದು. ಹೇಗೆ? ಶತ ಶತಮಾನಗಳ ಕಾಲ ಈ ಜಾತಿಯವರನ್ನು ತುಳಿದು ಕೆಳಗಿಟ್ಟಿದ್ದಾರಲ್ಲ, ಆಧಾರ. ಈಗ ನಾನೇನು ಮಾಡಬೇಕು? ಯಮನು ನೀನ್ ಹೇಳಿದಾಗಿದ್ದಾನೆ, ನಾನು ಕೇಳಿಸ್ತೇನೆ. ಶನಿಯು ನೀನ್ ಹೇಳಿದಾಗಿದ್ದಾನೆ, ನಿನ್ನ ಆಯುಷ್ಯದ ರೇಖೆ ವಿಸ್ತರಿಸಲ್ಪಡ. ನಾನೇನು ಮಾಡಬೇಕು ಅಂತಲೂ ನೀನೇ ಹೇಳ್ತಿ. ಹೌದು, ಕೌರವ ನನ್ನನ್ನು ಜೀವ ಬಿಟ್ಟೇ ಕೊಟ್ಟದ್ದು. ಹೌದು, ನಾನೊಂದು ಹೋಗಿಬಿಟ್ರೆ ಬೇಗ ಸಿಂಹಾಸನಕ್ಕೆ ಹಾರುವ ಆಲೋಚನೆಯ ಹಾಡಬೇಡ. ಬಹಳ ಹಾರಾಡ್ತಿ. ನಿನ್ನನ್ನು ಕಾಪಾಡುವ ಪುರುಷೋತ್ತಮ ದೇವರಿದ್ದಾನೆ ಅಲ್ಲ, ಇದು ದೌರ್ಬಲ್ಯ. ಮನೆ ಆಸ್ತಿ ಚಿನ್ನ ಹಣ ಭೂಮಿ ಎಲ್ಲ ಮಾರಾಟ ಆದವರು ದೇವರ ಮುಡಿಪಿಗೆ ಕೈ ಹಾಕೋದು. ದೇವರ ಪೆಟ್ಟಿಗೆಗೆ ಮೊದಲೊಬ್ಬ ಕೈ ಹಾಕಿದ ಅಂತಂದ್ರೆ ಅರ್ಥ ಏನು? ಬೇರೆ ಎಂಥದೂ ಇಲ್ಲ ಅಂತ ಅರ್ಥ. ಎಲ್ಲವನ್ನೂ ಕಳ್ಕೊಂಡು ನೀವು ದೇವರ ಮೇಲೆ ಭಾರ ಹಾಕಿದ್ದೀರಿ. ದೇವರ ನಿಮಗೆ ಬುದ್ಧಿ ಕಲಿಸುವಲ್ಲಿ ಕಲಿಸಿದ್ದಾನೆ.
ಅದು ನಿಮಗೆ ಸೊಕ್ಕು. ದೇವರು ನಮ್ಮ ಕಡೆ ಇದ್ದಾನೆ, ಅದು ಬಿಡು. ದೇವರು ಪ್ರಕಟ ರೂಪದಲ್ಲಿ ನಿನ್ನ ಕಡೆಗಿರಬಹುದು, ಒಳಗೂ ಇದ್ದಾನೆ ಕೃಷ್ಣ. ಇಲ್ಲಿ ಕೃಷ್ಣ ಹೇಗೆ ಸಹಾಯ ಮಾಡಬೇಕು, ಎಷ್ಟು ಮಾಡಬೇಕು ಅದನ್ನು ತಿಳಿದು ನಮಗೆ ಮಾಡುತ್ತಾನೆ. ಹಾಗಿದ್ರೆ ದೇವರನ್ನು ಗೊತ್ತುಕೊಳಿಸಿಕೊಂಡು ಜೀರ್ಣೋದ್ಧಾರಕ್ಕಾಗಿ ಊರು ತಿರುಗಿ ಭೀಷ್ಮರನ್ನು ವಂಚಿಸಿಕೊಳ್ಳುವಲ್ಲಿ ದ್ರೋಣರನ್ನು ಒರಗಿಸುವಲ್ಲಿ ನಿಮಗಿದ್ದದ್ದೇನು? ತಂತ್ರ, ಉಪಾಯ ಮೊದಲೇ ನಿರ್ಣಯ ಆದ್ದು. ಅಂದ್ರೆ ತಂತ್ರ, ಉಪಾಯ, ಮೋಸ, ವಂಚನೆ ಎಲ್ಲ ಪಾಂಡವರಿಗೆ ಮಾರಾಟ ಅದು. ನಾವೆಲ್ಲ ನೇರ ದಾರಿಯಲ್ಲಿರಬೇಕು. ಒಬ್ಬ ಹೇಳಿದ್ದಾನಂತೆ, ನಾವು ಏನು ಮಾಡುತ್ತೇವೆ, ನೀನು ಮಾಡಿದ್ದು ಸರಿಯ. ಚಿತ್ರಸೇನ ಪ್ರಕರಣವನ್ನು ನೆನಪಿಸ್ತೀವಿ, ಎರಡು ಪಾಠ ಗೊತ್ತಾಗ್ತದೆ ಅದರಲ್ಲಿ. ಚಿತ್ರಸೇನ ಪ್ರಕರಣದಲ್ಲಿ ನಿನಗೆ ಬೇಕಾದಷ್ಟನ್ನೇ ಆರಿಸಿ ತಕ್ಕೊಳ್ತೀವಿ. ಪ್ರಕಟವಾದ ಯುದ್ಧದಲ್ಲಿ ಚಿತ್ರಸೇನನ್ನು ಸೋಲಿಸಿದವ ಕರ್ಣ ಮಾಯಕದಲ್ಲಿ ನಿಂತು ಇವನಿಗೆ ಬಾರದ ವಿದ್ಯೆಯನ್ನು ಯುದ್ಧ ಧರ್ಮಕ್ಕೆ ವಿರುದ್ಧವಾಗಿ ಅವನು ಪ್ರಯೋಗ ಮಾಡಿದ. ನಮ್ಮಿಂದ ಕೈ ಸಾಗಲಿಲ್ಲ, ಒಪ್ಪುತ್ತೇನೆ. ಇವತ್ತು ಚಿತ್ರಸೇನನ ಮೂಲಕ ಯುದ್ಧ ಮಾಡುವಾಗ ನೀನು ಏನು ಪ್ರಯೋಗ ಮಾಡಿದೆಯೋ ಅದು ಕರ್ಣನ ಮುಂದೆ ಪ್ರಯೋಜನ ಇಲ್ಲ. ಯಾಕೆ ನಾನು ಅದೃಶ್ಯನಾಗಿ ಆಕಾಶದಲ್ಲಿ ನಿಂತು ಬಾಣ ಪ್ರಯೋಗ ಮಾಡಿದ್ರಲ್ವ, ನಿನಗೆ ಬೇರೊಂದು ವಿಧವಾದ ವಿದ್ಯೆ ಉಂಟು. ಓಟದ ಸ್ಪರ್ಧೆಯಲ್ಲಿ ಒಬ್ಬ ಬಂದು ಹೇಳಿದ್ದಾನೆ ನನಗೆ ಈಜಲಿಕ್ಕೂ ಗೊತ್ತುಂಟು ಅಂತ. ಅದು ಏನು ಪ್ರಯೋಜನ ಇಲ್ಲ, ಈಜುವ ಸ್ಪರ್ಧೆಗೆ ಇವ ಇಳಿದ್ರೆ ಮಾತ್ರ ಪ್ರಕಟವಾಗಿ ಮನುಷ್ಯರಾಗಿ ನಮ್ಮೊಳಗೆ ಹೋರಾಟ ನಡೆಯುವುದು. ನಿನ್ನ ಹತ್ರ ಸಾವಿರ ವಿದ್ಯೆ ಇದ್ದೀತು. ಕೃಷ್ಣನಿಗೆ ಕೊಳಲು ಬಾರಿಸಲಿಕ್ಕೂ ಬರುತ್ತದೆ, ಉಪನಿಷತ್ತು ಹೇಳಲಿಕ್ಕೂ ಬರುತ್ತದೆ, ಯುದ್ಧದಲ್ಲಿ ಸಾರಥಿಯಾಗದನ್ನು ಅವ ಬಳಸುವ ಆಗಿಲ್ಲ. ಕ್ಷೇತ್ರ ನ್ಯಾಯ ಅಂತ ಉಂಟು, ಅವನವನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸ್ಪರ್ಧೆಯಲ್ಲಿ ಆ ಯೋಗ್ಯತೆಯನ್ನು ಬಳಸಬೇಕು. ನಿನ್ನಲ್ಲಿರುವ ಸೊತ್ತುಗಳು ಹೇಗಿದ್ದದ್ದು ಗೊತ್ತುಂಟ, ದೊಡ್ಡ ದೊಡ್ಡದೆಲ್ಲ ಉಂಟು, ಪ್ರಯೋಜನ ಇಲ್ಲ. ಹೆಂಡತಿಯ ಕರಿಮಣಿಯಲ್ಲಿ ಇಷ್ಟು ಚಿನ್ನ ಇಟ್ಟುಕೊಂಡು ಒಬ್ಬ ಹೇಳಿದ್ದಾನಂತೆ, ನನಗೆ ಏನು ಬಡತನ ಬಂದ್ರೆ ಹೆಂಡತಿಯ ಕರಿಮಣಿಯಲ್ಲಿ ಅಷ್ಟು ಚಿನ್ನ ಉಂಟು ಅಂತ. ಮಧ್ಯಾಹ್ನಕ್ಕೆ ಊಟಕ್ಕೆ ಇಲ್ಲದ್ರೆ ಮಾರ್ಲಿಕ್ಕೆ ಆಗುದಿಲ್ಲ, ಯಾಕೆ ಕರಿಮಣಿ ಅಲ್ವಾ ಅದು. ಹಾಗಿದ್ದ ಸೊತ್ತುಗಳು ನಿನ್ನಲ್ಲಿರುವುದು. ಆನೆಗೂ ಕೋಣಕ್ಕೊಮ್ಮೆ ಯುದ್ಧ ಆಗಿತ್ತಂತೆ, ಚೆನ್ನಾಗಿ. ಆನೆಯ ದಾಡೆ ಕೋಣನ ಕಣ್ಣಿನ ಒಳಗೆ ಹೋಯ್ತು. ಕೋಣವು ಆಲೋಚನೆ ಮಾಡಿತು, ನನಗೂ ಉಂಟಲ್ಲ ಎರಡು ಅಂತ. ಅದು ಹಿಂದೆ ಅಂತ ಮತ್ತೆ ಗೊತ್ತಾಯ್ತು. ನಿನ್ನತ್ರ ಇದ್ದ ವಿದ್ಯೆಗಳು ಸ್ವರ್ಗ ಕೊಡಿಯುವುದು, ಯಾರ್ಯಾರನ್ನು ಹೊಡಿಲಿಕ್ಕಿದ್ದದ್ದು, ಈ ನೆಲದಲ್ಲಿ ಈ ಮಣ್ಣಿನ ಮಗನಾಗಿ, ತಾಯಿ ಹೆತ್ತ ಮಗನಾಗಿ, ನೀನೇ ಉದ್ಧರಿಸಿದ ರಾಧೆಯನಾಗಿ ಕರ್ಣ ಏನು ಸಾಧಿಸಿದ್ದಾನೆ ಅದನ್ನು ನೋಡುವ ಕಣ್ಣು ನಿಮಗಿಲ್ಲ. ನಿಮ್ಮ ಅಣ್ಣ ಹೇಳಿದ್ದಾನಂತಲ್ಲ, 14ನೇ ವರ್ಷ ಪ್ರವೇಶ ಮಾಡುವಾಗ ಇಷ್ಟು ದಿವಸ ನಿದ್ರೆ ಬರಲಿಲ್ಲ, ಭೀಷ್ಮರನ್ನು ಎಣಿಸಿ ಅಲ್ಲ, ದ್ರೋಣರನ್ನು ಎಣಿಸಿ ಅಲ್ಲ, ಯುದ್ಧವಾಗಲಿ ಅಂತ ಸಹದೇವ ಒತ್ತಾಯಿಸಿದ್ರೆ ಹೇಳಿದ್ರಂತೆ. ನೀವು ಹೇಳ್ತೀರಿ ಹೌದು, ಕರ್ಣ ಇದ್ದಾನೆ ಆಲೋಚನೆ ಮಾಡಿ ಅಂತ. ನನ್ನ ಸಂಬಂಧವಾಗಿ ಸಹಾಯಕ ತೊಡುವ ವಿಚಾರ ಉಂಟೋ ಇಲ್ವೋ, ಇಷ್ಟಿಷ್ಟು ಉದ್ದ ನಿಮಗೆ ಕೃಷ್ಣ ಹೇಳಿದ್ದಾನೆ, ಧರ್ಮರಾಜ ಹೇಳಿದ್ದಾನೆ ನೆನಪು ಮಾಡಿಕೊಳ್ಳಿ. ಕರ್ಣ ಏನು ಅಲ್ಲ ಅಂತ ಹೇಳಬೇಡ. ಏನು ಅಲ್ಲದ ಕರ್ಣನನ್ನು ನೀನು ಕೊಲ್ಲುವುದಾದ್ರೆ, ಗೆಲ್ಲುವುದಾದ್ರೆ ನಿನಗೂ ಅದು ಭೂಷಣ ಅಲ್ಲ. ಸಹಾಯಕ ತೊಡುವಲ್ಲಿ ನನಗೆ ವಿಚಾರವೂ ಉಂಟು. ಬ್ರಾಹ್ಮಣನಾಗಿದ್ದಾಗ ನಿನ್ನಲ್ಲಿ ಕೇಳಿ ನಿನ್ನಿಂದ ಗುರುತ್ವದಿಂದ ಉಪದೇಶ ಪಡೆದದ್ದಲ್ಲ. ಬ್ರಾಹ್ಮಣನಾಗಿ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡುವ ಯೋಗ್ಯತೆ, ಬ್ರಾಹ್ಮಣನಾಗಿ ಶಸ್ತ್ರ ಹಿಡಿಯುವುದು ಹೇಗೆ ಬಂತು ಅಂತ ಕೇಳಿದ್ದು ಅನರ್ಹತೆ ಅಂತಲ್ಲ ನಾನು ಹೇಳಿದ್ದು. ನೀವು ನನ್ನಲ್ಲಿ ಆರೋಪಿಸುತ್ತಿರುವುದು ಸೂತನೆಂಬ ಅನರ್ಹತೆ, ಅದನ್ನು ಬಿಟ್ಟು ಬಿಡಿ. ಎಲ್ಲೆಲ್ಲಿಂದ ಹೆಣ್ಣು ತರಲಿಕ್ಕೆ ನಿಮಗಾಗ್ತದೆ, ಎಲ್ಲೆಲ್ಲಿಗೂ ಹೆಣ್ಣು ಕೊಡ್ಲಿಕ್ಕೆ ಆಗ್ತದೆ? ದ್ವಾಪರ ಯುಗದಲ್ಲಿ ಜಾತಿ ಯಾರಿಗುಂಟು ಅಂತ ಕೇಳಿದ್ರೆ ಯಾರಿಗೂ ಇಲ್ಲ. ಕಲಿಯುಗಕ್ಕೆ ಬೇಕಾದ ಸಿದ್ಧತೆಯನ್ನೆಲ್ಲ ಚಂದ್ರವಂಶೀಯರಾದ ನೀವೇ ಮಾಡಿದ್ದೀರಿ. ಹೆಚ್ಚು ಮಾತೇನು, ಈ ಕಾಲದಲ್ಲಿ ಒಬ್ಬನಿಗೆ ಮರ್ಯಾದೆ ಬರಬೇಕಾದ್ರೆ ಒಬ್ಬೊಬ್ಬ ಅಪ್ಪ ಸಾಲದು, ಎರಡೆರಡು ಬೇಕು. ಭಯಬಿಡಿಸಬೇಡ ನನ್ನನ್ನು. ಆರದಿರ ಕಟ ನರನೇ, ನೀ ನರನೇ ಹೌದಷ್ಟೇ, ಕರ್ಣನು ನರನೇ, ನರತ್ವದಿಂದ ನಮಗೆ ಸಮಾನತೆ ಉಂಟು. ನಿನ್ನ ಆರರಿಯರು, ನಿನ್ನ ಯೋಗ್ಯತೆಯೇನು, ಸಾಮರ್ಥ್ಯನು, ನಿನ್ನ ಸಾಧನೆಯೇನು ಅರಿಯದ ಪಾಮರನೇ ಕರ್ಣ ಅಲ್ಲ. ಕರ್ಣನನ್ನು ಅರಿಯದ ಪಾಮರ ನೀನಾದಿ. ಅರ್ಜುನನ್ನು ಕರ್ಣ ಎಷ್ಟು ತಿಳಿದಿದ್ದಾನೋ ಅದರ 101% ಕರ್ಣನನ್ನು ಅರ್ಜುನ ತಿಳಿಯುತ್ತಿದ್ರೆ ಈ ಯುದ್ಧ ಇಲ್ಲ. ತೋರಿದರನ್ನಲ್ಲಿ ದಿರುಸು, ನಿನ್ನಲ್ಲಿ ಅದೆಲ್ಲ ಉಂಟಲ್ಲ, ಅಲ್ಲಿಂದ ಸಂಗ್ರಹಿಸಿದ್ದು, ಇಲ್ಲಿಂದ ಸಂಗ್ರಹಿಸಿದ್ದು, ಭೀಷ್ಮರನ್ನು ಮಲಗಿಸಿದ್ದು, ಚಿತ್ರಸೇನನ್ನು ಸೋಲಿಸಿದ್ದು ಎಲ್ಲ ಉಂಟಷ್ಟೇ. ಗೋಗ್ರಹಣದಲ್ಲಿ ಪ್ರಯೋಗ ಮಾಡಿದ್ದನ್ನು ಭೀಷ್ಮ ಪರ್ವದ ಮೊದಲನೇ ದಿವಸದಲ್ಲಿ ಪ್ರಯೋಗ ಮಾಡಬಹುದಿತ್ತಲ್ಲ. ವಿಶ್ವವಿಜೇತವಾದ ಒಂದು ಶರ ಇಲ್ವ ನಿನ್ನಲ್ಲಿ? ಬಂದಷ್ಟು ಸಲ ಮೋಹಿನಿ ಪ್ರಯೋಗ ಮಾಡುದು, ನಿದ್ರೆ ಮಾಡಿಸುವುದು, ಎಂತ ಕೂಡಲೇ ಪುನಃ ಹೊಡೆಯುವುದು, ಅದನ್ನ ನೀನು ತೆಗಿಲೇ ಇಲ್ಲ. ಯಾಕೆ? ನಿರ್ಣಾಯಕವಾದ ಯುದ್ಧದಲ್ಲಿ ಅದು ಪ್ರಯೋಜನಕ್ಕಿಲ್ಲ. ಆ ಹೊತ್ತಿಗೆ ನೀನು ಅದು ಪ್ರಯೋಗ ಮಾಡಿದ್ದು ಸರಿ, ಆದ್ರೆ ಕರ್ಣನನ್ನೋ ಭೀಷ್ಮರನ್ನೋ ದ್ರೋಣನನ್ನೋ ಗೆಲ್ಲುವುದಕ್ಕೆ ಅದು ನಿರ್ಣಾಯಕವಾದ ಶಸ್ತ್ರವಲ್ಲ ಅಂತ ನಿನಗೂ ಗೊತ್ತುಂಟು. ಆದ್ರಿಂದ ಮೈ ದೋರಿಯ ಕಾದು, ಅರ್ಜುನ ಏನು, ಕರ್ಣ ಏನು, ಮುಖಾಮುಖಿ ಮುಷ್ಟಾಮುಷ್ಟಿ ಕೇಶಾಕೇಶ ಹೋರಾಟವಾಗಿ ನನ್ನ ಮೈಯಿಂದಲೂ ನಿನ್ನ ಮೈಯಿಂದಲೂ ಬರುವ ರಕ್ತ ಒಟ್ಟಾಗಿ ಕುರುಕ್ಷೇತ್ರದಲ್ಲಿ ಪ್ರವಹಿಸುವ ಕಾಲಕ್ಕೆ ರಕ್ತ ಪರೀಕ್ಷೆ ಮಾಡುವವರು ಹೇಳಿ, ಸೂತ ರಕ್ತ ಯಾವುದು,
ಕ್ಷತ್ರಿಯ ರಕ್ತ ಯಾವುದು? ಆಗ ಗುರುತು ಸಿಗ್ತದ ನೋಡುವ. ನಿನ್ನ ಮೈ, ನಿನ್ನ ಶ್ವೇತಾಶ್ವಗಳು, ನಿನ್ನ ಸಾರಥಿ ದಣಿಯುವ ಹಾಗೆ ತಣಿಯುವ ಹಾಗೆ ಎಲ್ಲರ ಮೈಯಿಂದ ರಕ್ತ ಬರುವ ಹಾಗೆ ಬಾಣಪ್ರಯೋಗ ಮಾಡಲಿಲ್ಲ. ಕಾರಣ ಯಾಕೆ? ಸವ್ಯಸಾಚಿ ನೀನು, ಎರಡು ಕೈಗಳಿಂದ ಬಾಣಪ್ರಯೋಗ ಮಾಡುವ ನನಗೆ ಹೆದರಿಕೆ ಇಲ್ಲ. ಯಾಕೆ? ಒಂದು ಸಲ ಒಂದೇ ಕೈಯಿಂದಲ್ಲೂ ಮಾಡು, ಎರಡು ಕೈಯಿಂದ ಅಲ್ಲ. ನೀನು ಎರಡು ಕೈಗಳಿಂದ ಬಿಡುವ ಬಾಣಗಳನ್ನು ಒಂದು ಕೈಯ ಬಾಣಗಳಿಂದ ಕತ್ತರಿಸ್ತೇನೋ ಇಲ್ಲೋ ನೋಡು. ಈವರೆಗೆ ಕಾಣಿಸಲಿದ್ದ ಕರ್ಣನ ಯೋಗ್ಯತೆ ಮರೆಯಲ್ಲೇನುಂಟು? ನೋಡೋ ಮನಸ್ಸುಂಟು, ತೋರಿದರನ್ನಲ್ಲಿ ಬಿರುಸು. ಬಾಣ ಪ್ರಯೋಗದಲ್ಲಿ ನಾನು ಜಿಪುಣನಲ್ಲ, ಧಾರಾಳಿ ನನಗುಂಟು. ಭವಿಷ್ಯದಲ್ಲಿ ಗಂಡ ಮುಖಾಮುಖಿ ಯುದ್ಧದಲ್ಲಿ ಪಾರ್ಥನಿಗೆ ಕೈ ಸೋಲುವ ಹಾಗೆ ಅಲ್ಲದಿದ್ರು ಪಾರ್ಥನಿಗೆ ಸಾಕು ಎನ್ನುವಷ್ಟರ ಮಟ್ಟಿಗೆ ಪ್ರತಿಭಾಶಾಲಿಯಾಗಿ ಕಾಣಿಸಿಕೊಂಡಿದ್ದಿ. ಆದರೆ ಅರ್ಜುನನ ಪ್ರಯೋಗದ ವೈಖರಿ ವಿನ್ಯಾಸ ಎಷ್ಟುಂಟು ಎನ್ನುವುದನ್ನು ಮತ್ತೆ ನೀನು ಕಾಣಲಿಟ್ಟಿರುವಿ ಎನ್ನುವುದರ ಸಂಕೇತವಾಗಿ ವಿಶಿಷ್ಟವಾದಂತಹ ಬಾಣವನ್ನು ತೆಗೆದು ನಿನ್ನ ರಥದ ಮೂಕಿಗೆ ಗುರಿಯಾಗಿಸಿ ಉಗುರಿಯಂತೆ ತಿರುಗಿ ಸಮಂತ ಪಂಚಕದಲ್ಲಿ ಬೀಳುವುದಕ್ಕಾಗಿ ಪ್ರಯೋಗ ಮಾಡಿದ್ದಾರೆ. ರಥದ ಮುಖ್ಯ ಬಾಣ ಹೊಡೆದು ಕುರುಕ್ಷೇತ್ರದ ವ್ಯಾಪ್ತಿಯವರೆಗೆ ರಥ ಹೋಗುವಾಗ ಯೋಜನಾಂತರಕ್ಕೆ ಹರಿಸಿದ. ಗುರು ಅನುಗ್ರಹ ಪಡೀಲಿಕ್ಕೆ ಒಳ್ಳೆ ವ್ಯವಸ್ಥೆ ಆಯ್ತು. ನನ್ನ ಗುರುಗಳು ಪರಶುರಾಮದೇವರು ನಿರ್ಮಿಸಿದ ಸಮಂತ ಪಂಚಕ, ಅಲ್ಲಿಯೇ ಕೊಡಲಿಯನ್ನು ಮುಳುಗಿಸಿದ್ದವರು. ಅಲ್ಲಿಗೆ ಹೋಗಿ ನನಗೆ ಒಂದು ಆಶೀರ್ವಾದ ಪಡೆಯುವ ಅನುಕೂಲ ಆಯ್ತು. ಅಲ್ಲಿಯವರೆಗೆ ಹೋದ ರಥ ಏನಾದರೂ ದೋಷ ಕ್ಲೇಶ ಇದ್ರೆ ಪರಿಹಾರ ಆಯ್ತು. ಬಂದು ಅದೇ ಸ್ಥಾನಕ್ಕೆ ನಿಂತಿದೆ. ನೋಡಿದ್ರ ಶಲ್ಯಭೂತಿಯ ಅಶ್ವರದೇ ರಥಕಲ್ಪದ ಸಾಮರ್ಥ್ಯ ಹಿಂದೆ ಬರುವುದಿಲ್ಲ ಅಂತ ಹೊಡೆದದ್ದವ, ಹಿಂದೆ ಬಂದು ನಿಂತಿದೆ. ಚಮತ್ಕಾರ ಮಾಡಿದ ಯುದ್ಧದಲ್ಲಿ ಬಾಣಗಳು ಕೈಸಾಗಲಿಲ್ಲ ಅಂತ ಅರ್ಥ. ಚಮತ್ಕಾರಕ್ಕೊಬ್ಬ ತಿರುಗುತ್ತಾನೆ, ಯೋಧನೋ ಕಲಾವಿದನೋ ವಿದ್ವಾಂಸನೋ ಚಮತ್ಕಾರ ಮಾಡ್ತಾನೋ ಜನರಿಗೆ ಸಂತೋಷ ಆಗ್ತದೆ. ಅದೊಂದು ಸೋಲದು ಸಾಮರ್ಥ್ಯವನ್ನು ಬೇರೆ ರೀತಿಯಲ್ಲಿ ವ್ಯಕ್ತಪಡಿಸುವ ಸಾಮರ್ಥ್ಯ ಅದು. ಒಂದು ರೀತಿಯಲ್ಲಿ ಅರ್ಜುನ ಒಂದು ಹಂತದಲ್ಲಿ ನನ್ನಿಂದ ಈಗ ಪರಾಭೂತನೆ, ಆದ್ರೆ ನಾನು ಮಾಡಬೇಡವಾ? ಇಬ್ಬರು ಆಗುವಾಗ ಚಮತ್ಕಾರ ಒಬ್ಬೊಬ್ಬನೇ ತೋರಿಸಿದ್ರೆ ಪ್ರಯೋಜನ ಇಲ್ಲ, ನಮ್ಮಲ್ಲಿ ಉಂಟು ಅಂತಾಗಬೇಕು. ಆದರೆ ದೇವರು ದೊಡ್ಡವಯ್ಯ, ಒಂದು ಉಪಕಾರ ಮಾಡಿದ್ದಾನೆ. ನನ್ನ ರಥಕ್ಕೂ ಉರುಟು ಚಕ್ರ, ಅವನದು ಚೌಕಲ್ಲ, ಅವನದು ಉರುಟೆ ಅಲ್ವಾ? ಮುಂದೆ ಬಂದಾಗೆ ಹಿಂದೆ ಹೋದೀತಲ್ಲ ಪಾರ್ಥ, ನನ್ನ ರಥವನ್ನು ಆಕಾಶದಲ್ಲಿ ಹಾರಿಸಿದಿ, ನಾನು ಭೂಮಿಯ ಮೇಲೆ ಬದುಕುವ. ಈ ಬದುಕನ್ನು ಈ ಭೂಮಿಯನ್ನು ಪ್ರೀತಿಸಿದವ, ಈ ಪರಂತಪೆಯ ಮೇಲೆ ಜಾರಿಸುವ ಹಾಗೆ ನಿನ್ನ ರಥವನ್ನು ತೆಗೆದ ಬಾಣದಿಂದ ನಿನ್ನ ರಥಿಕತ್ವ, ನಿನ್ನ ಸಾರಥಿಯ ಸಾರಥ್ಯ, ನಿನ್ನ ರಥರಕ್ಷಕನಾಗಿ ನಿಂತಿರುವವರ ಎಲ್ಲರ ಸಾಮರ್ಥ್ಯಕ್ಕೆ ಪ್ರಶ್ನೆಯಾಗಿ ತೆಗೆದು ಸಮರದುಳು ಸತ್ವಾತಿಶಯನೇ ಧಿರುವೆ ಭಜ ಬಿರ್ಲಾಡು ನೀನು ನಿನ್ನೆಯ ಬೆಳಕಿನಲ್ಲಿ ಇವತ್ತನ್ನು ನೋಡಿ ನಾಳೆ ಏನು ಅಂತ ನಿರ್ಣಯ ಮಾಡಬೇಕಂತೆ ಬುದ್ಧಿವಂತರಾದವರು.
ಆರಂಭದಲ್ಲಿ ನೀನು ಇವತ್ತು ಪ್ರವೇಶ ಮಾಡಿದ ತಕ್ಷಣ ಶುರು ಮಾಡಿದೆಯಲ್ಲ, ತೋರಿಸಿ ನನಗೆ ಅರ್ಜುನನನ್ನು. ಆಗ ನಾನು ಯೋಚನೆ ಮಾಡಬೇಕು, ಆರಂಭಿಸಿದ್ದು ಇಷ್ಟೆಲ್ಲ ಹೇಳ್ತೀನಿ, ನೀವು ಮಾಡಿದ್ರೆ ಅಷ್ಟು ಮಾಡಿಯಾನು, ಈಗ ನನ್ನ ಮೈಯನ್ನೇ ನಾನು ಚೀಟಿಕೊಳ್ಬೇಕು ಅಂತಾಯ್ತು. ಸ್ವಪ್ನದಲ್ಲಿದ್ದೇನೋ ಜಾಗ್ರತಾವಸ್ಥೆಯಲ್ಲಿದ್ದೇನೋ ಅಂತ ಗೊತ್ತಾಗುವುದಿಲ್ಲ. ಅಂತಹ ಅದ್ಭುತವಾದಂತಹ ಒಂದು ದೃಶ್ಯವನ್ನು ಕಂಡುಬಿಟ್ಟೆ ನಾನು. ಏನಯ್ಯ ಏನು ಏನು, ನೀನು ಅಸಮವಿಲ್ಲ, ಅನುಭವವೇ ಇಲ್ಲ ಅದರಲ್ಲಿ. ಮಹಾರಥಿಗಳೆಲ್ಲ ಹೋದ್ರಯ್ಯ ನಿನ್ನ ಮುಂದೆ, ನೀನು ಎಸೆದಂತಹ ಎಸುಗೆ ಏನು, ಬಿಟ್ಟಂತಹ ಬಾಣದ ನೀಡಿದಂತಹ ಪರಿಣಾಮ ಏನು, ಇದನ್ನೆಲ್ಲ ಯೋಚನೆ ಮಾಡುವಾಗ ನನಗನ್ನಿಸ್ತದೆ ನೀನು ಕೌರವನ ಉತ್ಪನ್ನವನ್ನು ಉಂಡದ್ದಕ್ಕೆ, ಇಷ್ಟು ದೀರ್ಘಕಾಲ ಕೌರವನ್ನು ನಿನ್ನನ್ನು ಸಾಕಿದ್ದಕ್ಕೆ. ಯಾಕೆ ಅಸ್ಪರ್ಶ ಅಂತ ಎಲ್ಲರೂ ತೆಗೆದುಬಿಟ್ಟಾಗ ನಿನ್ನನ್ನು ಎದೆಗೆ ಎದೆಯಾಗಿ ನಿನ್ನನ್ನು ಅಪ್ಪಿಕೊಂಡಿದ್ದಾನೋ ಇಲ್ವೋ, ಹಾಗೆ ಅಪ್ಪಿಕೊಂಡದ್ದಕ್ಕೆ ಸಾಕಲ್ಲ, ನೀನು ಇಷ್ಟು ಮಾಡಿದ್ದು ಸಾಕೆ ಸಾಕು, ಅನುಮಾನವೇ ಇಲ್ಲ. ಬಲ ಬಾಪು ಬಲ ಸ್ವಾಮಿ ಕರ್ಣ, ನನಗೆ ಸಂತೋಷವಾಗಲಿಲ್ಲ ಅಂತ ಹೇಳಿದ್ರೆ ನಾನು ಪ್ರಾಮಾಣಿಕನಲ್ಲ. ಜನರನ್ನು ಮೆಚ್ಚಿಸಿ ಪ್ರಯೋಜನ ಇಲ್ಲ, ಏನು ಮಾಡಿದರೂ ಅದು ಸರಿಯಲ್ಲ ಅಂತ ಹೇಳುವವರು ನಾಲ್ಕು ಜನ ಇದ್ದೇ ಇರ್ತಾರೆ. ಜನಾರ್ದನನ್ನು ಮೆಚ್ಚಿಸಬೇಕು. ಆದರೆ ಸ್ವಾಮಿ ಏನು ಕಾಲವಲ್ಲದ ಈ ಕಾಲದಲ್ಲಿ ನೀನು ಬಾಯಿ ಬಿಟ್ಟರೆ ನಮಗೆ ಹೆದರಿಕೆ ಆಗ್ತದೆ, ಯಾಕಂದ್ರೆ ನಿನ್ನ ಮಾತಿಗೆ ಅರ್ಥ ಏನು ಅಂತ ಋಷಿ ಮುನಿಗಳಿಗೆ ಪೂರ ಗೊತ್ತಾಗಲಿಲ್ಲ ಅಂತೆ. ಪೂತಮಜರೇ ಕರ್ಣ ಸುಭಟ ಖ್ಯಾತನಹ ದಣು ದಣು, ಕೌರವ ಸಾಕಿದ್ದಕ್ಕೆ ಸಾಕು ಅಂದ್ರೆ ಏನಪ್ಪ, ಇನ್ನು ಸಾಕು ಅಂತಲ್ಲ, ಅಲ್ಲ ಅಲ್ಲ ಸಾಕಿದ್ದಕ್ಕೆ ಸಾಕು, ಸಾಕಿದ್ದಕ್ಕೆ ಸಾಕು. ಆದ್ರಿಂದ ಕೌರವರ ಬಗ್ಗೆ ಕರ್ಣನ ಬದ್ಧತೆ ಹೆಚ್ಚು ಬೇಕು. ಆದ್ರೆ ಒಂದಲ್ಲ ಸ್ವಾಮಿ, ಮನುಷ್ಯ ಭಾಷೆಯಿಂದಲೇ ಅರ್ಥ ಮಾಡ್ತೇನೆ ನಾನು ನಿನ್ನ ಮಾತನ್ನು. ಕೌರವರಾಗಿಯೂ ಮನುಷ್ಯನಾಗಿಯೂ ಹೇಳಿದ್ದಹುದಾದ್ರೆ ಇದ್ದದ್ದು ಇದ್ದಾಗ ಹೇಳಿದ್ರೆ ಕೆಲವರಿಗೆ ಆಗುದಿಲ್ಲಲ್ಲ ಸ್ವಾಮಿ, ಏನು ಅದು ಹೌದು ಅದು ಹೌದು. ಆದ್ರೆ ಅನ್ನ ಕೊಟ್ಟದ್ದಕ್ಕೆ ಸಾರ್ಥಕ ಆಯ್ತು, ಅನ್ನ ಉಂಡದ್ದಕ್ಕೂ ಸಾರ್ಥಕ ಆಯ್ತು. ಆ ಅನ್ನ ರಟವಾಗಿ ಈಗಲೂ ಉಂಟು, ಹರಿತಾ ಉಂಟು. ಹೊಗಳಿದ ಮಾತು ಕೇಳುತ್ತ ಪಾಠ ಮಮದಲಿಕ ಪ್ರಹಾರಕ್ಕಿಂತ ಮಾತು ಪ್ರಭಾವಶಾಲಿ. ಇದನ್ನು ಜಗತ್ತಿಗೆ ಮನವರಿಕೆ ಮಾಡಿಸಿದ ಜನ ಅರ್ಜುನನಿಗೇ ಇದು ಮನದಟ್ಟಾಗಬೇಕು ಎನ್ನುವ ಪ್ರಜ್ಞೆಯಿಂದ ಈ ಮಾತಿಗೆ ಪ್ರಾಧಾನ್ಯತೆಯನ್ನು ನೀಡಿ ಪ್ರತ್ಯೇಕವಾದ ಧ್ವನಿಯಲ್ಲಿ ಹೇಳಿದವನೇ ಕೃಷ್ಣ. ಆದರೆ ಪ್ರಾಯೋಗಿಕವಾಗಿ ವಾಸ್ತವದಲ್ಲಿ ಅರ್ಜುನನಿಗೆ ಇದು ಮನವರಿಕೆ ಆಗಲಿಲ್ಲ ಎನ್ನುವಂತಹ ಭಾವ ಕೃಷ್ಣನಲ್ಲಿ ಇತ್ತೋ ಏನೋ. ಪ್ರಹಾರಕ್ಕಿಂತ ಮಾತೇ ಹೆಚ್ಚು ಪರಿಣಾಮಕಾರಿ, ಅದನ್ನು ಈಗ ಈ ಸಂದರ್ಭದಲ್ಲಿ ಕೃಷ್ಣ ಕಟ್ಟಿಕೊಡುವ ಪ್ರಯತ್ನ ಮಾಡಿದ್ದಾನೆ. ಯಾತುಧಾನರ ವೈರಿ, ಮಾಯೆಯನ್ನೇ ಬದುಕಿನ ಮೂಲ ಸತ್ವವನ್ನಾಗಿಸಿ ತಂತ್ರವನ್ನಾಗಿಸಿ ಬದುಕುತ್ತಿರುವವರ ಪಾಲಿಗೆ ಯಮಸದೃಶನಾದವನು, ವೈರಿಪ್ರಾಯನಾದವನು ಕೃಷ್ಣ. ಆದರೆ ನನ್ನಂಥವನನ್ನು ಯಾಕೆ ಈ ಮಾಯೆಯ ಗುಂಗಿಗೆ ಸಿಲುಕಿಸುತ್ತಾನೋ ಅರ್ಥವಾಗುವುದಿಲ್ಲ. ಹೀಗೂ ಉಂಟ, ಎದುರಾಳಿಯಾದಂತಹ ಕರ್ಣನನ್ನು ಹುಟ್ಟಡಿಗೆ ಅಡಗಿಸಬೇಕು ಅಂತ ಹೊರಟವನು ನಾನು, ಅದಕ್ಕಾಗಿ ನನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ನಾನು ಕಲಿತದನ್ನೆಲ್ಲವನ್ನು ಪಣವಾಗಿರಿಸಿ ಹೋರಾಟ ಕಟ್ಟುತ್ತಲೇ ಬಂದವ ನಾನು. ಈಗ ನನ್ನ ಉತ್ಸಾಹದ ಚಿಲುಮೆ ಸೊರಗುವ ಹಾಗೆ, ನನ್ನ ಪೌರುಷದ ಮಹಾ ತೊರೆ ಬತ್ತುವ ಹಾಗೆ ಪ್ರತ್ಯಕ್ಷವಾಗಿ ಕೃಷ್ಣ ಕರ್ಣನನ್ನು ಹೊಗಲಿ ಬಿಟ್ನಲ್ಲ.
ಈ ಹೊಗಳಿಕೆಯನ್ನು ಕೇಳಿದ ಮೇಲೆ ಯಾಕೆ ಏನು ಹೇಗೆ ಹಿನ್ನೆಲೆ ಏನು ಎಂಬಿತ್ಯಾದಿ ವಿವರಗಳು ಸಿಗದ ಹೊರತು ನಾನಂತೂ ಯುದ್ಧ ಮಾಡುವುದಕ್ಕಿಲ್ಲ. ಧನು ಈಳುಹಿ ಸುಮ್ಮನೆ ಕುಳಿತು ಬಿಡ್ತೇನೆ ನೋಡು. ಯಾವುದೋ ಒಂದು ದೃಶ್ಯವನ್ನು ಕಾಣುವುದಕ್ಕಾಗಿ ಉತ್ಸಾಹದಿಂದ ಉತ್ಸುಕತೆಯಿಂದ ಕುತೂಹಲದಿಂದ ತುದಿ ಗಾಲಿನಲ್ಲಿ ನಿಂತು ನೋಡುವುದು ಅಂತ ಉಂಟು. ಹಾಗೆ ಆವಾಗಲಿಂದ ನೋಡ್ತಾ ಇದ್ದೇನೆ. ಇನ್ನೇನು ಬಿತ್ತು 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 ಕರ್ಣನ ತಲೆ ತುಂಡಾಗಿ ಬಿತ್ತು ಕೆಳಗೆ ಅಂತ ಯೋಚನೆ ಮಾಡ್ತಾ ಇದ್ರೆ ಬಾಣಗಳು ಬರುವುದು ನಿಂತು ಹೋಯಿತು. ದಡ್ಡ ಅಂತ ಶಬ್ದ ಕೇಳಿತು ಹಿಂದಿನಿಂದ. ಏನು ಅಂತ ಓರೆ ಕಣ್ಣಿನಲ್ಲಿ ತಿರುಗಿ ನೋಡ್ತೇನೆ, ಕೈಯಲ್ಲಿರುವಂತಹ ಗಾಂಡಿಯವನ್ನು ಕುಕ್ಕಿದ ಹಾಗೆ ರಥದ ಮೇಲೆ. ಹಾಗಿದ್ರೆ ನೋಡ್ಬೇಕಾಯ್ತ ಬೇಡ ಅರ್ಜುನನ ಮುಖವನ್ನೊಮ್ಮೆ, ಯಾಕೆ ಏನು ಅಂತ ಕೇಳಬೇಕು ಬೇಡ. ಪಾರ್ಥ ಮಧುಸೂದನ ಯಾವುದದು? ರಾಗ ಬರುವಾಗ ತಂತಿ ಕಡಿಯಿತು. ಸಾಧಾರಣವಾಗಿ ಹಾಗೇ ಆಗುವುದದು. ಹಾಗಾಗಬಾರದು ಅಂತ ಬಯಸೋ ನಾನು. ರಾಗ ತಿಳಿಯುವುದು ಹೌದಾದ್ರೆ ತಂತಿಯ ಜೋಡಣೆಯೂ ಅವನಿಗೆ ಗೊತ್ತಿರುತ್ತದೆ. ಹೌದು ಹೌದು ಹೌದು. ರಾಗ ಕಲಿತಾಗ ತಂತಿ ಹೇಗಿರಬೇಕು ಹೇಗಿರಬಾರದು ಎನ್ನುವ ಪ್ರಜ್ಞೆ ಅವನಿಗೆ ಬಂತು ಅಂತ ಅರ್ಥ. ಸರಿಯಾದ ಶಾಸ್ತ್ರಬದ್ಧವಾಗಿ ನಿರ್ಮಿಸಲ್ಪಟ್ಟಂತಹ ಆ ಒಂದು ವಸ್ತುವಿನಿಂದ ಮಾಡಲ್ಪಟ್ಟಂತಹ ತಂತಿ ನಿರೀಕ್ಷೆಗೆ ಮೀರಿ ಕಡಿದು ಹೋದಾಗ ಆಶ್ಚರ್ಯ ಆಗ್ತದೋ ಇಲ್ವೋ? ಸಹಜವೇ. ಜೀವದಲ್ಲಿ ಸೋತಾವಾಗಲಿ, ಬ್ರಾಹ್ಮಣ ವೇಷದಿಂದ ಭಿಕ್ಷಾಟನೆ ಮಾಡುವಾಗಲಿ, ಬೃಹನ್ನಡೆಯಾಗಿ ವರ್ತಿಸುವಾಗಲಿ, ನಿನ್ನ ಮುಖದಲ್ಲಿ ಚಿಂತೆ ಬಂದಿದೆ ಅಂತ ನಾನು ಕೇಳಿದ್ದಿಲ್ಲ. ಅದು ಏನು ಅಂತ ಉಳಿದವರಲ್ಲಿ ನಾನು ಕೇಳುವ ಪ್ರಮೇಯ ಇತ್ತು. ಹಾಗೆ ಅಂತ ಅದ್ಭುತವಾದಂತಹ ಒಂದು ಚಿಂತೆ, ವಿವರಿಸುವುದಕ್ಕೆ ಅಸಾಧ್ಯವಾದಂತಹ ಬೃಹತ್ ಚಿಂತಾ ಮೋಡ ಪ್ರಾರಂಭದ ದಿನದಲ್ಲಿ ನಿನ್ನ ಮುಖದಲ್ಲಿ ನಾನು ನೋಡಿದ್ದೇನೆ. ಹೌದು, ಒಂದು ಊಹನೆಗೆ ಎಷ್ಟು ಅದರ ಪಾರಮ್ಯ ಏನು ಚಿಂತೆ ಇದ್ದು ಅದನ್ನು ನಿನ್ನ ಮುಖದಲ್ಲಿ ನೋಡಿ ಆದ್ಮೇಲೆ ಅದಕ್ಕಿಂತ ಹೆಚ್ಚಿನ ಒಂದು ಚಿಂತೆ ನಿನ್ನ ಮುಖವನ್ನು ಆವರಿಸ್ತದೆ ಅನ್ನೋ ಕಲ್ಪನೆ ಇರಲಿಲ್ಲ. ಹಾಗಾಗಿ ಏನು ಚಿಂತೆ ಬಂದು ಹೋಯಿತು ಪಾರ್ಥ ನಿನಗೆ? ನೀನು ಆಗ ಕಂಡ ಅರ್ಜುನನ ಮುಖದಲ್ಲಿದ್ದ ಚಿಂತೆಗಿಂತಲೂ ಅಧಿಕವಾಗಿ ಹೆಚ್ಚು ಪರಿಣಾಮಕಾರಿ ನಿನ್ನ ಗಮನ ಸೆಳೆಯುವಂತಹ ಮುಖ ಕಪ್ಪಿಟ್ಟು ಹೋಗಿದೆ. ನಿನ್ನ ಗಮನ ಸೆಳೆಯಲ್ಪಡಲಿ ಎಂದೇ ನನ್ನ ಮುಖ ಇಷ್ಟು ಕಪ್ಪು ಮಾಡಿದ್ದು? ನಾನು ಯೋಚನೆ ಮಾಡುವುದು, ನಾನು ಶಕ್ತಿಯಲ್ಲಿ ತನ್ನನ್ನು ಯಾರಾದರೂ ಯುದ್ಧರಂಗದಲ್ಲಿ ಸೋಲಿಸಿದರೆ ಒಬ್ಬ ಯೋಧನಾದವ ಚಿಂತಿಸುವುದಕ್ಕಿಲ್ಲ. ನನಗಿಂತ ಪ್ರಬಲನಿದ್ದಾನೆ, ನನಗಿಂತ ಹೆಚ್ಚು ಕಲಿತವನಿದ್ದಾನೆ, ಅವನ ಕೈಯಲ್ಲಿ ನಾನು ಸೋತಿದ್ದೇನೆ ಎನ್ನುವಂತ ಸಮಾಧಾನ ಪಟ್ಟುಕೊಳ್ಬಹುದು. ಹೌದು, ಕೆಲವರು ಮಾನಧನರು ಅಂತ ಇರ್ತಾರೆ. ಅಂತಹ ಮಾನಧನರಿಗೆ ಅವರ ಮಾನಕ್ಕೆ ಒಂದಿಷ್ಟು ಏನಾದರೂ ಪೆಟ್ಟಾದ್ರೆ ಸಾಕು, ತಡೆಯುವುದಕ್ಕೆ ಅಸಾಧ್ಯವಾದಂತಹ ಚಿಂತೆ ಮೂಡಿ ಬರ್ತದೆ. ಹೌದು, ನಾನು ಇರುತ್ತಾ ಇರುತ್ತಾ ಯಾರಾದ ಅರ್ಜುನನ ಮಾನಭಂಗ ಮಾಡುವವರು? ನಿನ್ನದೊಂದು ಪಂತ ಅಹಮಾನ. ಓಹೋಹೋ, ಅಂತಹ ಮಾನ ಹೋಗುವಂತಹ ಪ್ರಸಂಗ ನಿನಗೇನಾಯಿತು ಅಂತ ನನ್ನ ತಲೆಯಲ್ಲಿ ನಾನು ತರ್ಕಿಸೋದು.
ಭೂಮಿ ಭಾರ ತೂಕವಾದಂತ ಆಯುಧ ಕೆಳಗಿಟ್ಟು ಬಿಟ್ಟಿದ್ದಿ, ಕುಳಿತುಕೊಂಡಿದ್ದಿ, ನಿನ್ನ ಕಾಲ ಹೆಬ್ಬೆರಳನ್ನೇ ನೀನು ನೋಡುತ್ತಾ ಇದ್ದಿ ಅನ್ನುವಷ್ಟರ ಮಟ್ಟಿಗೆ ನತಮಸ್ತಕನಾಗಿದ್ದಿ. ಎದುರು ಸ್ವಲ್ಪ ನೋಡಬಾರದು, ಸಮಯ ಸಂದರ್ಭ ನೋಡಬೇಕು. ವೈರಾಗ್ಯ ಒಳ್ಳೇದು, ಅಸ್ಥಾನ ವೈರಾಗ್ಯ ಒಳ್ಳೇದಲ್ಲ, ಅದೇ ಆಗಿ ಹೋಯ್ತಿಲ್ಲಿ ನೋಡಲಿ. ಏನು ಕರ್ಣನೆಂಬ ಧೂರ್ತ, ಧೂರ್ತ ಧೂರ್ತಾತಿ ಧೂರ್ತ, ಕೆಟ್ಟವರಲ್ಲಿ ಕೆಟ್ಟವ ಅಂತಹ ಒಬ್ಬ ಧೂರ್ತ ತನ್ನ ಸಾಮಾನ್ಯ ಒಂದು ಧನುಸ್ಸನ್ನು ಎತ್ತಿ ಆ ಬಾಣವನ್ನು ತಿರುಗಿಸಿಕೊಂಡು ಇನ್ನೇನು ಹೊಡೆಯುತ್ತಾನೆ ನಿನ್ನ ಮೇಲೆ ಅನ್ನೋ ರೀತಿಯಲ್ಲಿ ಕುಣಿಯುತ್ತಾ ಇದ್ದಾನೆ. ಪ್ರತೀಕನಾದಂತಹ ನೀನು ಯುದ್ಧದ ಉತ್ಸಾಹದಿಂದ ಅವನನ್ನು ಮಡುವಂತಹ ಕಾರ್ಯಕ್ಕೆ ಉದ್ಯುಕ್ತನಾಗುವುದು ಬಿಟ್ಟು ಅಸ್ತ್ರಗಳ ವರ್ಷವನ್ನೇ ಅವನ ಮೇಲೆ ಸುರಿಯುವುದನ್ನು ಬಿಟ್ಟು ಕೈ ಕಟ್ಟಿ ಕುಳಿತಿದ್ದಿ ಅಂತಾದ್ರೆ ನನಗೆ ಬಹಳ ಆಶ್ಚರ್ಯ ಕಾಣ್ತಾ ಉಂಟು. ಯಾಕೆ ಇಂತಹ ಚಿಂತೆ ಬಂತು? ಯಾಕೆ ಈ ಕ್ರಮದಲ್ಲಿ ಅರ್ಜುನನು ನತಮಸ್ತಕನಾಗಿದ್ದಾನೆ? ಯಾಕೆ ತಾನು ಮಾಡಿದಂತಹ ಪ್ರತಿಜ್ಞೆಗಳ ಬಗ್ಗೆ ಎಲ್ಲ ನೆನಪಿಲ್ವೇ ಇವನಿಗೆ? ಏನಾಗಿ ಹೋಯಿತು ಯುದ್ಧರಂಗದಲ್ಲಿ? ನನ್ನ ನಿರೀಕ್ಷೆಗೆ ಅಥವಾ ನನ್ನ ಅವಗಾಹನೆಗೆ ಬಾರದಂತ ಯಾವ ಕೆಲಸವೂ ನಡೆಯೋದಿಲ್ಲ ಈ ಕುರುಕ್ಷೇತ್ರದಲ್ಲಿ, ಅದನ್ನು ನೀನು ತಿಳಿದಿದ್ದೀಯ. ನನಗೆ ಗೊತ್ತಿಲ್ಲದಂತಹ ರೀತಿಯಲ್ಲಿ ಏನಾಗಿ ಹೋಯಿತು ಎನ್ನ ಭಾವನೆಗೆ ಅಂತ ನಾನು ಆಲೋಚನೆ ಮಾಡುದು. ಅವನು ಯಾವ ಕ್ರಮದಲ್ಲಿ ಮೆರೆದಾಡ್ತಾ ಇದ್ದಾನೆ ಗೊತ್ತುಂಟು? ಹೇಗೆ ರಣದಲ್ಲಿ ಹೇಗೆ ವಿಜೃಂಭಿಸ್ತಾ ಇದ್ದಾನೆ, ನಿನಗೆ ಹೇಗೆ ಕಾಣಿಸುತ್ತಾನವನು ಯುದ್ಧರಂಗದಲ್ಲಿ? ಪ್ರತಿಸ್ಪರ್ಧಿಯಾದಂತಹ ಕರ್ಣನು ಹಾರಾಡುವಂತಹ ಕ್ರಮವನ್ನು ನೋಡಿದಾಗ ರಥಿಕನಾದ ನಿನ್ನ ಒಂದು ಅಟ್ಟಹಾಸ ಬರಬೇಕಿತ್ತು. ಹೇಗೆ ನೀನು ಬಿಡು, ಉಂಡಾಡಿ ಭಟ್ಟನಾಗಿ ನಾನು ಮನೆಯಲ್ಲಿ ಇದ್ದೇನೆ ಅಂತ ಹೇಳಿದೆ ಬಾಬ. ಅದು ಬಹಳ ಮುಖ್ಯ. ಏನು ನಿನ್ನ ಅಭಿಪ್ರಾಯ? ಅಂತಹ ನನಗೆ ಭುಜಗಳು ಸ್ಫುರಿಸುವುದು, ಏನು ಮಾಡೋಣ, ಕೈಯಲ್ಲಿ ಸುದರ್ಶನ ಇದ್ದಿದ್ರೆ ಒಂದು ವೇಳೆ ನೋಡಿಬಿಡ್ತಿದ್ದೆ ಕರ್ಣನನ್ನು ಎನ್ನುವಂತಹ ಒಂದು ಸ್ಥಿತಿ. ಯುದ್ಧ ಬೇಡ ಅಂತ ಕುಳಿತ ನನಗೇ ಬಂದಿದೆ ಉತ್ಸಾಹ ಲವಲವಿಕೆ. ಹಚ್ಚ ಹಸಿರಾದಂತಹ ಹುಲ್ಲುಗಾವಲಿಗೆ ಹಸುಗಳು ಹೇಗೆ ಓಡ್ತಾವೋ, ಹೊಟ್ಟೆ ತುಂಬ ಉಣ್ಣುವುದಕ್ಕಾಗಿ ಮೃಷ್ಟಾನ್ನ ಭೋಜನಕ್ಕೆ ಬ್ರಾಹ್ಮಣರು ಹೇಗೆ ಹೋಗ್ತಾರೋ, ಅಂತಹ ಸ್ಥಿತಿ ಬರ್ತದೆ ನನಗೆ ಯುದ್ಧರಂಗಕ್ಕೆ ಹೋಗುವಾಗ ಅಂತ ಹೇಳಿದ ಅರ್ಜುನ. ಏನಾಯ್ತು ಅರ್ಜುನ, ನನ್ನಲ್ಲಿ ಹೇಳಬಾರ್ದೆ, ನಿನಗೆ ಯಾವುದೇ ರೀತಿಯ ಕ್ಲೇಶವೋ ದೋಷವೋ ಮಾನಸಿಕವಾಗಿ ಬಂದಿದ್ರೆ ಪರಿಹರಿಸುವುದಕ್ಕೆ ನಾನು ಎಂತ ವಿಷಯ ಅಂತದ್ದು? ಈಗ ಕೃಷ್ಣ ನನ್ನ ಭಾವನಾಗಿ ಅಲ್ಲ, ದೇವನಾಗಿ ಲಾಲಿಸಬೇಕು. ಏನೇನು ದೇವ ಲಾಲಿ ಬುದೀಗ ಬಿಡಗೊಂಡು ಯೋಜನಕ್ಕೆ ಶಬ್ದ ಬಹಳ ಮೌಲ್ಯಯುತವು ಪ್ರಭಾವಶಾಲಿಯು ಅಂತ ನಾನು ಬಲ್ಲೆ. ಸ್ವಲ್ಪ ಕಷ್ಟದ್ದು, ಆದರೂ ಒಪ್ಪಿಕೊಂಡದ್ದನ್ನು ನಿಭಾಯಿಸುವಲ್ಲಿ ತಾನು ಯಾವುದನ್ನು ಅವಲೋಕನಕ್ಕೆ ಒಳಪಡಿಸುತ್ತಾನೋ ಅದರ ಮಗ್ಗುಲುಗಳೆಲ್ಲವುಗಳ ಬಗ್ಗೆ ಅವನಿಗೆ ಸ್ಥಳಸ್ಪರ್ಶಿಯಾದಂತ ತಿಳುವಳಿಕೆ ಬೇಕು. ಆ ಮಟ್ಟದಲ್ಲಿ ನಾನು ನಿಷ್ಪಕ್ಷಪಾತಿ. ನಿನ್ನಂತಹ ವಿಮರ್ಶಕ, ನಿನ್ನಂತಹ ಶೋಧಕ, ನಿನ್ನಂತಹ ಸಾಧಕ ಈ ಪ್ರಪಂಚದಲ್ಲಿ ಮತ್ತೊಬ್ಬ ಇರುವುದಕ್ಕೆ ಸಾಧ್ಯವೇ ಸ್ವಾಮಿ? ಭಗವದ್ಗೀತೆಯನ್ನು ಮಾನವ ಗೀತೆಯನ್ನಾಗಿಸಿದವನೇನು? ನನ್ನಂತವರೇನೋ ಜೀರ್ಣಿಸಿ ಬಿಟ್ಟಾರು, ಹೇಗಾದರೂ ದೇಹಕ್ಕೆ ಮನಸ್ಸಿಗೆ ಸೇರಿಸಿ ಬಿಟ್ಟಾರು, ಉಳಿದವರಿಗೂ ಏನಾದರೂ ಆಗಲಿ ಎನ್ನುವ ಕಲ್ಪನೆ ನಿನಗೆ ಉಂಟೋ ಎನ್ನುವ ಹಾಗೆ ಬದುಕಿನ ಎಲ್ಲವನ್ನು ಭಾಷೆಯ ಮೂಲಕ ಅನಾವರಣ ಮಾಡುತ್ತಾ ಬಂದವನೇ.
ಕೃಷ್ಣ ಅರ್ಜುನ, ಒಮ್ಮೆ ವ್ಯಾಕುಲ ಚಿತ್ತನಾದ ನಾನು, ಕ್ಲೈಬ್ಯಕ್ಕೆ ಒಳಗಾದ ನಾನು, ನೀನು ಚಿತ್ತ ವೃತ್ತಿಯನ್ನು ತೊಡೆದು ಶುದ್ಧೀಕರಿಸಿದ ಬಳಿಕ ಮತ್ತೆ ಮ್ಲಾನತೆಯ ಹಂತಕ್ಕೆ ಹೋಗುವುದಕ್ಕುಂಟೆ? ನನ್ನ ಕಲ್ಪನೆ ಆಗಿದ್ದದ್ದು ಖಂಡಿತ ಸಾಧ್ಯ. ಹೋಗಕೂಡದು, ಹೋಗಲೇಬಾರದು. ಆದರೂ ಹೋಯಿತು ಯಾಕೆ? ಉಬ್ಬರವಿಳಿತ ಸಾಗರದಲ್ಲಿ ಚಂದ್ರನ ದರ್ಶನದಿಂದ ಸಂಭವಿಸುವ ಹಾಗೆ, ಪರಾಕ್ರಮದಲ್ಲಿ ಪ್ರತಿ ಸೂರ್ಯನಾಗಿ ವಿಜೃಂಭಿಸುತ್ತಿರುವ, ಕರ್ಣನ ಸಮ್ಮುಖದಲ್ಲಿ ನಿಂತಿರುವ ನನ್ನ ಹೃದಯ ಸಾಗರದಲ್ಲೂ ಉಂಟಾಗಿದೆ ಸ್ವಾಮಿ. ಅಬ್ಬರ ಯಾಕೆ ಕಡಿಮೆ ಆಯಿತು? ಹೆಚ್ಚು ಕಡಿಮೆ ಆಗುವುದರಿಂದಲೇ ಅಬ್ಬರಕ್ಕೆ ಗಟ್ಟಿ ಹೆಸರು, ಸಣ್ಣ ಹೆಸರು ಬರುತ್ತದೆ. ಅಬ್ಬರ ಅಂತ ಕರೆದ್ರೆ ಹೆಚ್ಚೇ ಅದು, ಅಬ್ಬರ ಎಂದು ಕರೆದ್ರೆ ಬಹಳ ಕೆಳಗೆ ಅಂತ ಅರ್ಥ. ವ್ಯಂಗ್ಯ ಅಂತ. ಕೃಷ್ಣ, ಈಗ ಭಾವನಾಗಿ, ನಿನ್ನ ಭಾವನಾಗಿ ನನ್ನ ಭಾವಗಳನ್ನು ನಿನಗೆ ಮುಟ್ಟಿಸಲಾರೆ ನಾನು. ಹಾಗಿದ್ರೆ ಭಕ್ತನಾಗಿ ನನ್ನ, ನೀನಾಡುವುದಿದ್ರೆ, ನೀನು ಮಾಡುವುದಿದ್ರೆ, ನೀನು ನೋಡುವುದಿದ್ರೆ, ಎಲ್ಲದಕ್ಕೂ ಒಂದು ಪ್ರಧಾನ ಕಾರಣ ಅಂತ ಇರುತ್ತದೆ. ಹಾಗಾಗಿ ಅದನ್ನು ತಿಳಿಯದೆ ನಾನು ತಪ್ಪಾಗಿ ನಿನ್ನ ಭಾವವನ್ನು ಗ್ರಹಿಸಿ ಒಮ್ಮೆಲೆ ಆರೋಪಿಸಿದೆ ಅಂತಾದರೆ, ಆರೋಹಿಸಲ್ಪಟ್ಟ ಪಾರ್ಥನೂ ಅವರೋಹಣಕ್ಕೆ ಒಳಪಟ್ಟನು. ಆ ಎಚ್ಚರಿಕೆಯಿಂದ ನಾನು ನಿನ್ನಲ್ಲಿ ದೇವತ್ವವನ್ನು ಕಂಡು ಹೇಳುತ್ತಿದ್ದೇನೆ ಸ್ವಾಮಿ. ಏನು ಏನು ಕೇಳೋಣ? ದೇವ, ಕರ್ಣನ ಗೋಣು ಕತ್ತರಿಸದೆ ಶಿಬಿರವನ್ನು ಸೇರಲಾರೆ, ಜಕ್ಕವಕ್ಕಿಗಳ ಜೋಡಿ ಅಗಲಿದರೂ ಸೂರ್ಯನ ಕಡೆಗೆ ಮುಖ ಮಾಡುವಂತ ಕಮಲ ಮುಖವನ್ನು ತಿರುಗಿಸಿದರು, ಸೂರ್ಯನು ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವದಲ್ಲಿ ಮುಳುಗಿದ್ರು ನಾನು ಕರ್ಣನನ್ನು ಕೊಲ್ಲದೆ ಬರಲಾರೆ. ಸೂರ್ಯಾಸ್ತಮಾನದೊಳಗೆ ಕೊಲ್ಲುತ್ತೇನೆ ಎಂದು ಪ್ರತಿಜ್ಞೆ ಮಾಡುವಾಗಲೇ ಮಧ್ಯಾಹ್ನ ಆಗಿದೆ. ಆ ಏರು ಹೊತ್ತಿನಲ್ಲೂ ನೀನು ಜೊತೆಗಿರುವ ಸಾಧ್ಯತೆಯನ್ನು ಮನಗಂಡು ರೋಷಾವಿಷ್ಟನಾಗಿ ಪ್ರತಿಜ್ಞೆ ಮಾಡಿದವ. ಹೌ ಸ್ವಾಮಿ, ಇಲ್ಲಿಯವರೆಗಿನ ನನ್ನ ಬಾಣ ಪ್ರಯೋಗದ ಕೌಶಲ, ಅವನನ್ನು ಮೂದಲಿಸುವ ವಿಧಾನ, ಇವುಗಳೆಲ್ಲವುಗಳಲ್ಲಿಯೂ ತೃಪ್ತಿಯನ್ನು ಕಂಡಿರುವ ನೀನು ಈ ಹೊತ್ತಿಗೆ ಯಾಕೆ ಅತೃಪ್ತನಾದೆಯೋ ನಾನರಿಯೆ. ಹೇಗೆ ತಿಳ್ಕೊಂಡಿ? ನೀನೇ ನೋಡುವಂತೆ ನನ್ನ ವಿರೋಧಿಯಾದಂತ ಕರ್ಣನ ರಥದ ಮೇಲೆ ಪ್ರಹಾರವನ್ನು ಗೈಯುವುದರ ಮೂಲಕವಾಗಿ ಅವನ ರಥವನ್ನು ಬುಗುರಿಯಂತೆ ತಿರುಗಿಸಿದ್ದೇನೆ. ಜಂಜಾವಾತದ ಹೊಡೆತಕ್ಕೆ ಸಿಕ್ಕಿದ ಕದಳಿಯೊಂದು ನೆಲಕ್ಕೆ ಉದುರುವ ಹಾಗೆ ಅವನ ರಥ ಕುರುಕ್ಷೇತ್ರದ ಒಂದು ಪಾರ್ಶ್ವಕ್ಕೆ ಸರಿದು ಹೋಗುವ ಹಾಗೆ ಮಾಡಿದ್ದೇನೆ. ಕರ್ಣ ಬಿಟ್ಟು ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಕುರುಕ್ಷೇತ್ರಕ್ಕೆ ತಲೆ ಹಾಕಿ ಮಲಗ್ತಿರಲಿಲ್ಲ. ನಮ್ಮ ಮಾವನ ಪ್ರತಾಪ, ಕೈಚಳಕ, ಧೃತಿ ಅವನು ಗಾಳಿಗೆ ಹಾರದಂತೆ ಅವನಿಗೆ ಭಾರ ಹೆಚ್ಚಿಸಿ ಸಂರಕ್ಷಣೆಯನ್ನು ಕೊಟ್ಟಿತು. ದೇವ, ಕರ್ಣನೇನು ಮಾಡಿದ? ಏನು ಮಾಡಿದ? ಜೀವನಾಸೆಯನ್ನು ಬಿಟ್ಟು ಏನಾಯಿತು ಸ್ವಾಮಿ? ಏಕೋ ಭಾವ ದೀಪಗಳಿದ್ದೀನಿ, ಏಕೋ ಭಾವ, ಏಕೋ ಭಾವ, ಏಕೋ ಭಾವ ದೀಪಗಳಿ. ಜೀವ ದಾಸೆಯ ಬಿಟ್ಟು ಬರುತ್ತೆ ನಿಲ್ಲಂದರಗೆ ಈ ಮರುಥವನು ಮತ ದೇವನ್. ಅರ್ಥ, ಜೀವದಾಸೆಯನ್ನು ಬಿಟ್ಟಂತಹ ಕರ್ಣ ತನ್ನ ಅಂತ್ಯದ ಕ್ಷಣ ಪ್ರಾರ್ಥಿಸುತ್ತದೆ ಎನ್ನುವ ಕಲ್ಪನೆಯಲ್ಲಿ ಇದ್ದಾನೋ ಎಂಬ ಹಾಗೆ
ಸಾಯುವ ಕಾಲಕ್ಕೆ ಇಷ್ಟನ್ನಾದರೂ ಮಾಡಬೇಡುವೆ ಎನ್ನುವ ವಾಂಛೆಗೆ ಒಳಗಾದವನ ಹಾಗೆ ಹಾಗೆ ಅವನ ಸಂಗ್ರಹದಲ್ಲಿರುವ ಅತ್ಯಂತ ಶಕ್ತಿಶಾಲಿಯಾದಂತಹ ಬಾಣವೊಂದನ್ನು ತೆಗೆದು ನನ್ನ ರಥದ ಮೇಲೆ ಪ್ರಯೋಗ ಮಾಡಿದ. ಸ್ವಾಮಿನ್, ರಕ್ತದ ಕೊಚ್ಚೆಯಿಂದ ಕೆಸರುಮಯವಾಗಿದ ಇರುವಂತಹ ರಣಕ್ಷೇತ್ರ, ನಮ್ಮ ದಿವ್ಯವಾದಂತಹ ರಥ ಅವನ ಬಾಣದ ಆಘಾತಕ್ಕೆ ಚಲಿಸಿ ಹೋಯಿತು ಎನ್ನುವುದಕ್ಕಿಂತಲೂ ಈ ಕೆಸರಲ್ಲಿ ಸ್ವಲ್ಪ ಜಾರಿತು ಅಂತ ಹೇಳುವುದೇ ಸರಿ ಅಂತ ನನಗನ್ನಿಸ್ತದೆ. ಜೀವನಾಸೆ ಬಿಟ್ಟು ಕರ್ಣ ಮಾಡಿದ ಈ ಕೃತಿಯನ್ನು ನೀನು ಕಂಡು ಏಕೋ ಮನಸ್ಸಿನಿಂದ ದೇವ, ಒಂದೇ ಮನಸ್ಸಿನಿಂದ, ದೃಢ ಮನಸ್ಸಿನಿಂದ, ಕರ್ಣನಿಗೆ ಒಳಿತಾಗಲಿ ಎನ್ನುವ ಹಾರೈಕೆಯ ಮನಸ್ಸಿನಿಂದ ನೀನವನನ್ನು ಹೋಗಲಿದ್ದಿ. ಏಕೋ ಭಾವ, ನನಗೆ ಅರ್ಥ ಆಗಲಿಲ್ಲ ನಿನ್ನ ಈ ಹೊಗಳಿಕೆಯ ಹಿನ್ನೆಲೆ ಏನು, ಈ ಹೊಗಳಿಕೆಯಲ್ಲಿ ಮುಂದೆ ಯಾವ ಭವಿಷ್ಯವನ್ನು ನೀನು ನಿರೂಪಿಸುತ್ತಿ, ಅದಲ್ಲ ನನ್ನ ಪ್ರಶ್ನೆ ಉಂಟು ಸಲುಗೆಯದ್ದು. ಯಾಕೋ ಭಾವ, ಭಾವ ಗ್ರಹಿಸದೆ ನೀನು ನೇರವಾಗಿ ಕರ್ಣನನ್ನು ಅಷ್ಟರ ಮಟ್ಟಿಗೆ ಹೊಗಳಿ ಬಿಟ್ಟಿದ್ಯಲ್ಲ. ಹಾಗಾಗಿ ಈಗ ನನಗನ್ನಿಸುವುದಿಷ್ಟೇ, ನನ್ನ ಪ್ರಾರಬ್ಧ ಇದು, ಇದು ಇತ್ತೀಚೆಗಿನದ್ದಲ್ಲ, ನನ್ನ ಸಂಪಾದನೆಯಲ್ಲಿ ಬಹಳ ಹಳೆಯ ಸಂಪಾದನೆ, ಎಲ್ಲ ಕಡೆಗಳಲ್ಲೂ ಮೆರೆಯುವುದು, ಉಳಿದವರ ಕಡೆಗೆ ಆಶಾದೃಷ್ಟಿಯಿಂದ ಮೊರೆ ಬೀರುವುದು, ಅವರ ತೆಗಳಿಕೆಯನ್ನು ಕೇಳುವುದು, ಅದಿಲ್ಲದೆ ಹೋದರೆ ನನ್ನನ್ನು ಹೊಗಳಿ ಪ್ರೋತ್ಸಾಹಿಸಿ ಯುದ್ಧಕ್ಕೆ ಪ್ರೇರಿಸಿ ಕರ್ಣನ ತಲೆ ಕಡಿಸಬೇಕಾದ ನೀನು ಕುರುಕ್ಷೇತ್ರದ ಸೂತ್ರಧಾರನಲ್ವೇ, ಪಾಂಡವರೈವರನ್ನು ಐದು ಪ್ರಾಣಗಳೆಂದು ಸ್ವೀಕರಿಸಿದವನಲ್ವೇ, ಪರೀಕ್ಷೆಗಳ ಮೂಲಕವಾಗಿ ಪಾರ್ಥನನ್ನು ತಕ್ಕ ಆಯುಧವೆಂದು ಗ್ರಹಿಸಿದವನಲ್ವೇ, ನೀನೇ ಅವನನ್ನು ಹೊಗಳುತ್ತಿಂತಾದ್ರೆ ನನಗೆ ಯುದ್ಧ ಬೇಕೋ ದೇವ. ಅರ್ಜುನ, ನನಗೆ ಸಮರ ಇನ್ನೂ ಬೇಕು. ಅರ್ಜುನ, ಆ ಪ್ರಥಮ ದಿನದ ಉಪದೇಶದಲ್ಲಿ ಅದನ್ನು ಬರೆದಿಟ್ಟುಕೊಂಡಿದ್ದೀಯ, ಪ್ರಾರಬ್ಧ ಅಂತ ಒಂದು ಶಬ್ದ ಹೆಚ್ಚಿಕೊಂಡಿದ್ದೀಯಲ್ಲ, ಅದು ನನ್ನನ್ನು ಹೆಚ್ಚು ಕಾಡಲ್ವೇ. ಏಕೋ ಭಾವ, ಅವನೇನು ನನ್ನ ಭಾವನ ಸುಮ್ಮನೆ ಹೊಗಳಿಕೆ ಎಲೆ ಮರುಳಿ ಕೌಂತೆಯ ಮನನ ಮಾಡಿಕ ಈ ಕಮಲ ಜಾಂಡಮ ಬುದ್ಧಿರ್ಪ ನಿನ್ನ ಸಹಿತ ಈ ದೇವದತ್ತ ಸಹಿತ ಸಹಿತ ಈ ಕಠಿಣ ರಥಂ ಎಸೆ ಬರೆ ಪಂಗಳು ಅವನ ಹುಲು ರಥ ಅವನ ಹುಲು ರಥವ ಎಚ್ಚಡೆ ರವಿ ಪ್ರಶವನ್ನದ್ದಾಗಿ ಸುಮ್ಮಗೆ ಹೋಗುವುದಕ್ಕೆ ಅವನೇನು ನನ್ನ ಭಾವನ ಯಾರಿಗೆ ಗೊತ್ತು? ಆದರೆ ಪ್ರತ್ಯಕ್ಷವಾಗಿ ಮಾಡಿದಂತಹ ಕಾರ್ಯವನ್ನು ತುಲನಾತ್ಮಕ ದೃಷ್ಟಿಯಿಂದ ನೋಡಬೇಕು. ಈಗ ಅವನು ಜೀವದಾಸೆಯನ್ನು ಬಿಟ್ಟು ಬದುಕಿದ್ರೆ ಬದುಕಿಕೊಳ್ತೇನೆ ಎಂಬ ಹಾಗೆ ಬಾಣವನ್ನು ಹೊಡೆದಿದ್ದಾನೆ, ಇದೆಲ್ಲ ನಿನ್ನ ಕಲ್ಪನೆ. ಹೌದು, ಈಗ ಅವನ ಮನಸ್ಸಿನ ಯಥಾರ್ಥ ಏನಿತ್ತು ಅನ್ನೋದನ್ನು ನೀನು ಗ್ರಹಿಸಲಾರೆ. ನನ್ನ ಪ್ರಹಾರದ ವಿಧಾನ, ಅದರ ಪರಿಣಾಮ ಅವನು ಜೀವದಾಶೆಯನ್ನು ಬಿಡುವ ಹಾಗಿನ ಸ್ಥಿತಿಯನ್ನು ಸೃಷ್ಟಿಸಿದೆ ಎನ್ನುವುದರ ಕುರಿತು ನನಗೆ ಖಚಿತತೆ ಉಂಟು ದೇವ. ಅದಕ್ಕಿಂತ ಹೆಚ್ಚು ನನಗೆ ಗೊತ್ತಿದೆ ಎಂಬುದಾಗಿ ನೀನು ದೇವ ಅಂತ ಹೇಳಿದ್ರಲ್ಲ ಉಂಟು. ಏನು ನೀನು ಕಲ್ಪಿಸಿಕೊಂಡಿದ್ಯೋ ಅದಕ್ಕಿಂತ ಹೆಚ್ಚಿನ ನೈಜತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲವ ನಾನು ಅಂತಲ್ವ ನೀನು ದೇವ. ಹಾಗಾಗಿ ಅಲ್ವ ನಿನ್ನನ್ನು ದೇವ ಅಂತ ಸಂಬೋಧಿಸಿದ್ದು ನಾನು.
ಬರೀ ಮರಳಾಟಿಗೆ ಆಗಿ ಹೋಯ್ತು ಅರ್ಜುನ ನಿನ್ನ ನನ್ನದು. ಹೌದೌದು ಈಗ ಹೌದು ನಾನು ಮಾನವೇ ಇಲ್ಲ. ಹೇಗೆ ಹೇಗೆ ಯೋಚನೆ ಮಾಡಬೇಕು. ಅವನ ರಥ ಎಂತದ್ದು, ನಮ್ಮ ರಥ ಎಂತದ್ದು, ಕರ್ಣನ ಯೋಗ್ಯತೆ ಏನು, ಅವನಲ್ಲಿ ಪ್ರದರ್ಶನ ಮಾಡಿದ್ದು ಏನು, ಅರ್ಜುನನ ಯೋಗ್ಯತೆ ಏನು, ಅರ್ಜುನನಲ್ಲಿ ಪ್ರದರ್ಶನ ಮಾಡಿದ್ದು ಏನು. ಈಗ ಕೈವರಸೆಯ ಮೇಲಾಟದ ಹೆಚ್ಚುಗಾರಿಕೆ ಯಾರದ್ದು ಅಂತ ನಿರ್ಣಯ ಮಾಡಲಿಕ್ಕೆ ಇಷ್ಟೆಲ್ಲ ಪರಿಶೀಲಿಸಬೇಕು. ಪರಿಶೀಲಿಸಬೇಕು ಯಾಕೆ ಅಷ್ಟು ಬೇಕು ಯಾಕೆ ಅಂತ ಹೇಳಿದ್ರೆ, ಈಗ ನಮ್ಮ ರಥವನ್ನು ತೆಗೆದುಕೊಳ್ಳುವ. ನಮ್ಮ ರಥದಲ್ಲಿ ನಾನಿದ್ದೇನೆ, ನೀನು ದೇವ ಅಂದ ತಕ್ಷಣ ಬ್ರಹ್ಮಾಂಡೋದರ ಬರಿತ ಅಂತ ನಿಮಗೆ ಗೊತ್ತಿದೆ ಅಂತಲೋದ ಅರ್ಥ. ನಾನು ನಿನ್ನನ್ನು ತಿಳಿದಷ್ಟು ಪ್ರಪಂಚ ತಿಳಿಯುವುದಕ್ಕುಂಟು ಇಲ್ಲ ಇಲ್ಲ. ಹಾಗಾಗಿಯಲ್ಲ ನಾನು ಕೇಳಿದ್ದು ಅವತ್ತು ವರ ಪ್ರಾರ್ಥನೆಗೂ ನನಗೂ ಸಖ್ಯ ಹಾಳಾಗದಾಗೆ ಮಾಡು ಅಂತ. ಕಾಂಡವ ದಹನದ ವಿರೋಧಿಗಳಿಗೆ ಅದು ಶಾಪ ವರ ಅಂತಹ ನಾನು ಕಪಿಧ್ವಜ. ಹೌದು ಏನು ಯೋಗ್ಯತೆ ಅವನದ್ದು, ಏನು ತೂಕ ಅವನದ್ದು, ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಉಂಟ ಮನುಷ್ಯರಿಗೆ? ತೇತಾಯಿಗಳ ಮಹಾನ್ ವ್ಯಕ್ತಿ, ಎಲ್ಲರ ರಥದಾಗೆ ನಮ್ಮ ರಥ ಅಲ್ಲ, ಅಗ್ನಿದೇವನೇ ಕೊಟ್ಟಂತಹ ರಥ. ಹೌದು ನಿನಗೆ ಗೊತ್ತಿದ್ದ ಹಾಗೆ. ದಿವ್ಯಾಸ್ತ್ರಗಳು ಈಗ ಹೇಳುವವರು ಹೇಳ್ತಾರೆ, ಬೆವರು ಬರುತ್ತಾನೆ ಕೃಷ್ಣ, ಮೈ ತೊಳೀತಾನೆ ಕೃಷ್ಣ. ಭಾವುಕರು ಹೇಳಿ ಮೈ ಬೆವರುವುದುಂಟು ಈ ಕುದುರೆಗಳಿಗೆ, ಈ ಶ್ವೇತಾಶ್ವಗಳಿಗೆ. ಹಾಗೆ ಈ ಅಶ್ವ, ಈ ರಥ, ಇದರ ತೂಕ ಎಂತದ್ದು? ನಿನ್ನ ಕೈಯಲ್ಲಿರುವಂತಹ ಧನುಸ್ಸೇನು, ಅವನ ಕೈಯಲ್ಲಿರುವಂತಹ ಸಾಮಾನ್ಯವಾದ ಒಂದು ಏನು ಅಂತ ಶರಪೀಠ ಅಂತ ನೋಡೋದಕ್ಕೆ, ಒಂದು ಸಾಮಾನ್ಯವಾದಂತಹ ಬಾಣಗಳನ್ನು ವಿಮುಕ್ತವನ್ನಾಗಿಸುವುದಕ್ಕೆ ಒಂದು ಮಾಧ್ಯಮ. ಬಿಲ್ಲು ನನ್ನದ್ದು ಹಾಗಲ್ಲ, ಧನುಸ್ಸು ಗಾಂಧೀವ ಭೂಮಿ ತೂಕ ಅಕ್ಷಯ ತೂಣೀರ ಇದೆಲ್ಲ ನಮ್ಮದ್ದಾದಂತಹ ಯೋಗ್ಯತೆ. ಹೌದು ಅವನ ರಥದ ಬಗ್ಗೆ ಅದು ಯಾರು ಕೊಟ್ಟದ್ದು, ಅದನ್ನು ಮಾಡಿದವರು ಯಾರು, ಅವನ ಧನುಸ್ಸು ಅವನಿಗೆ ಎಲ್ಲಿಂದ ಸಿಕ್ಕಿತು, ಅವನ ಬಾಣಗಳು ಯಾರಿಂದ ಬಂದದ್ದು, ಅವನಿಗೆ ಹೇಳಿಕೊಟ್ಟವರು ಯಾರು ಬಾಣ, ಯಾವುದಾದರೂ ಒಂದು ನಮಗೆ ಗೊತ್ತುಂಟು. ಕೌರವನಿಗೆ ಗೊತ್ತಿರಲಾರದು, ಸಾಮಾನ್ಯವಾದಂತಹ ವಿಚಾರ. ಈಗ ನೀನಿಲ್ಲಿ ಬಂದದ್ದು ಒಂದು ರಥವನ್ನು ಹಾರಿಸುವುದಕ್ಕೋ ಅಲ್ಲ ಪ್ರತಿಪಕ್ಷಿಯರ ವಧೆಯನ್ನು ಮಾಡುವುದಕ್ಕೋ ಅಂತ ಒಂದು ಪ್ರಶ್ನೆ ಬರ್ತದೆ. ಐರಾವತವನ್ನು ಭೂಮಿಗಿಳಿಸಿದ ಮೂರು ಲೋಕದ ಗಂಡನಾಗಿ ಮೆರೆದಂತ ಅರ್ಜುನ, ಆ ಕರ್ಣನ ಹುಲುರಥವನ್ನು ಯೋಜನೆ ಬಿಡು, ಇನ್ನು ಬಾರದ ಹಾಗೆ ಮಾಡಿದ್ರೆ ಆಶ್ಚರ್ಯ ಏನಿಲ್ಲ. ಅರ್ಜುನ ಮಾಡಬೇಕಾದ್ರೆ ಮಾಡಲ್ಲವನೇ, ಅದು ಅತಿಶಯೋಕ್ತಿ ಅಲ್ಲ. ಅವನ ಬಗ್ಗೆ ಯೋಚನೆ ಮಾಡಬೇಕು. ಈಗ ನಿನ್ನೆ ನಾನು ಆರಂಭದಲ್ಲಿ ಹೇಳಿದ, ನಿನ್ನೆ ಸಾಯಬೇಕಾಗಿತ್ತು ಅವನು, ಸಾಯಲಿಲ್ಲ. ಅವನಿಗೇನಾದ್ರೂ ನಿನ್ನ ಬಗ್ಗೆ ಕನಿಕರವು, ನಿನಗೇನಾದ್ರೂ ಅವನ ಬಗ್ಗೆ ಕನಿವು, ಯಾರಿಗೆ ಗೊತ್ತು? ಅಂತೂ ನಿಮ್ಮದು ಮುಖಾಮುಖಿ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ ಬಿಟ್ಟು ಬಿಡೋಣ. ಅಂತೂ ವಿಧಿ ವೇದಿಕೆ ಒದಗಿಸಲಿಲ್ಲ ಎನ್ನುವುದೇ ಸತ್ಯ ಅಲ್ಲವೇ? ಇವತ್ತು ನೀನು ಯೋಚನೆ ಮಾಡು, ಇಡೀ ಕೌರವನ ಪಾಳ್ಯದಲ್ಲಿ ಪ್ರತಿಯೊಬ್ಬರು ಆಡಿದದ್ದು ಒಂದೇ ಮಾತು, ಅರ್ಜುನನವರು ತಪ್ಪಿದರೆ ಮಿತ್ರೋರ್ಜಟಿಗಳನ್ನು ನಾವು ಲೆಕ್ಕಕ್ಕೆ ತಕ್ಕೊಳ್ಳುವುದಿಲ್ಲ. ಗುರುಗಳು ಪ್ರಾರಂಭ ಮಾಡಿದ್ದರು, ಎಲ್ಲರೂ ಅದೇ ಇದ್ದು, ಭೀಷ್ಮರು ಅದೇ ಇದ್ದು, ಯಾರನ್ನಾದರೂ ಮಾಡಬಹುದು, ಅದನ್ನೇನು ಮಾಡೋಕ್ಕಾಗುದಿಲ್ಲ. ಹೌದು ಅಂತದ್ರಲ್ಲಿ ಈ ಸೂತಪುತ್ರವಂತೆ ತೋರಿಸಿಕೊಡಬೇಕು ಅರ್ಜುನನನ್ನು ಅಂತ ಇವತ್ತು ಕೇಳಬೇಕಿದ್ರೆ ಆ ಸೂತನ ಮಗನ ಎದೆಯಲ್ಲಿ ಹೇಗೆ ಇರಬೇಕು ಧೈರ್ಯ, ಅದನ್ನ ಮೆಚ್ಚಬೇಕು. ಬೇಡ ಹುಂಬ ಧೈರ್ಯ ಅಲ್ವೋ, ಇರಲಿ ಏನಾಗಲಿ ಅಂತ ಒಂದು ಧೈರ್ಯ ಅಂತ. ಆ ಕರ್ಣ ರಥ ಸ್ವಸ್ಥಾನಕ್ಕೆ ಬಂದಾಗ ಬಾಣವನ್ನು ಎಸೆದದ್ದೇ ಒಂದು ಆಶ್ಚರ್ಯದ ಸಂಗತಿ. ನೀನು ಬಿಟ್ಟಂತಹ ಬಾಣಕ್ಕೆ ಹತಾಶನಾಗಿ ಬದರಿಕಾಶ್ರಮಕ್ಕೆ ಹೋಗಬೇಕಾಗಿತ್ತು ಸಾಮಾನ್ಯರಾದ್ರೆ, ಬಂದು ಮತ್ತೊಂದು ಬಾಣವನ್ನು ಎಸೆಯುವಂತ ಧೈರ್ಯ ಸಾವರಿಸಿಕೊಂಡು ಬಾಣ ಪ್ರಯೋಗ ಮಾಡಿದ್ದಾನೆ. ಈ ನಾನು ಹೇಳಿದಂತಹ ತೂಕದ ರಥ ಒಂದು ಅಂಗುಲ ಹಿಂದಕ್ಕೆ ಹೋದ್ರೂ ಕೂಡ, ಹತ್ತು ಬಿಲ್ಲಂತರದ ವಿಚಾರ ಬಿಡು, ಒಂದು ಅಂಗುಲ ಹಿಂದಕ್ಕೆ ಹೋದರೂ ಸಹ ಕರ್ಣನಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬಹುದೊಡ್ಡ ಕೆಲಸವಲ್ಲವೇ ಅದು. ಹಾಗಾಗಿ ಕರ್ಣನಂತ ಒಬ್ಬ ವ್ಯಕ್ತಿಯಲ್ಲಿ ಇನ್ನೊಬ್ಬನನ್ನು ಹೋಲಿಸಿ ನೋಡಿದಾಗ ಆ ರವಿಜಾತ ಗೆಣೆಗಾಣಿನು, ಆ ಕರ್ಣನಿಗೆ ಅವನದ್ದಾದಂತಹ ಮನೋದಾರ್ಢ್ಯತೆಯಲ್ಲಿ, ಅವನದ್ದಾದಂತಹ ತೋಳು ಬಲ್ಪಿನಲ್ಲಿ, ಕಲಿತಂತಹ ಅಸ್ತ್ರವಿದ್ಯಾ ಪಾಂಡಿತ್ಯದಲ್ಲಿ, ಆಗ ನಾನು ಹೇಳಿದೇನ ನೀನು ಸಹಾಯಕ ತೊಡಗುವ ವಿಚಾರ ಗೊತ್ತುಂಡು ಅಂತ. ಅವನಿಗೆ ಗೊತ್ತೇ ನೋಡು ಈ ಧೈರ್ಯತೆ ಯುದ್ಧ ಅಂದ್ರೆ ಏನು ಅಂತ. ಹಾಗಾದರೆ ಇನ್ನೊಂದು ಧ್ವನಿಯೂ ಇಲ್ಲುಂಟು. ಕರ್ಣನಂತಹ ಪ್ರತಿಭಟ ತನ್ನ ಸಾಧನೆ ಏನು ಎನ್ನುವುದನ್ನು ತೋರಿಸುವುದಕ್ಕೆ
ಆಧಾರವಾಗಿ ಬಳಸಬೇಕಾದುದು ಈ ಪ್ರಕರಣವನ್ನೇ. ಅರ್ಜುನನಂತವನ ರಥವನ್ನೇ ಅಂಗುಲವಾದರೂ ಸರಿಸಿದ್ದೇನೆ, ನನಗದು ಅವಮಾನ ಅಲ್ಲ. ಅವನ ಗುರುತಿಸುವಿಕೆಗೆ, ಅವನ ಅಸ್ತಿತ್ವದ ಪ್ರಕಾಶಕ್ಕೆ ಅದೊಂದು ಮಾಧ್ಯಮ. ಆಧಾರ ಎನ್ನುವಲ್ಲಿಗೆ, ಮಾನವನಿಗೆ ಪ್ರತಿಮೆ ಎನ್ನುವಲ್ಲಿ ನನ್ನ ಸತ್ವ ಹೆಚ್ಚು. ಇನ್ನೊಂದು ಉಂಟಪ್ಪ, ಏನು ಸ್ವಾಮಿ? ಯಾವುದೇ ಒಂದು ಪರಾಕ್ರಮದ ವಿಷಯವಾಗಿ ಹೋಲಿಕೆಯನ್ನು ಕೊಡುವಾಗ ಅರ್ಜುನನೊಬ್ಬನನ್ನು ಬಿಟ್ಟು ಅಂತಲೇ ಲೆಕ್ಕ ಅದು. ಹೌದು, ಉಳಿದವರನ್ನೇ ಹೋಲಿಸೋದು. ಅರ್ಜುನನಿಗೆ ಇನ್ನೊಂದು ಹೋಲಿಕೆ ಇಲ್ಲ. ಸರಿ ಸಾಟಿ ಇಷ್ಟೆಲ್ಲ ತಿಳ್ಕೊಂಡ ಮೇಲೆ ನೀನು ಮಾಡಬೇಕಾದೇನು ಗೊತ್ತು? ಏನು ನಿರ್ದೇಶ? ಕನ್ನಡಿಯ ಮೇಲೆ ಮುಸುಕಿದಂತ ಧೂಳನ್ನು ಒರೆಸಿದಾಗ ಹಾಗೆ ಪ್ರತಿಬಿಂಬ ನಿಚ್ಚಳವಾಗಿ ಕಾಣುತ್ತದೆ. ಹಾಗೆಯೇ ಸತ್ಯವನ್ನು ಕಂಡುಕೊಂಡಂತಹ ನೀನು ಚಿತ್ತದ ದುಮ್ಮಾನವನ್ನು ಬಿಡಬೇಕು. ಆ ಗಾಂಡಿಯವನ್ನು ಮತ್ತೆ ಎತ್ತಬೇಕು. ಮೂಡಿಕೆಯಿಂದ ಬಾಣಗಳನ್ನು ತೆಗೆದು ಪ್ರಯೋಗಿಸ ಕಾಣದ ನಿನ್ನ ಆಚೆ. ಅಂದ್ರಪ್ಪ ಪಾಪ ಕಾಣುವುದಕ್ಕಿಲ್ಲ, ಕೇಳಿಂತು ಸಮರದಿ ಅಂತ ಯಾರಾದ್ರೂ ಹೇಳಿದಾರಲ್ಲ. ತ್ರಿಭುವನ ಕಂದಿ ಹೋಯಿತು ಕರ್ಣಾರ್ಜುನರ ದಿವ್ಯ ಅಸ್ತ್ರಗಳ ಹೊಯಿಲಿನಲ್ಲಿ. ಬಾಣಕ್ಕೆ ಬಾಣಗಳು ತಾಗಿ ಕುರುಕ್ಷೇತ್ರಕ್ಕೆ ಕಟ್ಟಿದ ಆವರಣ ದೇವತೆಗಳು ಒಂದು ಯುದ್ಧವನ್ನು ನೋಡುವ ಕಾಲಕ್ಕೆ ಕರ್ಣಾರ್ಜುನರು ಕಾಣಲಿಲ್ಲ ಅಂತೆ. ನಾರದರನ್ನು ಉಪಾಯ ಹೇಳಿದರು, ಬಾಣಗಳನ್ನು ಓಸರಿಸಿ ನೋಡಿ ಕರ್ಣಾರ್ಜುನರ ಯುದ್ಧ ಕಾಣುತ್ತದೆ ಅಂತ. ಈ ಹೊತ್ತಿನಲ್ಲಿ ಆಯತದ ಹೊತ್ತು ಆಲಿಸುವವರು ಮುಂದೆಯೂ ಇದ್ದಾರೆ, ಹಿಂದೆಯೂ ಇದ್ದಾರೆ. ಹಿಂದಿನದ್ದು ಹಿಂದೆ ಆಗಿ ಹೋಗಿದೆ, ಆಲಿಸುವವರ ಮುಂದೆ ಇದ್ದಾರೆ, ನೋಡುವವರ ಮೇಲೆ ಇದ್ದಾರೆ. ಕುರುಕ್ಷೇತ್ರ ರಣರಂಗದ ಹಾಲು ಕಾದು ಕೆನೆ ಬರುವ ಆಯತದ ಹೊತ್ತಿನಲ್ಲಿ ಅರ್ಜುನನಿಗಾಗಿ ಬಹಳ ದಿನಗಳಿಂದ ಪರಿಶ್ರಮದತ್ತವಾಗಿ ಕೊಡಲ್ಪಟ್ಟು ಪ್ರತ್ಯೇಕವಾದಂತಹ ಮೂಡಿಗೆಯಲ್ಲಿಟ್ಟು ನಾನು ಅರ್ಚಿಸಿ ಪೂಜಿಸಿ ಬಲಿಗಳನ್ನು ಕೊಟ್ಟಂತಹ ಒಂದು ಆಯುಧ ಇದೆ, ಕೈಯಾಗ್ತೇನೆ. ಅಬ್ಬರದಿಂದ ಬಚ್ಚಲಿಗೆ ಕೈ ಹಾಕಿ ತೆಗೆದದ್ದು ರಿವರೇ ಕೈಗೆ ಹರಿದು ಹಾರಿ ಬಂದಿರುವುದು ಅರ್ಧಾವಲಿ. ಮುಂದೆ ಅರ್ಧ ಸರ್ಪ, ಹಿಂದೆ ಅರ್ಧ ಬಾಣ. ಕರ್ಣನ ವ್ಯಕ್ತಿತ್ವದ ಹಾಗೆ ಅದು ಸಮ್ಮಿಶ್ರವಾಗಿದೆ, ಪಕ್ಕನೆ ಅರ್ಥ ಆಗುವುದಿಲ್ಲ. ಮುಗಿಲಳಗಿಹ ರವಿ ಅಂದದಿ, ಆಕಾಶದಲ್ಲಿದ್ದ ಸೂರ್ಯನ ಹಾಗೆ ಎಂಬುದು ಹೌದು. ಮೋಡ ಮುಚ್ಚಿದ ಸೂರ್ಯನ ಹಾಗೆ, ಸೂರ್ಯನಿಗೆ ಮೋಡ ಮುಚ್ಚಿಕೊಂಡಿದ್ರೆ ಲೋಕದಲ್ಲಿ ಸೆಕೆ ಹೆಚ್ಚು, ಪ್ರತಾಪದ ಪ್ರಭಾವ ಹೆಚ್ಚು, ಎಲ್ಲರಿಗೂ ಬೆವರಿಳಿಯುತ್ತದೆ ಕರ್ಣನನ್ನು ನೋಡಿದರೆ. ಆದರೆ ಕಾಣುವುದಿಲ್ಲ. ಮುಗಿಲೊಳಗೆ ರವಿ ಅಂದದಿ, ಏನು ಎಂತು ಹೇಗೆ? ಅಜ್ಞಾತ ಗುಣನಾದಂತಹ ಕರ್ಣನ ಮಹಿಮೆ ಪ್ರತ್ಯಕ್ಷ ಕಾಣುವುದಿಲ್ಲ, ಪರಿಣಾಮದಲ್ಲಿ ಕಾಣುತ್ತದೆ. ಜಗ ಜಗಿಸಿತ ಹೊಳೆಯುವ ಈ ಬಾಣವನ್ನು ತೆಗೆದದ್ದೇ ತಡ. ಏನು ಪರಿಣಾಮ? ಇದು ವಮಿಸುತ್ತಿರುವ ವಿಷಜ್ವಾಲೆಗೆ ಮೇಲಿಂದ ಹಾರುತ್ತಿರುವ ಗರುಡ ಸಂತತಿ ಉರಿದು ಉರಿದು ಕೆಳಗೆ ಬೀಳ್ತಾ ಉಂಟು. ಹೀಗೂ ಉಂಟೆ, ಗರುಡ ಬಂದ್ರೆ ಸರ್ಪ ಒಳಗೋಗ್ತದೆ, ಆದರೆ ಅದೇ ಸರ್ಪ ಶಿವನ ಮೈಯಲ್ಲಿದ್ರೆ ಹೇಳ್ತದಂತೆ, ಹೇಗೆ ಗರುಡಣ್ಣ ಸೌಖ್ಯವೋ? ಅದು ಸ್ಥಾನ ಮಹಿಮೆ. ರಣಪುರ ಗಟ್ಟಿಯಾದಂತಹ ಕರ್ಣನ ಕೈಯಲ್ಲಿರುವ ಸರ್ಪಾಸ್ತ್ರ ಇದು. ಅತ್ತಲು ಪಾಂಡವ ಸೈನ್ಯದಿ
ಹೊತ್ತಿ ಹತ್ತಿ ಹೋಗಿದೆ ಭೀತಿಯ ಉರಿ. ಧರ್ಮರಾಯ ಎಲ್ಲಿದ್ದಾನು? ಲೇಸಿನ ಗಾರಣ್ಯ ವಾಸವೇ ಕೇಳು ಅಂತ ಹೇಳ್ತಾ ಇರಬಹುದು. ರಥರಕ್ಷಕರಾಗಿದ್ದಂತಹ ನಕುಲ ಸಹದೇವರು ಚಕಿತರಾಗಿದ್ದಾರೆ. ನೋಡಿದ್ರ ಈ ಉರಿಗೆ ದೇವತೆಗಳು ಕಣ್ಣು ಮುಚ್ಚಿದ್ದಾರೆ, ಅಂದ್ರೆ ದೇವತೆಗಳು ಮನುಷ್ಯರಾಗಿದ್ದಾರೆ. ಆಗಾಗ ಕಣ್ಣು ಮಿಟುಕಿಸುವ ಉಭಯ ಪಕ್ಷಗಳು ಬಿಡುಗಣ್ಣರಾಗಿ ದೇವತೆಗಳಂತೆ ನೋಡ್ತಾ ಇದ್ದಾರೆ. ಒಂದು ವಿಪರೀತ ವಿಪರ್ಯಾಸ ಅದೇನದು? ಕಪ್ಪಾಗಿದ್ದ ಕೃಷ್ಣ ವಿಷತ್ತಾಗಿ ಬಿಳಿಸಿಕೊಂಡಿದ್ದಾನೆ, ಹೆದರಿಕೆ ಆಗಿದೆ. ಬಿಳಿ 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 ಕಾಣುವ ಅರ್ಜುನ, ಅರ್ಜುನ ಅಷ್ಟು ಬಿಳಿಯಲ್ಲ, ಕಪ್ಪು ಕೃಷ್ಣನ ಹಿನ್ನೆಲೆಯಲ್ಲಿ ಅವನು ಬಿಳಿಯಾಗಿ ಕಾಣುವುದು, ಅವನ ವ್ಯಕ್ತಿತ್ವವೇ ಹಾಗೆ. ಅವನಿಗೆ ವಿಷತ್ತಾಗಿ ಕಪ್ಪಾಗಿದ್ದಾನೆ ಅರ್ಜುನನಿಗೆ. ಕೃಷ್ಣ ಅಂತ ಒಂದು ಹೆಸರುಂಟು, ಸಾರ್ಥಕವಾಯ್ತು. ಈಗ ಬಿಳಿಯಾಗಿದ್ದ ಅರ್ಜುನ ಕಪ್ಪಾಗಿದ್ದಾನೆ, ಕಪ್ಪಾಗಿದ್ದ ಕೃಷ್ಣ ಬಿಳಿಯಾಗಿದ್ದಾನೆ. ಖಗ ಸಂತತಿ ಉರಿದು ಬೀಳ್ತಾ ಉಂಟು, ಪಾಂಡವ ಸೈನ್ಯ ದುಃಖಿಸ್ತಾ ಉಂಟು, ಕೌರವನ ಮುಖದಲ್ಲಿ ನಗೆ ಕಾಣಿಸ್ತಾ ಇದೆ. ಇಡೀ ಕುರುಕ್ಷೇತ್ರದ ಭವಿತವ್ಯ ಏನು ಅಂತ ವರ್ತಮಾನದಲ್ಲಿ ತಿರುಗಿ ನಿಂತು ನೋಡಿದ್ರೆ ಗೊತ್ತಾಗ್ತದೆ. ಈ ಹೊತ್ತಿನಲ್ಲಿ ಸಾಮಾನ್ಯವಾಗಿ ಅಲ್ಲ, ಒಳ್ಳೆ ಶರ, ಒಳ್ಳೆ ಸಂದರ್ಭ, ಸ್ವಲ್ಪ ಆಡಂಬರದಿಂದ ಹೂಡುತ್ತೇನೆ. ಒಳ್ಳೆಯದಾದಂತಹ ಸಂಪತ್ತು ಸಿಕ್ಕಿದ್ರೆ ಸ್ವಲ್ಪ ಆಡಂಬರ ತೋರಿಸಲೇಬೇಕು. ಈಗ ತೋರಿಸಿದ್ದ ಆಡಂಬರ ಯಾವಾಗ? ಸುಯೋಧನನಿಗೆ ಪಟ್ಟಾಭಿಷೇಕದ ದಿನ ನಿರ್ಣಯ ಮಾಡುವುದು ಮಾತ್ರ ಹೊತ್ತುಳದದ್ದು. ಈ ಹೊತ್ತಿನಲ್ಲಿ ತಿರುವಿಗೆ ತಿರೆಯ ಕಂಪಿಸುವ ಹಾಗೆ ಹೂಡಿದ್ದೇನೆ ಈ ಬಾಣವನ್ನು. ಬಾಣದ ತುದಿಯಲ್ಲಿ ಕೌರವನ ಭಾಗ್ಯಶ್ರೀ, ಬಾಣದ ಬುಡದಲ್ಲಿ ಕರ್ಣನ ಭುಜಶ್ರೀ, ಬಾಣದ ಮಧ್ಯದಲ್ಲಿ ಕರ್ಣನ ಕೀರ್ತಿ ಶ್ರೀಯನ್ನು ಹೊಂದಿಸಿ ಎಳೆದು ಹಿಡಿದಿದ್ದೇನೆ. ಈಗ ಸ್ವಲ್ಪ ಸಂತೋಷವನ್ನು ಹಂಚಿಕೊಳ್ಬೇಕು. ಹೇಗಾಗಿದೆ ಅಂತ ಕೇಳುವುದಿಲ್ಲ. ನಮ್ಮಲ್ಲಿ ಒಬ್ಬರು ಇದ್ದಾರೆ ಅಲ್ಲಿ ವಿದ್ವಾಂಸರು, ರಥಿಕರಾಗಿ ಬಾಣಪ್ರಯೋಗವನ್ನು ತಿಳಿದವರು, ಸಾರಥ್ಯಕ್ಕೆ ಕೂತವರು. ಆಗ ಒಮ್ಮೆ ಹೇಳಿದ್ದಾರೆ, ಹುಲುಕೋಣ ನೀನೆತ್ತ ಬಯಲ ಪೌರುಷ ಯಾಕೆ? ಹಾಗೆ ಹೇಳಿದವರೇ ನನ್ನನ್ನು ಹೊಗಳಿದ್ದಾರೆ. ಈ ಸಂತೋಷವನ್ನು ಕರೆದು ಹಂಚಿಕೊಳ್ತೇನೆ, ಮಾತಾಡಿಸ್ತೇನೆ. ಭೂಪತಿ ಬರಳು ಈ ಸರಳು ಪಾಂಡವ ದೇನಯನ ಗೆಲ್ಲಲಹುದೇ ಖಂಡಿತ ಗೆಲ್ಲಲಹುದೇ. ಹೇಗೆ ಸಂಶಯ? ಪ್ರಾರ್ಥನಾ ಮನೆಯ ವೈಧವ್ಯ ಕೊಡಬಹುದೇ? ಅವಳಿಗೆ ವೈಧವ್ಯ ಇಲ್ಲ ಅಂತ ಲೆಕ್ಕ, ಹಾಗೆ ಕೊಟ್ಟೀತ ಕೊಟ್ಟೀತೇ? ಆನಲಮ್ಮವರುಂಟೆ, ಇದಕ್ಕೆ ಉಂಟಾ ಎದುರು? ಆನಲಮ್ಮವರುಂಟೆ, ನಿನಗಿದು ಸಾನುರಾಗವೇ? ಇದು ಪ್ರಶ್ನೆ. ಸಾನುರಾಗವೇ? ಸಾನುರಾಗವೇ ಆದೀತು ಅಂತ ವಿಶ್ವಾಸ ಉಂಟು. ಹೇಳು ಹೇಳು. ಏನಾಲೋ ಮಾತ್ರಾಧೀಜ ರವಿಸೂನುವಿನ ಮಗ ನೋಡಿ ನಿಂತೆಂತ? ಏನು ಸಾರತಿ ಸಾರಥಿ ಕರ್ಣ? ಏನು ಸಾರಥಿ? ನೀನು ರಥಿ. ನೀನು ಸಾರಥಿ,
ಏನು ಸಾರಥಿ ಅಂತಿಂತ ಸಾರಥಿ ಅಲ್ಲ ನೀನು ಏನು ಸಾರಥಿ ಈಗಲಾದರೂ ನಿನಗೆ ಗೊತ್ತಾಯ್ತಲ್ಲ ನಾವೇನು ಈಗ ಪೂರ್ಣ ಇನ್ನೂ ಗೊತ್ತಾಗ್ಲಿಲ್ಲ ಅಷ್ಟುಂಟು ಹಾ ಒಳ್ಳೇದೇ ಏನು ಸಾರಥಿ ಸಾರಥಿಗಳಲ್ಲಿ ನೀನೊಬ್ಬ ಭೂಪತಿ ಅಂದ್ರೆ ಸಾರಥಿಗಳಿಗೆ ರಾಜ ಭೂಪತಿಗಳಲ್ಲಿ ಒಬ್ಬ ಸಾರಥಿ ನಿನ್ನ ರಾಜ್ಯದ ವಾಗೆಯನ್ನು ಹಿಡಿದು ಋತಾಯನ ಮಹಾರಾಜರಿಂದ ಕೊಡಲ್ಪಟ್ಟ ರಾಜ್ಯದ ರಥವನ್ನು ಎತ್ತರಕ್ಕೆ ಏರಿಸಿದ ಭೂಪತಿಗಳಲ್ಲಿ ಸಾರಥಿ ಸಾರಥಿಗಳಲ್ಲಿ ಭೂಪತಿ ಏನು ಭೂಪತಿ ಏನು ಸಾರಥಿ ಕಂಡೆಯ ಬಾಣದ ಮಹಿಮೆಯನ್ನು ಪರಿಣಾಮವನ್ನು ನೋಡಿದೆಯಾ ಹಾ ನೋಡ್ತಾ ಇದ್ದೇನೆ ಕರ್ಣಶಲ್ಯ ಒಟ್ಟಾದ್ರೆ ಏನು ಮಾಡ್ಯಾರು ಅಂತ ಖಂಡಿತ ಜಗತ್ತಿಗೆ ಈ ಸರಳು ಇದು ಪಾಂಡವರ ಸೇನೆಯನ್ನು ಗೆಲ್ಲದಿದ್ರೆ ಯಾವುದು ಗೆದ್ದೀತು ಗೆಲ್ಲಬಹುದೇ ಗೆಲ್ಲಬಹುದೇ ನಿರ್ಣಯ ಸಂಶಯ ಎರಡು ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿ ಹಾಗೆ ಉದ್ದೇಶ ಇಲ್ಲ ನನಗೆ ಆದ್ರೆ ಅರ್ಜುನ ಸತ್ರೆ ಅರ್ಜುನನ ಹೆಂಡತಿ ವಿಧವೆ ಆಗ್ತಾಳೆ ಎಂಬುದಲ್ಲಿ ಒಂದು ಧ್ವನಿ ಉಂಟು ಏನು ದ್ರೌಪದಿಗಾದ್ರೆ ಇಲ್ಲ ಬಹುಶಃ ಯಾಕಂದ್ರೆ ಅವಳು ಐದು ಕುಂಕುಮದಲ್ಲಿ ಒಂದು ಕಡಿಮೆ ಮಾಡ್ತಾಳೋ ಐದು ಹಾಕೊಳ್ತಾಳೋ ಹಾಕೊಳ್ತಾಳೋ ಒಂದೇ ದೊಡ್ಡದು ಹಾಕೊಳ್ತಾಳೋ ಅಲ್ಲ ಐದು ಕರಿಮಣಿ ಕಟ್ಟಿದಲ್ಲಿ ಒಂದು ಕತ್ತರಿಸಲ್ಪಡ್ತದೋ ಅರ್ಜುನ ಸಾಯ್ತಾನೋ ಅಂತ ಒಬ್ಬಳು ಹೆಂಡತಿ ಇದ್ದಾಳೆ ಅವಳ ಕರಿಮಣಿ ಬಹಳ ಗಟ್ಟಿ ಅಂತೆ ದೇವರ ತಂಗಿ ಸುಭದ್ರ ಬಿಡು ಹೆಸರೇ ಹಾಗಲ್ವಾ ಭೀಷ್ಮರೇ ತೋರಿಸಿದ್ದಾರೆ ಸುಭದ್ರೆ ಅಣ್ಣನಿಗೆ ಬಾಣ ಹೊಡೆದ್ರೆ ಮೈಯಲ್ಲಿರುವುದು ನೀರಲ್ಲ ರಕ್ತವೇ ಹೊರಗೆ ಬರುವುದು ಅಂತ ಭೌತಿಕವಾದಂತಹ ವಿಕಾರಗಳೆಲ್ಲ ಕೃಷ್ಣನಿಗಿದ್ರೆ ಕೃಷ್ಣನ ಭಾವ ನರನಾದ ಅರ್ಜುನನಿಗಿಲ್ಲವೇ ಸತ್ತೇ ಹೋದಾನು ಅರ್ಜುನ ಇದನ್ನು ಹೊಡೆದ್ರೆ ಆನಲಮ್ಮವರು ಉಂಟೆ ತಡ್ಕೊಳ್ಳೋರು ಇಲ್ಲ ಇದಕ್ಕೆ ಪ್ರತ್ಯಸ್ತ್ರವೂ ಇಲ್ಲ ಇದು ಪರಶುರಾಮದತ್ತವಾದ ಅರ್ಧಾವಲಿ ನನಗಿದ್ದ ಪ್ರಯೋಗ ಉಪದೇಶ ಆಗಿದೆ ಈಗ ಹೇಳು ಹೇಳು ಸಾರಥಿ ನನ್ನ ಏಳು ಬೀಳುಗಳನ್ನು ಕಂಡ ನೀನು ಬಲು ಎತ್ತರದ ಸ್ಥಾನದಲ್ಲಿದ್ದವ ಕೌರವನ ಉದ್ಧಾರಕ್ಕಾಗಿ ನನ್ನ ಉದ್ಧಾರಕ್ಕಾಗಿ ಸಾರಥ್ಯವನ್ನು ಸ್ವೀಕಾರ ಮಾಡಿ ಈಗ ನಿನ್ನ ಜಾತಿಯ ಕೆಲಸ ನಾನು ಮಾಡುವುದು ಕ್ಷತ್ರಿಯರ ಕೆಲಸ ನನ್ನ ಜಾತಿಯ ಕೆಲಸ ನೀನು ಮಾಡುವುದು ನೀನು ಜಾತಿ ಬಿಟ್ಟಿದ್ದಿ ಹಾಗಾದ್ರೆ ನಾನು ಬಿಡಲಿಲ್ಲ ಬಿಡಲಿಲ್ಲ ಸಮನ್ವಯ ಮಾಡಿಕೊಂಡಿದ್ದೇವೆ ಇನ್ನು ಮುಂದೆ ಆಗಬೇಕಾದ ಹೇಗೆ ಹೀಗೆ ಅವರವರ ಜಾತಿಯ ಕೆಲಸವೂ ಬಿಟ್ಟು ಸ್ವಲ್ಪ ಬೇರೆಯೂ ಮಾಡಬೇಕು ಹೇಗೆ ಆಗ್ತದೆ ನೋಡುವ ಎಲ್ಲವೂ ಗೊತ್ತಬೇಕು ಗೊತ್ತಬೇಕು ಇನ್ನು ಮುಂದೆ ಬರಬೇಕಾದ ಸಮಾಜ ರಚನೆಗೆ ಕರ್ಣಶಲ್ಯದ ಜೊತೆ ಒಂದು ಸಾಕ್ಷಿ ನಿನಗಿದು ಸಾನುರಾಗವೇ ಪ್ರಾಮಾಣಿಕವಾಗಿ ಹೇಳಿ ಹಿಡಿದು ನಿಂತಿದ್ದೇನೆ ನೋಡು ಒಮ್ಮೆ ನಿನ್ನ ಮುಖ ನೋಡಿ ಬಿಡ್ತೇನೆ ಮುಖ ನೋಡಿ ಮಾತಾಡಬಾರದು ಮಾತಾಡುವಾಗ ಮುಖ ನೋಡಬೇಕು ನೋಡಿದೆ ಹಾಗೆ ನೋಡಿ ಎಲೆ ಬಾಲು ಜಾತ ಕೇಳಸದ ನೆಲೆಯನ್ನು ತಿಳಿಯದೆ ನೀ ಹೂಡಿದೆ ಅಸ್ತ್ರದ ನೆಲೆಯನು ತಿಳಿಯದೆ ನೀ ಹೂಡಿದೆ ನಳಿನ ಜನಾತನ ರಥ ದೊಡಗಿರೆ ನಿನ್ನ ಗೆಲುವರೆ ಬಿಡುವ ನೆನೆ ನಳಿನ ರಥ ದೊಡಗಿರೆ ನಿನ್ನ ಗೆಲುವರೆ ಬಿಡುವ ನೆನೆ ಭಾನು ಜಾತಾಗೆ ಅಸ್ತ್ರದ ನೆಲೆಯನ್ನು ತಿಳಿಯದೆ ನೀ ಹೂಡಿದೆ ಕರ್ಣ ಮಾದ್ರಾಧೀಶ್ವರ ನೀನು ಒಬ್ಬ ಕವಿ ಅದೆಲ್ಲ ಕಾವ್ಯ ಸ್ಫುರಿಸಿ ಬಿಡುವುದು ಅದು ಆದ್ರೆ ಕೆಲವೊಮ್ಮೆ ಏನಾಗುತ್ತದೆ ಗೊತ್ತುಂಟು ಈ ಅಲಂಕಾರ ಬಂಧದಲ್ಲಿ ಮಧ್ಯದಲ್ಲಿ ವಿಷಯ ಏನೂ ಇರುವುದಿಲ್ಲ ನನ್ನದು ಹಾಗಾಗಲಿಲ್ಲೋ ಅಂತ ಒಂದನ್ನು ಹೇಳುವುದಕ್ಕೆ ಎರಡು ಭಾಮಿನಿಯಲ್ಲಿ ಅಲಂಕಾರಗಳೇ ತುಂಬಿ ಎರಡು ಷಟ್ಪದಿಗಳ ಕತೆ ಯಾರಿಗೆ ಗೊತ್ತಿಲ್ಲ ಹೇಳುವ ರೀತಿ ಮುಖ್ಯ ನಿನ್ನ ಈ ವ್ಯಂಜನಾತ್ಮಕವಾದಂತಹ ಶಬ್ದ ಪ್ರಯೋಗಗಳೆಲ್ಲ ಹೇಳಿದ್ದದನ್ನು ಅಷ್ಟೂ ಪ್ರಶ್ನೆಗಳಲ್ಲಿ ವಿಷಯ ಇದ್ದದ್ದು ಸಣ್ಣದು ನಾನು ಗೆಲ್ತೇನೋ ಅಂತ ಅಷ್ಟೇ ಅಲ್ವಾ ಇದ್ದ ಆದ್ರೆ ಈ ಬಗೆಯದಾದ ಹೊಸ ಭಾಷೆ ಎಲ್ಲ ತೊಡಗಿದೆಯಲ್ಲ ಆದ್ರಿಂದ ಒಮ್ಮೆ ನಿನ್ನ ಮುಖ ನೋಡಿ ಬಿಡ್ತೇನೆ ಅಂತ ಹೇಳಿದ್ದು ನಾನು ಇವನೇ ಹೌದ ಮಾತಾಡುವುದು ಅಲ್ಲ ಕರ್ಣನೇ ಹೀಗೆ ಮಾತಾಡಬೇಕಷ್ಟೇ ಇನ್ನೊಬ್ಬ ಹೀಗೆ ಮಾತಾಡ್ಲಿಕ್ಕಿಲ್ಲ ಇದು ಜನ ಅದುವೆ
ಅಲ್ಲಿ ಕೌರವನನ್ನು ಹೊಗಳಿ ಹೊಗಳಿ ಅಭ್ಯಾಸವಾಗಿದೆ, ಇಲ್ಲಿ ಈಗ ನಿನ್ನನ್ನೇ ಹೊಗಳಿಕೊಳ್ಳುವ ಸಂದರ್ಭ ಹಾಗುಂಟು. ಹೌದಪ್ಪ, ಬಹಳ ವಿಶೇಷವಾದಂತಹ ಸಂದರ್ಭ ಅಲ್ವೇ. ಅಂತೂ ಒಂದು ಒಳ್ಳೆ ಕೆಲಸ ನೀನು ಮಾಡಿದೆ. ಏನು? ಆ ಪ್ರಯೋಗಿಸುವ ಮೊದಲು ನನ್ನಲ್ಲಿ ಕೇಳಿದೆಯಲ್ಲ, ನಿನಗೆ ದೇವರೇ ಬುದ್ಧಿ ಕೊಟ್ಟದ್ದು ಅಲ್ಲ. ನನಗೂ ಒಂದು ಮರ್ಯಾದೆ ಬಂತಲ್ಲ ಹಾಗೆ. ಅಲ್ಲಿ ಇದಿರಿಗೆ ನನ್ನನ್ನು ದೊಡ್ಡ ಸಾರಥಿ, ಏನು ಸಾರಥಿ ಅಂತ ಹೇಳಿದೆಯಲ್ಲ ಅರ್ಜುನ. ಆಗಾಗ ಕೇಳ್ತಾ ಇರ್ತಾನೆ ಕೃಷ್ಣನಲ್ಲಿ, ಏನು ಕೃಷ್ಣ? ಹಾಗೆ ಕರ್ಣನೂ ನನ್ನಲ್ಲಿ ಕೇಳಬೇಕು ಇದ್ರೆ ಮನಸ್ಸಿನಲ್ಲಿ. ಅಲ್ಲ, ಸಾರಥ್ಯದಲ್ಲಿ ನೀನೇ ದೊಡ್ಡವ ಕೃಷ್ಣನಿಗಿಂತ. ಕೃಷ್ಣನಿಗೆ ಬೇರೆ ವಿಷಯ ಎಲ್ಲ ಖ್ಯಾತಿ ಇದ್ದವ ದೊಡ್ಡವನದ್ದು, ಸಾರಥ್ಯವನ್ನೇ ಹೋಲಿಸಿದ್ರೆ ನಾವೇ ಬಲ. ಸಾರಥ್ಯದಲ್ಲಿ ಒಂದು ಬಗೆಯ ಸಮಾನ, ಉಳಿದಂತೆ ನಾನು ಮಾದ್ರಾಧಿಪತಿ, ನಮ್ಮ ರಾಜನೇ ಅಲ್ಲ. ಹಾಗಿದ್ರೂ ಇರಬಹುದು, ಆದ್ರೆ ಸಾರಥ್ಯದಲ್ಲಿ ಚಾಣಾಕ್ಷನಿದ್ದಾನೆ. ಆದ್ರಿಂದಲೇ ನೀನು ಕೇಳಿದ್ರಿಂದ ನನಗೊಂದು ಪ್ರಯೋಜನ ಆದದ್ದು. ಈಗ ನೀನು ಕೇಳಿದ ಕಾರಣ ನಾನು ಹೇಳಬಹುದಲ್ಲ. ನಾನು ಹೇಳಿದ್ರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಡುವ, ಹೇಳಿದ್ದನ್ನು ಕೇಳಬೇಕು. ಹಾಗಾಗಿ ನನಗೆ ಹೇಳುವುದಕ್ಕೊಂದು ಅವಕಾಶವನ್ನು ನೀನು ಕೊಟ್ಟೆ, ಒಳ್ಳೇದು ಕೆಲಸ ಮಾಡಿದ್ದು ಅಂತ ಅದು ಹೇಳಿದ್ದು. ಹಾಗಾದ್ರಿಂದ ನಾನು ಹೇಳಬೇಕು, ನೀನಂತೆಯೇ ಆಚರಿಸಬೇಕು. ಸರಿಯಾಗಲಿಲ್ಲ ಅದು, ಸರಿಯೇ ಆಗಲಿಲ್ಲ. ನಮ್ಮಿಂದಲೋ ಅವರಿಂದ ಏನಾಗುತ್ತದೆ ಗೊತ್ತುಂಟ? ಕೆಲವೊಮ್ಮೆ ನಿನ್ನ ಮುಖ ನೋಡಿದನಲ್ಲ, ಸಂಭ್ರಮವೇ ಹೆಚ್ಚಾಗಿದೆ. ಒಬ್ಬ ಹೊಸ ಬಟ್ಟೆ ತಂದಿದ್ದಾನೆ ಗಂಡ ಎನ್ನುವ ಕಾರಣಕ್ಕೆ ಒಬ್ಬಳು ಸಂಭ್ರಮದಿಂದ ಅದನ್ನು ಉಟ್ಟುಕೊಂಡದ್ದು. ಮತ್ತೆ ನೋಡುವಾಗ ಉಟ್ಟುಕೊಂಡದ್ದೇ ಅದು ಅಡಿಮೇಲಾಗಿದೆ. ಯಾಕಂದ್ರೆ ಅವಸರದಲ್ಲಿ, ಈ ಸಂಭ್ರಮದಲ್ಲಿ ಅದನ್ನು ನೋಡುವಷ್ಟು ವ್ಯವಸ್ಥೆ. ಹೊಸ ಬಟ್ಟೆ ಉಟ್ಟದ್ದು ಅಂತ ಗೊತ್ತಾಗದಿದ್ರೆ ಹೇಳಲಿಕ್ಕುಂಟು, ಹೊಸ ಬಟ್ಟೆಯಲ್ಲಿ ಸೆಕೆ ಆಗುವುದರಲ್ಲಿ ತಡೆಯುವುದಿಲ್ಲ. ಆದ್ರಿಂದ ಆವಾಗ ಗಮನ ಜನರಿಗೆ ಗೊತ್ತಾಗ್ತದೆ. ಆದ್ರಿಂದ ಏನು ಹೀಗೆ ಅಡಿಮೇಲು ಮಾಡಿ ಉಟ್ಟದ್ದು ಅಂತ ಕೇಳು. ಓ, ಇದು ಹೊಸತು, ಹೊಸತಾದ್ರಿಂದ ಹಾಗೆ. ಇದು ತೀರಾ ಹೊಸತಾಯಿತು ನಿನಗೆ. ಯಾಕೆ? ಯಾಕಂದ್ರೆ ಹಳತು ಅಂತ ಆದ್ರೆ ಅಭ್ಯಾಸ ನನ್ನದೇ. ಇದು ಗೊತ್ತಿದ್ದದ್ದೇ. ಗೊತ್ತಿದ್ದು ಗೊತ್ತಿಲ್ಲದವನಾಗೆ ಪ್ರಯೋಗ ಮಾಡುತ್ತಿದ್ದೀಯಲ್ಲ. ಏನಾಗಿದೆ ನಿನಗೆ? ಯಥಾರ್ಥಕ್ಕೆ ಇದರ ತುದಿ ಬುಡ ಪೂರ್ತಿ ಗೊತ್ತಾಗಲಿಲ್ಲ ಅಂತ. ಗೊತ್ತಾಗಲಿಲ್ಲೋ ಅಂತ. ಈಗ ಗೊತ್ತಾಗುತ್ತಾ ಇದ್ರೆ ನೀನು ಹೂಡಿದ್ದು ಸರಿಯೇ. ಗೊತ್ತಾಗುತ್ತಾ ಇದ್ರೆ ನೀನು ಪ್ರಯೋಗಿಸ್ತಿ, ಅರ್ಜುನ ಅದನ್ನು ಖಂಡಿಸ್ತಾನೆ, ಒಂದೋ ಖಂಡಿಸುವಲ್ಲಿ ಸಫಲನಾಗುತ್ತಾನೆ, ಇಲ್ಲವಾದ್ರೆ ಇನ್ನೇನೋ ಆಗುತ್ತದೆ. ಆದ್ರೆ ಈ ಬಾಣ ಇದು ಖಂಡಿಸತಕ್ಕುದಾದಂತಹ ಬಾಣವಲ್ಲ. ಆನಲಮ್ಮವರು ಉಂಟೆ ಅಂತ ಕೇಳಿದ್ದ. ಏಕಘಾತಿನಿ, ಏಕಘಾತಿನಿ, ಏಕಘಾತಿನಿ ಅಂತ ನಿನಗೆ ಗೊತ್ತಿದ್ದ ಮೇಲೆ ಹೀಗೆ ಬಿಡುವುದ? ಏನು ನಿನ್ನನ್ನು ಬಿಟ್ಟನು ಗೆಲ್ಲಿಕ್ಕೆ? ಯಾರು ಅಲ್ಲಿ ಕೃಷ್ಣ ಇರುವುದಲ್ವ? ಓ, ಈಗ ಅರ್ಜುನ ಅಲ್ಲ, ಅರ್ಜುನನ ರಥದಲ್ಲಿ ಕೃಷ್ಣ ಇರುವುದಲ್ವ? ಕೃಷ್ಣ ಈಗ ನಾನು ಬಿಡುವುದು ಅರ್ಜುನನಿಗೆ. ಹೌದು. ಇದು ಗೆಲ್ಲದ ಹಾಗೆ ಮಾಡುವುದು ಯಾರು? ಕೃಷ್ಣ. ಅಂದ್ರೆ ಒಂದು ರೀತಿ ಗೆಲ್ಲುವುದಕ್ಕೆ ಬಿಡುತ್ತಾನೋ ಕೃಷ್ಣ ಅವನ ರಥದಲ್ಲಿರುವಾಗ. ನಾನು ಅರ್ಜುನ ಮೇಲೆ ಬಾಣ ಪ್ರಯೋಗ ಮಾಡುವುದು, ಇದು ಸಫಲವಾಗದ ಹಾಗೆ ಮಾಡುವುದು ಕೃಷ್ಣ. ಹೇಗದು, ಹೇಗದು ಕೇಳುವ? ಸಾರಥಿ ಅಲ್ವಾ? ಹೌದು. ಆದ್ರಿಂದ ಹೇಳಿದ್ದು. ನಾನು ಕೊರಳಿಗೆ ಹಿಡಿದಿದ್ದೇನೆ ಕೃಷ್ಣ ಸಾರಥಿ. ಕೊರಳಿಗೆ ಹಿಡಿದರೆ ಮಗುಟಗೆ ಬಾಗುವುದು, ಉರಗಾಗಿ ಬೇಸಿದರೆ ವಿಷಯ ಗೊತ್ತ. ಈಗ ಇನ್ನೊಬ್ಬ ಸಾರಥಿ ಇಲ್ಲಿ ಕುಳಿತಿದ್ರೆ ಇದನ್ನು ಅವನಿಗೆ ಎಂತದೂ ಗೊತ್ತಾಗಲಿಲ್ಲ, ಅವನಿಗೆ ಇದು ಗೊತ್ತಾಗುತ್ತಾ ಇರಲಿಲ್ಲ. ಚತುರ ಸಾರಥಿಯಾದ ಕಾರಣ ನೀನು ಉರಕಾಗಿ ಹಿಡಿದ ಗುರಿ ಮಾತ್ರ ನಿನ್ನ ಲಕ್ಷ್ಯವನ್ನು ಮುಟ್ಟೀತಷ್ಟೇ. ಅರ್ಥ ಆಗಲಿಲ್ಲ ನನಗೆ. ಅವನ ಕೊರಳು ಕತ್ತರಿಸುವುದು ನಿನ್ನ ಲಕ್ಷ್ಯ ಅಲ್ವಾ? ಕುತ್ತಿಗೆ ಕತ್ತರಿಸ್ತೇನೆ ಅಂತ ಹೇಳಿದ್ದು ನಾನು. ಈಗ ಗುರಿ ಹಿಡಿದದ್ದು ಕುತ್ತಿಗೆಗೆ ಮಾತ್ರ ಅಲ್ವಾ? ಹೌದು. ಆದ್ರೆ ಅದು ಕುತ್ತಿಗೆಗೆ ಮುಟ್ಟುವುದಿಲ್ಲ.
ಕೇವಲವನ ಮುಕುಟಕ್ಕೆ ಮಾತ್ರ ಹೇಗೆ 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 ಯಾಕಂದ್ರೆ ಸಾರಥಿ ಚತುರನಾಗಿರುವುದರಿಂದ ನೀನು ಇಲ್ಲಿಂದ ಬಾಣವನ್ನು ಪ್ರಯೋಗಿಸಿದ ಮೇಲೆ ಅಲ್ಲಿಗೆ ಹೋಗಿ ಅದು ತಲುಪುವ ಹೊತ್ತಿಗೆ ಕೃಷ್ಣ ಆ ರಥವನ್ನು 5 ಅಂಗುಲದಷ್ಟು ಕೆಳಗೆ ತಗ್ಗಿಸಿರ್ತಾನೆ. ತಗ್ಗಿಸಿದ್ರೆ ಎಲ್ಲಿಗೆ ಮುಟ್ಟಿತದು? ಎಲ್ಲಿಗೆ ಬಾಣ? ಮುಕುಟಕ್ಕೆ, ಅವನ ಕಿರೀಟಕ್ಕೆ ತಾಗಿತು. ಆ ಕಿರೀಟ ಒಂದು ನಮಗೆ ಕಿರೀಟ ಯಾಕೆ? ಕೌರವ ಕೊಟ್ಟ ಕಿರೀಟ ಇಲ್ವಾ? ಅಂತೂ ಯಾರ್ಯಾರು ಕೊಟ್ಟದ್ದೇ ಇರುವುದು, ನಿನ್ನದು ಸ್ವಂತ ಇಲ್ಲ. ಅದು ನಮಗೂ ಹಾಗೆ ಎಲ್ಲೋ ಇರುವುದು. ಈಗ ಯಾರ್ಯಾರು ಕೊಟ್ಟ ಸ್ಥಾನವೇ ಎಲ್ಲೋ ಇರುವುದು. ಯಾಕಂದ್ರೆ ತೆಗೆದು ಅವನಿಗೆ ಅದನ್ನು ಕೊಡಬೇಡು, ಅವನ ಕಿರೀಟಕ್ಕೆ ಬೆಲೆ ಕೊಡಬೇಡು. ಅಲ್ಲ, ತಲೆ ಸಮೇತ ಕೊಡಬೇಡು. ಆದ್ರಿಂದ ತಲೆ ಇದ್ದ ಹಾಗೆ ಕೆಲಸ ಮಾಡಬೇಡು. ಅರ್ಜುನನ ತಲೆ ತೆಕ್ಕೋ ಅಂತ ಒಂದು ತಲೆ ಹೋಗ್ಲಿಕ್ಕಿಲ್ಲ. ಒಂದು ಸಂದೇಹ ಏನು? ಈಗ ನಾವು ಹಿಡಿದದ್ದು ಎಲ್ಲಿಗೆ? ಕೊರಳಿಗಲ್ವ. ಹೋಗುದೆಲ್ಲಿಗೆ? ಕಿರೀಟಕ್ಕೆ. ಯಾರಿಂದ? ಆ ಬಾಣ ಹೋಗಿ ಅರ್ಜುನನಿಂದ ಅಲ್ಲಲ್ಲ. ಅರ್ಜುನನಿಂದ ಅಲ್ಲ, ಕೃಷ್ಣನಿಂದ ಅಲ್ಲ. ಕೃಷ್ಣನಿಂದ. ಈಗ ನನಗೂ ಅರ್ಜುನನಿಗೆ ಇರುವ ಸ್ಪರ್ಧೆಯಲ್ಲಿ ಅರ್ಜುನನಿಗೆ ಇಲ್ಲಿ ಹೆಚ್ಚು ಅಂಗತ್ವ ಇಲ್ಲ. ಇಲ್ಲ, ಕೃಷ್ಣನಿಗೆ ಇರುವ ಕೃಷ್ಣ ಅರ್ಜುನನ ಜನ. ಹ, ನಮ್ಮ ಕಡೆಯಿಂದಲೇ ಒಂದು ಪ್ರತ್ಯುಪಾಯ ಮಾಡಿದರೆ ಏನಾಗ್ತಿತ್ತು ಹೇಳದೆ? ಬಿಡುವಾಗಲೇ ನಾವೇ ತಗ್ಗಿಸ್ತಿದ್ರೆ 5 ಅಂಗುಲ. ನೀನು ಹೇಳಿದ್ರೆ ನಾನು ತಗ್ಗಿಸಬಹುದು. ಅದಕ್ಕೆ ನಾನು ಹೇಳಬೇಕಲ್ವಾ? ಹೇಳ್ತೀಯ? ಹೇಳಲಿಕ್ಕಿಲ್ಲ ಅಲ್ಲ, ಹೇಳ್ತೀಯಾದ್ರೆ ತಗ್ಗಿಸ್ತೇನೆ. ಇದು ಏನು, ಹೇಗೆ ಗೊತ್ತುಂಟ? ಹೇಗಾಯ್ತು? ಅಂತೂ ನೀನು ಹೇಳಬೇಕಿತ್ತು ಅಂತ ಮತ್ತೆ ಹೇಳುವ ಆಲೋಚನೆ ಇದಕ್ಕೆ. ಯಾಕಂದ್ರೆ ನೀನು ಹೇಳಿ ನಾನದನ್ನು ಮಾಡಿದ್ರೆ, ನಾನು ತಪ್ಪು ಮಾಡಿದ್ರು ಅದು ನಿನ್ನ ಮೇಲೆ. ಅಂದ್ರೆ ತಾತ್ಪರ್ಯ ಹಾಗೆ ಮಾಡುವುದು ತಪ್ಪಾಗುತ್ತೆ. ಹೌದಾ? ಸಾರಥಿಯ ನ್ಯಾಯದಿಂದ ತಪ್ಪು. ಸಾರಥಿಗೆ ನ್ಯಾಯ ಉಂಟು. ಏಕಘಾತಿನಿ ಶರ ಪ್ರಯೋಗಿಸಲ್ಪಟ್ಟಾಗ ರಥಿಕನನ್ನು ಉಳಿಸುವುದಕ್ಕೆ ಇಲ್ಲಿಂದ ಬಾಣ ಹೊರಟ ಮೇಲೆ ಮಾತ್ರ ಸಾರಥಿ ಅದನ್ನು ಮಾಡಬೇಕು. ಅರ್ಜುನ ಒಂದು ಬಾಣ ಬಿಟ್ರೆ ನೀನು ಹೇಳಬೇಕು ಅಂತಿಲ್ಲ. ನಾನು ತಗ್ಗಿ ಅಂದ್ರೆ ಶಾಸ್ತ್ರ ನಿನ್ನನ್ನು ಸಾಯ್ಲಿಕ್ಕೆ ಬಿಡುವುದಿಲ್ಲ. ಕ್ರಮ ವಿಧಾನ ಎಲ್ಲ ಉಂಟು. ಉಂಟು, ಸಾರಥಿಗೂ ಉಂಟು. ಅದೆಲ್ಲ ಗೊತ್ತು, ಬೇಕು, ಮಾಡ್ಲೂಬೇಕು. ರಥಿಕನಿಗಿಲ್ವೋ ಅದು? ನಾನು ಕುತ್ತಿಗೆ ಕೊಯ್ಯುವುದಂದ್ರೆ ಕೊರಳು ಕೊಯ್ಯುವುದಲ್ಲಲ್ಲ, ಕೊರಳು ಕತ್ತರಿಸುವುದು. ನನಗೂ ಒಂದೇ ಕ್ರಮ ಇರುವುದು. ನೀನು ಉರಕ್ಕೆ ಬೆಸ ಒಂದು ನಾಲಿಗೆ ಎಂದು ನಮ್ಮಲ್ಲಿ ಕುಟಿಲ ವಿದ್ಯೆ ಎಂದು ಕಂಡೈ ಶಲ್ಯ ನಾವಡಿಯಿಡುವ ಧರ್ಮದಲ್ಲಿ ಎಂದು ಹೋಡಿದ ಕರಡು ಇಳುಹುದು ಅಂದವೇ ನೀನರಿಯೇ ಹೊರತಾರೆಂದ ಖಾತಿಯೋ ಅಂಬ ನೆಸೆದನು ಕರ್ಣ ನಾಚನದೆ ಎಷ್ಟು ಸುಂದರವಾದ ಸಲಹೆ ಕೊಟ್ಟ. ಒಳ್ಳೆ ಸಲಹೆ, ಅದನ್ನು ಕೇಳಬೇಕು ನೀನು. ಆ ಸಲಹೆಗಾಗಿ ಈ ಸಲಹೆ ಕೊಟ್ಟದ್ದರಿಂದಲೇ ನನಗೆ ಸಾನುರಾಗ ಉಂಟು. ಶಲ್ಯ ಅಲ್ಲ. ಆದ್ರೆ ಒಂದು, ಈ ಸಲಹೆಗಾಗಿ ಕೃತಜ್ಞತೆಗಳು. ಅಳವಡಿಸಲು ಸಾಧ್ಯವಿಲ್ಲದಕ್ಕೆ ವಿಷಾದ ಪೂರ್ವಕವಾಗಿ ಸಂತೋಷ ಪಡುತ್ತೇನೆ. ವಿಷಾದ ಯಾಕೆ ಅಂದ್ರೆ ನಿನ್ನ ಮಾತು ನಡೆಸಲಿಕ್ಕಾಗ್ಲಿಲ್ಲಲ್ಲ ಅಂತ. ಸಂತೋಷ ಯಾಕೆ? ನನ್ನ ವ್ರತ ನಾನು ಉಳಿಸ್ತೇನೆ. ಮಾತು ಅರ್ಥಪೂರ್ಣ, ಮಾತು ಇರಬಹುದೋ ಏನೋ, ನಿನಗೆ ಯಾಕೆ ಆಗುದಿಲ್ಲ ಅದು? ಒಂದು ಶರಸಂಧಾನ ನಿನಗೂ ಮಹಾಸ್ತ್ರಗಳ ಪ್ರಯೋಗ ಅಂತಂದ್ರೆ ಅದು ಗರ್ಭಾಧಾನದ ಹಾಗೆ. ನಾನು ಕಲಿಯುವ ಅಲ್ಲ, ಒಂದು ರಾಗ ತೆಗೆದು ನಿಲ್ಲಿ, ಅದು ಶಂಕರಾಭರಣ ಅಲ್ಲ, ಭೈರವಿ ತೆಗಿತೇನೆ ಅಂತ ಹೇಳುದು, ಹಿಡಿಯುದು, ಮತ್ತೆ ನಿಲ್ಲಿ ನಿಲ್ಲಿ, ನಾನು ಕಲ್ತವ, ಕಲಿಯುವ ಅಲ್ಲ, ನಿಮ್ಮ ಹಾಗೆ ನಾನು ಮಹಾರಥಿ, ನೀನಾದ್ರೆ ಮಾಡುವೆಯ? ಕುಲ ಹೌದು, ನಮಗಿಲ್ಲ. ಅಂತೂ ನನ್ನ ಜಾತಿ ತೆಗಿಲಿಕ್ಕೆ ಇರುವುದು, ನನ್ನ ಒಟ್ಟಿಗಿದ್ದವರು ಎದುರಿದ್ದವರು. ನಿನಗೆ ಗೆಲ್ಲಬೇಕು ಅಂತಾದ್ರೆ ಇದುವೇ ದಾರಿ. ಗೆಲ್ಲಬೇಕು, ಗೆಲ್ಲುವ ಹಾಗೆ ಗೆಲ್ಲಬೇಕು. ಒಂದು ಶರಸಂಧಾನ, ನಾಲಿಗೆ ಒಂದು, ಎಲ್ರಿಗೂ ನಾಲಿಗೆ ಒಂದೇ, ಮಾತು ಬೇರೆ ಬೇರೆ ಅಷ್ಟೇ. ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಾಂ, ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ದುರಾತ್ಮನಾಂ. ಇಲ್ಲಿ ಏಕಂ ಎಂಬುದಕ್ಕೆ ಅನ್ಯತೆಂಬ ಅರ್ಥ. ಹೌದು, ಆಡುವುದೊಂದು ಮಾಡುವುದೊಂದು, ನಾವು ಆಡುವುದೊಂದೇ ಇದರಲ್ಲಿ ಎಂದು ಕಂಡೇ ಶಲ್ಯ ನಾವಡಿ ಇಡುವ ಧರ್ಮದಲ್ಲಿ. ನಾನು ಹುಡುಕುತ್ತಾ ಹೋಗಲಿಲ್ಲ, ನಾವು ಅಡಿಯಿಡುವ ಧರ್ಮದಲ್ಲಿ. ಇಂದು ಹೂಡಿದ ಶರವ ಇಳುಹುದಂದವೇ ನೀನರಿಯೇ. ಬಾಣದ ವಿಷಯ ಗೊತ್ತಿಲ್ಲ ಅಂತಲ್ಲ, ಕರ್ಣನ ಜೀವನ ಏನು, ಕರ್ಣನ ಜೀವನದ ದಾರಿ ಏನು, ರಹಸ್ಯ ಏನು, ಕರ್ಣನ ವ್ರತ ಏನು, ನಿಷ್ಠೆ ಏನು, ನಿಲುಮೆ ಏನು, ನೀನರಿಯೇ. ಹಾಗೆ ಈ ಸಲಹೆ ಕೊಟ್ಟದ್ದಕ್ಕೆ ನನ್ನನ್ನು ಅರಿಯಲ್ಲ, ಅರಿಯಲ್ಲ, ನೀನರಿಯೇ. ನನಗೇನು ಶತ್ರುವ ನೀನು? ನನ್ನ ಪತನಕ್ಕೆ ಹೇಳುವೆ ಅಲ್ವಲ್ಲ? ಇದು ಪ್ರಾಮಾಣಿಕ ಭಿನ್ನ ಅಭಿಪ್ರಾಯ. ನೀನು ಹೇಳುವುದು ಸರಿ ಇರಬಹುದು, ನಾನು ಮಾಡುವುದು ಸರಿ. ಆದ್ರಿಂದ ಈ ವಿಷಯದಿಂದ ಹೊರ ಸಾರು,
ದೇವರಿಟ್ಟಾಗ ಆಗ್ತದೆ. ಅಂತೂ ನಾನು ಕುತ್ತಿಗೆ ಕತ್ತರಿಸುವವನೇ ಹೊರತು ಶರವಿದ್ಯೆಯ ಧನುರ್ವೇದದ ಕೊರಳು ಕೊಯ್ಯುವವಲ್ಲ. ಆಗುತ್ತದೆ ಖಂಡಿತ, ಆದ ಹಾಗೆ ಆಗ್ತದೆ. ಎತ್ತಿದ್ದೇನೆ ಹೊಡೆದಿದೆ ಸಿಕ್ಕಿದ. ಎಷ್ಟು ಕೋಪದಿಂದ ಕಚ್ಚಿದ್ದೇನೆ, ಈಗ ರಕ್ತ ಸುರಿಯುತ್ತಾ ಇದೆ. ಎಲ್ಲಿ? ನನ್ನ ಬಾಯಿಂದ. ಪಾತ್ರ ರಕ್ತ ಇದಲ್ಲ, ಕೋಪದಿಂದ ಕಚ್ಚಿದ್ದು, ಸಿಕ್ಕಿದ್ದು. ಪಾರ್ಥನ ಕಿರೀಟ ಹೋಯ್ತಲ್ಲ, ಬಿಡುವುದಿಲ್ಲ ಬಿಡುವುದಿಲ್ಲ, ಹಿಂದೆ ತಿರುಗಿ ಬಂದಿದ್ದೇನೆ ಕೋಪದಿಂದ ಬೇಸರದಿಂದ. ಎಲ್ಲವೂ ಇದೆ. ಭೂಸ್ ಭೂಸ್ಕರ್ಣ ನನ್ನನ್ನು ಎಲ್ಲರೂ ಹಿಡಿದಾಗ ನನಗೆ ಏನಾಗುವುದಿಲ್ಲ, ಆದ್ರೆ ಅದಲ್ಲ ಅಂತ ಗೊತ್ತುಂಟು ನನಗೆ. ಹಾ ಅಲ್ಲ, ಇದು ಸರ್ಪಗಳು ಮಾತಾಡುದು, ಮಾತಾಡುವಾಗ ಎಲ್ಲರಿಗೂ ಭೂಸ್. ಅದು ಯಾರನ್ನು ಹೇಳುವುದಲ್ಲ, ಅದು ಅದು ಹೇಳುವುದೇ ಹಾಗೆ ಅಂದ್ರೆ ಹೇಳುವ ಭೂಸ್ ಅಂತ. ಆಯ ಕೆಟ್ಟಿದ್ದು ಅದೇಯ ಕೆಟ್ಟಿದ್ದು ರಾಧೇಯ ನಾಳಿದು ಕೌಂತೆಯ ತಪ್ಪಿದ ಮೋಹವಾಗಿ ತೇರಂದೆ. ಹೇಗೆ ತಪ್ಪಿದ ಮೋಹವಾಗಿ ತೇರಂದೆ? ಯಾರಿಗೆ? ಪ್ರಿಯದೊಳಮ್ಮೆ ವಜ್ರಾಯುಧ ಸುತನಲ್ಲಿ ನೀ ಎನ್ನ ಕಳುಗಲು ನೋಯಿಸಿ ಬಿಡುವೆ. ಆಯ ಕೆಟ್ಟಿದು ರಾಧೇಯ ಅಳಿದು ಕೌಂತೆಯ ತಪ್ಪಿದ ಮೊದಲಾಯಿತು ರಾಧೇಯ. ತಪ್ಪಿತು, ನೀನು ತಪ್ಪಿದೆ, ನಾನು ತಪ್ಪಿದೆ, ಅವನು ತಪ್ಪಿದ.